ಯಾರೋ ಒಬ್ಬ ಒಂದು ಓಮ ಥರ ಗುಂಡು ಐತೆ, ಅದರ ಮುಂದೆ ಕೂಕೊಂಡು ಎಡಗಡೆ ಒಂದು ಹೆಂಗ್ಸ್ ಕೂತೈತೆ, ಬಲಗಡೆ ಒಬ್ಬ ಕೂತವನೆ, ಒಬ್ಬ ಸ್ವಾಮೀಜಿ, ಅವನು ಅರ್ಧ ಮುಖ ಕಾಣಿಸ್ತಾ ಇದೆ, ಅರ್ಧ ಮುಖದಲ್ಲಿ ವಿಭೂತಿ ಇಕ್ಕೊಂಡು ಕಾಣಿಸ್ತಿದ್ದಾನೆ, ಇನ್ನೊಂದು ಮುಖದಲ್ಲಿ ದರ್ಗುದಲ್ಲಿರ್ತಾರಲ್ಲ ಆ ಥರ ಕಾಣಿಸ್ತಿದ್ದಾರೆ. ಓಕೆ, ಅರ್ಧ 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 ಅರ್ಧ. ಅಲ್ಲಿ ಆ ಕಡೆ ಒಂದು ಹೆಂಗಸು, ಈ ಕಡೆ ಒಂದು ಗಂಡಸು ಅಂದ್ರೆ ಅವ್ರು ಯಾರು, ನಿನಗೆ ಗೊತ್ತಿರೋರ ಯಾರು? ಅವ್ರದ್ದು ಮುಖ ಏನೂ ಕಾಣಿಸ್ತಾ ಇಲ್ಲ, ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಾ ಇದೆ ಅವ್ರದ್ದು, ಬರೀ ದೇಹ ಕಾಣ್ತಿದೆ, ದೇಹ ಮಾತ್ರ ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್. ಅವರು ಕುತ್ಕೊಂಡು ಮಾಡಿಸ್ತಿರೋದು ನಿಮ್ಮ ಮೇಲೆ? ಹಾಂ, ಓಮಕ್ಕೆ ಆಗ್ತಾ ಅವರೇ ಏನೋ. ಬೇರೆ ಏನೇನಿದೆ ನೋಡಲ್ಲಿ ವಸ್ತುಗಳು, ನಿಮ್ಮ ಫೋಟೋಗಳು ನಿಮ್ದೇನಾದರೂ ಇದೆಯಾ ಅಲ್ಲಿ? ಫೋಟೋ ಇಲ್ಲ, ಏನೂ ಇಲ್ಲ, ಕೂದಲಿದೆ. ಅಲ್ಲಿ ಇಬ್ರು, ಅಲ್ಲಿ ಒಂದು ಹೆಂಗಸು ಒಂದು ಗಂಡಸು ಕೂತವ್ರಲ್ಲ, ಅಲ್ಲಿ ಹೋಗ್ಬಿಟ್ಟು ಆ ಹೆಂಗಸಿದಾಳಲ್ಲ ಅವಳ ಹತ್ರ ಹೋಗಿ ಪ್ರಶ್ನೆ ಮಾಡು, ಏನಮ್ಮ ಏನು ಮಾಡ್ತಿದ್ಯಾ, ಏನಮ್ಮ ಏನು ಮಾಡ್ತಿದ್ಯಾ ಇಲ್ಲಿ, ಏನು ಏನು ಮಾಡಿಸ್ತಿದ್ಯಾ ನಮ್ಗೆ, ಏನು ಮಾಡಿಸ್ತಿದ್ಯಾ ನಮಗಿಲ್ಲಿ ಕೇಳು. ಎದ್ದು ಹೋಗ್ಬಿಟ್ಲು. ಹೋಗಿ ಹೋಗಿ ಬಿಡಬೇಡ, ಹೋಗು, ನಿಂತ್ಕೋ, ಇಲ್ಲಿಗೆ ಹೋಗ್ತೀನಿ. ನಿಂತ್ಕೋ, ಇಲ್ಲಿಗೆ ಹೋಗಬೇಡ. ಯಾರಮ್ಮ ನೀನು, ಏನು ಹೇಳಮ್ಮ ನೀನು? ನನಗೆ ಕೆಲಸ ಇದೆ, ನಾನು ಬರ್ತೀನಿ. ವದೆಗಳು ತಿಂತೀಯ ಇವಾಗ, ಪ್ರಶ್ನೆ ಕೇಳ್ತಾ ಇದ್ದೀವಿ, ಮುಚ್ಕೊಂಡು ಹೇಳು, ಏನು ಮಾಡಿಸ್ತಿದ್ದೆ ಅಲ್ಲಿ, ಯಾರು ನೀನು, ನಿನಗೂ ಇವ್ರಿಗೆ ಏನು ಸಂಬಂಧ? ನಿನಗೆಲ್ಲ ಯಾಕೋಬೇಕದು? ಜಾರ್ಸ್ ಓದಿತೀನಿ ಇವಾಗ, ಯಾಕೋ ಬೇಕು ಅದು ಇದು ಅಂತ ಪ್ರಶ್ನೆ ಮಾಡಿದ್ವಿ, ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕು. ಒಳ್ಳೆಯ ರೀತಿಯಲ್ಲಿ ಪ್ರೀತಿಯಿಂದ ಕೇಳ್ತಾ ಇದ್ದೀವಿ ತಾನೆ. ನಾನು ಇನ್ನೊಂದು ಮುಖ ನೀನು ನೋಡಿಲ್ಲ. ನೋಡೋದು ಬೇಡ, ಇನ್ನೊಂದು ಮುಖ ನೀನು ತೋರಿಸೋತಂಕ ನಿನ್ನ ಮುಖನೇ ಇರಲ್ಲ ಇವಾಗ, ಆ ಥರ ಆಗೋಗ್ತೀಯ. ಏನು ಎತ್ತ ವಿಷಯ ಹೇಳ್ಬಿಟ್ಟು ಎಲ್ಲನ ಹಾಳಾಗೋಗಿ ನೀನು. ಇವ್ರು ನನಗೆ ಮೋಸ ಮಾಡೋರೆ. ಏನು ಮೋಸ ಮಾಡೋರು ಹೇಳು. ನಮ್ಮ ಆಸ್ತಿನೆಲ್ಲ ಇವ್ರು ಪಡ್ಕೊಳಕ್ ಟ್ರೈ ಮಾಡ್ತಾರೆ. ಹಾಂ, ಅವ್ರವ್ರ ಆಸ್ತಿ ಅವ್ರವ್ರು ಕೊಟ್ಬಿಟ್ರೆ ಎಲ್ಲ ಸರಿ ಹೋಗುತ್ತಲ್ವಾ? ಎಲ್ಲ ನೀನೇ ತಿನ್ನಬೇಕು ಅಂತಿದ್ಯಾನಮ್ಮ ನೀನು? ಇದು ನನ್ನ ಗಂಡಂಗೆ ಬರೋದು ಮಾತ್ರ. ಮತ್ತು ಇವ್ರಿಗೆ ಇವ್ರಿಗೆ ಬರಬೇಕಾಗಿರೋ ಆಸ್ತಿ ಎಲ್ಲೋಯ್ತು? ಇಲ್ಲ, ನಮಗೆ ಮಾತ್ರ ಅಷ್ಟೇ ಇದು ಇರೋದು. ಅಲ್ಲಮ್ಮ, ನಿನ್ನ ಗಂಡಂಗೆ ಬರೋದು ನೀನು ತಗೋ, ನಿಮ್ಗೆ ಯಾರು ಅಡ್ಡಿ ಮಾಡ್ತಿಲ್ಲ. ಇವ್ರಿಗೆ ಬರೋ ಆಸ್ತಿ ಎಲ್ಲೋಯ್ತು? ಇವ್ರಿಗೆ ಬರೋದು ಇವ್ರಿಗೆ ಬರ್ಬೇಕು ತಾನೆ. ಅದನ್ನೆಲ್ಲ ಕೇಳಕ್ಕೆ ನೀನು ಯಾರು? ನಿಮ್ಮಪ್ಪ. ತಪ್ಪು ನಿಂದೆ ತಾನೇ ಇವಾಗ, ತಪ್ಪು ನೀನೇ ತಾನೇ ಮಾಡ್ತಿರೋದು. ಇಲ್ಲ, ನಾನು ಸರಿ ದಾರಿಯಲ್ಲಿ ಇದ್ದೀನಿ ಅಂತ. ಎಲ್ಲ ನೀನೇ ಹೊಡ್ಕೊಂಡು ಒಬ್ಬಳೇ ಅನುಭವಿಸ್ಬೇಕು ಅಂತಿದ್ಯಾ ಹೇಳು, ಅದು ಸರಿ ದಾರಿನಾ ನಿನಗೆ? ನಿನಗೆ ಸರಿ ಇಲ್ಲ, ನನಗೆ ದೇವ್ರು ಕಾಯ್ತಾವ್ರೆ, ನೀನೇನು ಮಾಡೋಕ್ಕಾಗಲ್ಲ. ಯಾವ ದೇವ್ರು ಕಾಯ್ತಾ ಇರೋದು, ಯಾರದು, ಯಾವ ದೇವರು ಹೇಳು. ನನ್ಗೆ ಯಾರೋ ಅವರೇ, ನಿನಗೆ ಹಾಕೋದು ಅದನ್ನು ಹೇಳು ಯಾರು ಅಂತ ಹೇಳು. ಅವ್ರನ್ನೇ ಕರೆಸಿ, ಅವ್ರ ಹತ್ರನೇ ಮಾತಾಡೋಣ, ಅವರೇ ನ್ಯಾಯ ಮಾಡಲಿ, ನ್ಯಾಯ ತೀರ್ಮಾನ ಅವರೇ ಮಾಡಲಿ. ಇವಾಗ ನೀನು ನಾನು ತಪ್ಪು, ಇವನು ತಪ್ಪು, ನೀನು ತಪ್ಪು ಅಂತ ಇವಾಗ ಆಗ್ತಿರೋದಲ್ವಾ? ದೇವರು ತಪ್ಪಾಗಲ್ಲ ಇವತ್ತು, ದೇವರು ಸರಿಯಾಗಿರ್ತಾರೆ, ಅವರೇ ಬಂದು ನ್ಯಾಯ ಮಾಡಲಿ ಅಲ್ವಾ? ಕರಿ ಯಾರದು? ನಾನು ಹೇಳಲ್ಲ. ನೀನು ಹೇಳಿಲ್ಲ ಅಂದರೆ ನಂಗೆ ಗೊತ್ತಾಗಲ್ವಾ? ನನಗೆ ಗೊತ್ತಾದರೂ ಏನೂ ಮಾಡೋಕ್ಕಾಗಲ್ವಂತೆ. ನೋಡಿ ಯಾವ್ದೇವ್ರು ಬರ್ತಾರೆ ನೋಡಲ್ಲಿ. ಸಲಾತು ವಸ್ಸಲಾಮು ಅಲೈಕಾ ಮಿರ್ತಕಲ್ ಮಿಸ್ತಾನ್ ಶೌಲಿಗೋ ವಸ್ಸಲಾತು ವಸ್ಸಲಾಮು ಅಲೈಕಾ ಮಿರ್ತಕಲ್ ಮಿಸ್ತಾನ್ ಶೌಲಿಗೋ ವಸ್ಸಲಾತು ವಸ್ಸಲಾಮು ಅಲೈಕಾ ಮಿರ್ತಕಲ್ ಮಿಸ್ತಾನ್ ಶೌಲಿಗೋ ವಸ್ಸಲಾಮು ಅಲೈಕುಮ್. ಒಂದು ವಿಗ್ರಹ ಐತೆ. ಓ, ಕೊನ್ ಸಂ ದಿಖಾವು. ಏನು ವಿಗ್ರಹ ಅದು? ಅಮ್ಮನವ್ರ ವಿಗ್ರಹ. ಅಮ್ಮ ನಮಸ್ಕಾರ ತಾಯಿ. ನಮಸ್ಕಾರ ಅಮ್ಮ. ಅಮ್ಮ ಯಾರು ತಾಯಿ, ಬಾ ತಾಯಿ. ಅವ್ರ ವಿಗ್ರಹದಲ್ಲೇ ಇದೆ, ಮುಖ ಫುಲ್ಲು ಕವರ್ ಆಗಿಬಿಟ್ಟಿದೆ, ಕಪ್ಪು ಬಟ್ಟೆಲಿ ಕಟ್ಟಿದ್ದಾರೆ. ಅವ್ರು ಹೇಳೋದು, ಅವರು ಮಾತಾಡೋದು ಕೇಳಿಸ್ಕೊ ನಿಮಗೆ. ನಮಸ್ಕಾರ ಮಾಡ್ಕೊ ಮೂರು ಸರಿ ಆ ವಿಗ್ರಹಕ್ಕೆ ನಮಸ್ಕಾರ ಮಾಡಿಕೊಂಡು, ಅಮ್ಮ ಏನು ಸಮಸ್ಯೆನೋ ನೀನೇ ತೋರಿಸಮ್ಮ, ಏನಾಗಿದೆ ನೀನೇ ತೋರಿಸು ತಾಯಿ ಅಂತ ರಿಕ್ವೆಸ್ಟ್ ಮಾಡ್ಕೊ ಅಮ್ಮನ ಹತ್ರ. ನೀನು ಹೇಳು, ನಾವೇನಾದ್ರು ತಪ್ಪು ಮಾಡಿದ್ರೆ ಬೇಕಾದ್ರೆ ಒಂದೇಟು ಹೊಡಿಯಮ್ಮ, ತಪ್ಪು ನಮ್ಮ ಕಡೆ ಇಲ್ಲ ಅಂದರೆ ಅವ್ರಿಗೆ ಏನು ಮಾಡಬೇಕು, ನ್ಯಾಯ ದೊರಕಿಸ್ಕೊಡಮ್ಮ ಅಂತ ಕೇಳು. ನೀನು ನೀವೇನು ತಪ್ಪು ಮಾಡಿಲ್ಲ ತಾನೇ, ಧೈರ್ಯವಾಗಿ ಕೇಳು. ತಪ್ಪು ಮಾಡಿದ್ರೆ ಹೆದರ್ಕೋಬೇಡಿ. ಅಮ್ಮನವ್ರು ಹಸ್ರೊತ್ತು ಸೀರೆ ಹಾಕೊಂಡು ಬಂದರು. ನಮಸ್ಕಾರ ತಾಯಿ. ನಮಸ್ಕಾರ ಅಮ್ಮ. ಹೇಗಿದ್ದೀರಾ ತಾಯಿ ನೀವು? ಚೆನ್ನಾಗಿದ್ದೀನಿ ಕಣ. ಅಮ್ಮ ನೀವು ಯಾರು ಯಾರಂತ ತಿಳಿಸ್ಕೊಡಿ ಅಮ್ಮ. ನಾನು ಕನಿಕ ಪರಮೇಶ್ವರಿ. ಹಾಂ ನಮಸ್ಕಾರ ಅಮ್ಮ, ಖುಷಿ ಆಯ್ತಮ್ಮ ನಿಮ್ಮ ಜೊತೆ ಮಾತಾಡ್ತಾ. ಯಾಕೋ ಕರೆಸಿದ್ದು ಅಮ್ಮ? ಈ ಮನೆಯವ್ರದ್ದು, ಈ ಹುಡುಗಂದು, ಇವ್ರ ತಾಯಿ ತಂದೆದು ಸ್ವಲ್ಪ ನೋಡ್ತಾಯಿ, ಏನೋ ಅಮ್ಮ ಏನೋ ಮಾಡಿಸಿದಾಳಂತೆ,
ಇದರಲ್ಲಿ ಯಾರು ತಪ್ಪಿದೆ ಯಾರು ಸರಿ ಇದ್ದಾರೆ ನೀನೇ ನ್ಯಾಯ ಮಾಡ್ತಾಯಿ. ಅವಳು ತಪ್ಪವಳೆ, ಆದರೂ ಅವಳು ನನ್ನ ಕಟ್ಟಾಕಿ ನನ್ನನ್ನು ಬಲವಂತಾಗಿ ಅವ್ರಿಗೆ ತೊಂದರೆ ಕೊಡಿಸ್ತಾಳೆ. ಹಾಂ ಅಮ್ಮ, ಕಟ್ಟು ಬಿಸೋದ ಅಮ್ಮ ಬಾಬಾ ಅವ್ರಿಗೆ ಹೇಳಿ. ಇಲ್ಲೊಬ್ಬ ಕೂತವನೇ, ಅವನನ್ನ ಬಾಯಿ ಕಟ್ಟಾಕವನೆ. ಹಾಂ ನೀನು ಅವನ್ನ ವಿಚಾರಿಸ್ಕೋ. ಸರಿ ತಾಯಿ, ಸರಿ ತಾಯಿ. ಮಸ್ತಾನ್ ಬಾಬಾ ಅವ್ರು ಇದ್ದಾರಮ್ಮ, ನೀ ಏನು ಟೆನ್ಷನ್ ತೊಗೊಳೋದೇನಿಲ್ಲ. ನೀವೊಂದ್ಸರಿ ಮಸ್ತಾನ್ ಬಾಬಾ ಅವ್ರಿಗೆ ಒಪ್ಪಿಸ್ಬಿಡ್ತಾಯಿ, ಬಾಬಾ ಹಿಂಗೆ ಹಿಂಗಿದೆ ಅಂದ್ಬಿಟ್ಟು ಅವ್ರು ನೋಡ್ಕೊಂಡು ಅವ್ರು ಏನು ಮಾಡಬೇಕು ಅನ್ನೋ ಮಾಡ್ತಾರಮ್ಮ. ದರ್ಗಾದಲ್ಲಿ ಯಾರೋ ಸ್ವಾಮಿ ಇದ್ದಾರೆ. ನಮಸ್ಕಾರ ಮಾಡ್ಕೊ ಬಾಬಾ. ನಮಸ್ಕಾರ ಬಾಬಾ. ಹೇಳು ಬಾಬಾ, ಈ ಥರ ಹಿಂಗೆ ಆಗಿದೆ ಬಾಬಾ. ಸ್ಲಾಮಲೇಕು ಬಾಬಾ. ಕ್ಯಾ ಹೇ ಕಿ ಕಾಡ್ದಲ್ಲ ಬಾಬಾ, ರಿಲೀಸ್ ಕಾಡ್ದಲ್ಲ ಬಾಬಾ. ನೀವು ತಾಂತ್ರಿಕ ಜೊತೆ ಅಮ್ಮನವ್ರ ಹತ್ರ ಮಾತಾಡೋಕೆ ಹೋಗ್ತಾರೆ, ಏನೋ ಒಂಥರ ಬೆಂಕಿ ಎತ್ಕೊಂತ ಇದೆ ಅವ್ರ ಮುದ್ದೆ. ಬಾಬಾ ಹೋದಾಗ ಬಾಬಾವ್ರ ಮುದ್ದೆನೋ ಅಮ್ಮನವ್ರ ಮುದ್ದೆ ಒಂಥರ ಏನೋ ಕಡೆ ಗೋಡೆ ಥರ ಎದ್ದು ನಿಂತ್ಕೊಂಡಿದೆ. ಯಾ ಸೈಯದ್ ಮೊಹಿದ್ದೀನಿ, ಅಶೇಖ್ ಮೊಹಿದ್ದೀನಿ, ಅವಲಿ ಮೊಹಿದ್ದೀನಿ, ಮೌಲಾನಾ ಮೊಹಿದ್ದೀನಿ, ಗೌಸ್ ಮೊಹಿದ್ದೀನಿ, ಖಾಜಾ ಮೊಹಿದ್ದೀನಿ, ಸುಲ್ತಾನ್ ಮೊಹಿದ್ದೀನಿ, ಮಹದೂಮ್ ಮೊಹಿದ್ದೀನಿ, ಖಲೀಲ್ ಮೊಹಿದ್ದೀನಿ, ಬಾದಶಾ ಮೊಹಿದ್ದೀನಿ, ಕುತ್ಬೆ ಮೊಹಿದ್ದೀನಿ, ಯಾ ಸೈಯದ್ ಅಹಮದ್ ಕಬೀರ್ ಆಶಿಕಲ್ಲ ಮಾಶಿಕಲ್ಲ ರಫಾ ಇಶ್ಕಲ್ಲ ಫಖ್ರುಲ್ಲ ಯಾ ಸೈಯದ್ ಯಾ ಮುರ್ಷದ್ ಯಾ ಪಂಜತನೆ ಪಾಕರ್ ಮದದ್ ಫರಿಯಾದ ಫರಿಯಾದ ಫರಿಯಾದ್. ಅಸ್ಸಲಾತು ವಸ್ಸಲಾಮು ಅಲೈಕ ಬಾ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು ಬಾ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು ಬಾ. ತಾಂತ್ರಿಕ ಅವ್ರ ತಾಂತ್ರಿಕ ಯಾಕೆ ಬನ್ಕೋದಲ್ಲಿ ಆಗತ್ತೆ, ಯಾಕೆ ಆಡಾಕರ್ಕೋ ಹೇ ಮೂ ಬನ್ಕೋ ಬನ್ಕೋದಾಕೋ ಹೇ ಕನ್ನಿಕಾ ಪರಮೇಶ್ವರಿ ಅಮ್ಮಕೋ ಸೊ ಕ್ಯಾ ಹೆಸು ರಿಲೀಸ್ ಕರೆದಲ್ವಲ್ಲ ಅಲ್ಲವರ ಸುಲ್ಕು ವಾಸ್ತಾ ಹಾಕು. ಬಾಬರು ಅಮ್ಮನವ್ರ ಜೊತೆ ಇದ್ದಾರೆ. ಯೋನ್ ಸ್ವಾಮೀಜಿ ಅಮ್ಮನವ್ರ ಕೈ ಹಿಡ್ಕೊಂಡು ಹೇಳ್ದಂಗೆ ಹೇಳಿತಾನೆ. ಸರ್ ಬರಾಬಾಗ ಕಾಮದೇವ್ ಬಾಬಾ ಸರ್ ತಾಂತ್ರಿಕರು ಚಾಡ್ಸಿದ್ರು. ಚುಬಾ ಬಾಬಾ ಜೋ ಬಿ ಹೇ ತಲ್ವಾರ ಲೇಕು ಕಾಂಕ ಹೋನ ಚುಬಾ ಬಾಬಾಸ್ಕ ಪವರ್ ಕಾಂಕ ಹೊಸ್ಕೆ ತನ್ಮೆ ಪೂರ ಕಡ್ದಲ್ ಬಾಬಾ ಪೂರ ಕಂಚ್ಲೇ ಬಾಬಾಸ್ಕೆ ಹಿಸ್ ಪವರ್. ಅವನಂತರ ಎದ್ದುಬಿಟ್ಟು ಒಂದು ಒರಿಜಿನಲ್ ಮುಖ ಫುಲ್ ಕಪ್ಪುಗವನೇ, ಫುಲ್ ಕಪ್ಪುಗೆ ಅವನ ಕೈಯಲ್ಲಿ ಒಂದು ಕೋಲಿದೆ, ಬಲಗೈಯಲ್ಲಿ ಒಂದು ಖಡ್ಗ ಇದೆ. ಬಾಬಾ ಅವ್ರಿಗೆ ಹೊಡಿಯೋಕೆ ಹೋಗ್ತಾವನೆ. ಉಸ್ಕನೇ ಹೈ ಸರ್ ಜೋ ಬಿ ಪವರ್ ಹೈ ಜೋ ಬಿ ತಾಕತ್ ಹೈ ಉಸ್ಕೆ ಪಾಸ್ ಪೂರ ಖಿಂಚ್ಲೇ ಬಾಬಾ. ಕೆಳಗೆ ಬಿದ್ದೋದ ಸೊ ಜಲ ಖಾಕ್ ಬನ್ನೋದಲ್ಲ ಬಾಬಾ ಉಸ್ಕೆ ತಾಕತ್. ಅಮ್ಮನವ್ರ ನೆದೆ ಮೇಲೆ ಕಲಿಟವ್ರೆ ಚುಚ್ಚಮ್ಮ ಹೇಳ್ತೀನಿ ತ್ರಿಶೂಲ ಎತ್ಕೊಂಡು. ಅವನ ಹಣೆ ಒಳಗೆ ಏನೋ ಒಂದು ಬೇರೆ ಶಕ್ತಿ ಇದೆ. ಅಮ್ಮ ಹೇಳ್ಕೊಬಿಡ್ತಾ ಇದನ್ನು ಅವನ ಹತ್ರ ಇರೋ ಶಕ್ತಿ ಹೇಳ್ಕೊಳಮ್ಮ. ಅವನ ಶಕ್ತಿ ಅಮ್ಮನವರೇ ಕೊಟ್ಟಿರೋದು. ತೊಗೊಬಿಡ್ತಾಯಿ ನಿಮ್ಮ ಶಕ್ತಿ ನೀವು ತೊಗೊಳಿತಾಯಿ ವಾಪಸ್. ಇವರಿಬ್ರು ಅವನ ಬಾಬನ್ನ ಅತ್ತೈತ ಕೈ ಹಿಡ್ಕೊಂಡು ಎಳ್ದಾಡ್ತವ್ರೆ ದಳಿ ಬಾಬಾ. ಅವನು ಅವನಿಗೆ ಎಬ್ಬರಿಸ್ತಾವ್ರೆ. ಯಾರಿಗೆ? ಅವನ್ನ ತಾಂತ್ರಿಕನ್ನ ಎಬ್ಬರಿಸ್ತಾವ್ರೆ. ಇವರಿಬ್ರು ಸೇರ್ಕೊಂಡು ಹೋಗಿ ಹೆಂಡತಿ ಮತ್ತೆ ಎದುರುಗಡೆ ಒಂದು ಮಗ ಬೇರೆ ಬಂದೈತೆ. ಅವನ ಮುಖ ಕಾಣ್ತಿದ್ಯ ಹೋಗ್ಲಿ? ಒಂದು ಮುಖ ಕಾಣಿಸ್ತೈತೆ, ಬಟ್ ಅವ್ನು ನನ್ನೆಲ್ಲೂ ನೋಡಿರೋ ಥರ ಇಲ್ಲ. ಯಾರಪ್ಪ ನೀನು? ನಾನು ಇವ್ರ ಮಗ ಅಂತೆ, ಅವರಿಬ್ಬರ ಮಗ ಅಂತೆ. ನಿಮ್ಮ ಅಪ್ಪ ಅಮ್ಮ ಇವ್ರಿಗೆ ಏನಾಗಬೇಕು? ಸಂಬಂಧಿಕರ ಹೊರಗಡೆ ಅವರ ಏನೋ ಅದೆಲ್ಲ ಗೊತ್ತಿಲ್ಲ ನನಗೆ ಅಂತಿದ್ದಾನೆ. ಇವ್ರು ಕರ್ಕೊಂಬಂದವ್ರೆ ನಾನು ಕೂಕೊಂಡಿದ್ದೀನಿ ಅಂತ ಹೇಳಿ. ಅಮ್ಮ ಅಮ್ಮ ಇದಾರಲ್ಲಿ ಮೇಲೆ ಕಲಿಟವ್ರೆ. ಅಮ್ಮ ಇವರಿಬ್ರಿಗೂ ಸರಿಯಾಗಿ ಒಂದೊಂದು ಕೂಡ ಹೇಳ್ತೀನಿ, ಇನ್ನೊಂದ್ಸರಿ ಇವ್ರ ತಂಡಕ್ಕೆ ಬರಬಾರ್ದು. ಅವ್ರು ಮೂರು ಜನನು ಹಂಗೆ ಎದ್ದು ಹೋದ್ರು, ಬಾಬಾ ಅವ್ರು ಎರಡು ಕಾಲಲ್ಲೂ ಹೋದ್ರು. ಸೇಮ್ ಅವನು ತಾಂತ್ರಿಕ ಹೆಂಗೆ ಮಲಗವನೋ ಇವರಿಬ್ರು ಹಂಗೆ ಮಲಗವ್ರೆ. ಬಾಬರು ಎದುರುಗಡೆ ನಿಂತ್ಕೊಂಡವ್ರೆ, ಹಿಂದೆ ಗಡಿಗೆ ಮುಖ ಮಾಡ್ಕೊಂಡಿದ್ದಾರೆ. ಅಸ್ಲಾಂ ವಲೈಕುಮ್ ಬಾಬಾ. ಕ್ಯಾಕ್ಯಾ ಕರ್ತೂದ್ಕ ಕರ್ಕೋ ಹಿಂಗೆ ಪೂರ ತಬಾ ಅವ್ರು ಬರ್ಬಾದ್ ಕರ್ಕೋ ಜಲಾಕು ಹಾಕ್ ಬನ್ನೋದಲ್ಲ ಬಾಬು. ಇನ್ಕೆ ಒಬ್ಬರು ಜೋಬಿ ಚಲ್ಕೋ ಹೇಕ ಅಮ್ಮ ಪೂರಾಗ ಪೂರ ತಬಾಕೋದು. ನೋಡು ಅದೇನೇನು ಮಾಡಿದಾರೆಲ್ಲ ಸುಟ್ಟಾಕ್ತಾರ ನೋಡು. ಇಲ್ಲ ಅದಕ್ಕೆ ಅದೇ ಅದು ಒಂದು ಶಕ್ತಿ ಒಂಥರ ಕಪ್ಪು ಹೊಗೆ ಆಡ್ತಾ ಐತೆ, ಆದರೆ ಅದರಲ್ಲಿ ಒಂದು ಶಕ್ತಿ ಏನೋ ಬರ್ತಾ ಇದೆ. ನೋಡ್ಕೊ ಪೂರ್ತಿ ಅವನೇನೇನು ಕೆಲಸ ಮಾಡಿದಾನಲ್ಲ ನಿಮ್ಮ ಮೇಲೆ ಅದು ಪೂರ್ತಿಯಾಗಿ ಎಲ್ಲ ಸುಟ್ಟಿ ಭಸ್ಮ ಆಗುತ್ತಾ ನೋಡ್ಕೊ. ಅವ್ರು ಮಾಡ್ತಾ ಇರೋದು ಈ ಮನೆಗೆ ಬರೋಕೆ ಕಳ್ಸೋಕ್ಕೆ ಶಕ್ತಿನೋ. ಶಕ್ತಿ ಬರ್ತಾ ಇದೆ ಅದು ಇಲ್ಲಿ ಈ ಮನೆ ಹತ್ರಕ್ಕೆ ಬರ್ತಾ ಐತೆ. ಅವನು ಮಾಡಿರೋದಾ ಇಲ್ಲ ಅವನು ಮಾಡಿರೋದು? ಓ ರೋಕೋ ಬಾಬಾ ಜೋ ಬಿ ಓ ಆನೆ ವಾಲ ಹೇ ಜೋ ಬಿ ಓ ಬಲ ಓ ರೋಕೋ ಬಾಬಾ. ತಿರ್ಗ ಹಂಗೆ ಹೋಗ್ಬಿಡ್ತು ಅದು ಹೋಮ್ ಹೊತ್ಕೊಂಡು ದುಡಿಕೆನೆ. ಭುಜಾದಲ್ಲ ಬಾಬಾ ಪೂರ ಜೋ ಬಿ ಓ ಆಗ ಜಲ್ರ ಹೋದರು ಪೂರ ಅವರು ಪೂರ ಭುಜಾದಲ್ಲ ಬಾಬಾ. ಫುಲ್ ಎಲ್ಲ ನೀರು ಬಂದ್ಬಿಡ್ತು, ಅವಾಮ ಎಲ್ಲ ಫುಲ್ ಎಲ್ಲ ಕುಚ್ಕೊಂಡು ಹೋಗ್ತಾ ಐತೆ.
ಒಂಥರ ಸಮುದ್ರ ಆಗ್ಬಿಡ್ತಾ ಸ್ಥಳ ಎಲ್ಲ ಸಮುದ್ರ ಆಗೋಯ್ತು. ಅಮ್ಮ ಇದರಲ್ಲಿ ಅಮ್ಮನವರು ಅಮ್ಮ ಇದ್ದಾರೆ. ಅಮ್ಮನಿಗೆ ಪ್ರಶ್ನೆ ಮಾಡು, ಅಮ್ಮ ಎಲ್ಲ ಮುಗಿತಾ ಇನ್ನೂ ಏನಾದರೂ ಇದೆಯಾ ತಾಯಿ? ಅಮ್ಮ ಎಲ್ಲ ಮುಗಿತಾ ಇನ್ನೂ ಏನಾದರೂ ಇದೆಯಾ? ಇನ್ನು ನೀನು ಏನು ಮಾಡಿರೋದು ಮುಗ್ದಿಲ್ಲ ಕಣೋ, ಸಣ್ಣದಾಗ 1% ಮುಗ್ದಿಲ್ಲ ಅಂತಿದ್ದಾರೆ. ಅಮ್ಮ ಇನ್ನೂ ಏನೇನು ಮಾಡಿದಾರೆ ತೋರಿಸಮ್ಮ, ಎಲ್ಲೆಲ್ಲಿ ಏನೇನು ಮಾಡಿದಾರೆ ತೋರಿಸು ತಾಯಿ. ಏನೇನು ಮಾಡಿದ್ದಾರೆ ತೋರಿಸು ತಾಯಿ. ಇವನು ಬರೇ ಸುಮ್ಮನೆ, ಇವನು ಬರೇ ಮಾಡೋನಷ್ಟೇ ಅಂತೆ. ಇವ್ರ ಹತ್ರ ಹೋಗಿ ಮಾಡಿಸು ಅಂತ ಹೇಳಿರೋದಂತೆ. ಇವನ ಮೇಲೆ ಒಬ್ಬ ಸ್ಮಶಾನದಲ್ಲಿ ಕೂತಿದ್ದಾನೆ ಒಬ್ಬ. ಟೋಟಲ್ 9 ಜನ ಇದ್ದಾರೆ. ಬಾಬಾ ಅವ್ರಿಗೆ ಕೇಳು, ಬಾಬಾ ಅಮ್ಮನವ್ರಿಗೆ ಕೇಳ ಅಮ್ಮ, ಬಾಬಾ ಅವ್ರಿಗೆ ಕೇಳಮ್ಮ ಏನು ಮಾಡ್ಬೋದು ಪೂರ್ತಿ ಮುಗಿಸೋದಕ್ಕೆ, ಏನು ಮಾಡ್ಬೋದು ಅಂತ ಬಾಬಾ ಅವ್ರಿಗೆ ಒಂದ್ಸರಿ ಕೇಳ್ಕೊತಾಯಿ. ಮುಗಿಸೋಣ ಅಮ್ಮ, ನೀನು 21 ದಿನ ಪೂಜೆ ಮಾಡಬೇಕು ಅಂತ ಇದೆಯಲ್ಲ. ಹಾಂ ಅಮ್ಮ. ಅದನ್ನು ಒಂದು ದಿನ ಮಿಸ್ ಮಾಡ್ದಲೆ, ಯಾವುದೇ ತಪ್ಪಾಗ್ದಲೆ ಮಾಡು. ಸರಿ ಅಮ್ಮ, ಸರಿ ಅಮ್ಮ, ಮಿಕ್ಕಿದ ನಾನು ನೋಡ್ಕೊಂತೀನಿ ಅಂತಿದ್ದಾರೆ. ಸರಿ ತಾಯಿ, ಸರಿ ತಾಯಿ. ಬಾಬಾ ಅವ್ರು ಹೇಳಿದ ಬಾಬಾ ಇದ್ದಾರೆ, ಅವರು ಸ್ಮಶಾನದ ಹತ್ರ ಇದ್ದಾರೆ. ದೇಖೋ ಬಾಬಾ ಕ್ಯಾ ಅವನ ಕರ್ಕೋ ಹೇಕಿ ಜೋ ಬಿ ಶಾಮಿಲ್ ಹೋಕೋ ಹೀ ಇಸ್ಗೆ ಕಾಮ್ ಮೇ. ಅವನ ಮೈ ಮೇಲೆ ಬಟ್ಟೆ ಎಲ್ಲ ಫುಲ್ ರುದ್ರಾಕ್ಷಿ ಹಾಕೊಂಡಿದ್ದಾನೆ, ಫುಲ್ ಘಟ ಇದೆ, ಋಷಿ ಮುನಿ ಥರ ಇದ್ದಾನೆ, ಒಂದೇ ಪಂಚೆಯಲ್ಲಿದ್ದಾನೆ. ಹಳೇ ಕಾಲದ ಋಷಿ ಮುನಿನೇ ಅವನು. ನಾನು ಬಾಬಾ ಅವ್ರಿಗೆ ಹೇಳ್ತೀನಿ, ಬಾಬಾ ಅವರು ಏನಂತ ನೋಡ್ಕೊ, ಜೋ ಬಿ ಕಾಮ್ ಮೇ ಶಾಮಿಲ್ ಹೋಕೋ ಹೀ ಅವ್ನಿಗೆ ಪೂರಾ ಪೂರಾ ಈ ಕಾಮ್ ಬಂದು ಹೋನ ಅವ್ರ ಆಯಿಂದ ಇನ್ಕೆ ಒಬ್ಬರು ಕ್ಯಾ ಬಿ ಕಾಮ್ನೇ ಚೆಲ್ಲಂಬ ಜರ ನಾ ದೇಖೋ ಬಾಬಾ ಅಲ್ಲ ಅವ್ರ ಸ್ವಲ್ಪ ವಾಸ್ತ ಕೊನ್ ಕೊನ್ ಶಾಮಿಲ್ ಹೆಂಕಿ ಉನ್ಕು ಜೋ ಬಿ ಕರ್ಕೋ ಹಿ ಯಾರ ನೇನು ಬಂದಿದ್ದ ಇಲ್ಲಿಗೆ ಬಾಬಂಗೆ ಕೇಳ್ತಾವನೆ. ನಾನು ಒಂದು ದಿಕ್ಕಿಗೆ ಏನು ಮಾಡೋಕ್ಕಾಗಲ್ಲ, ನಂತರ 8 ದಿಕ್ಕಿಗೂ ನಾನು ಕೂಕೊಂಡಿದ್ದೀನಿ. ನನ್ನ ಥರನೇ ಇದ್ದಾರೆ ಎಲ್ಲ 8 ದಿಕ್ಕಲ್ಲಿ, ಒಬ್ರದ್ದು ಸುಳಿವು ಕೊಡ್ಸಿಗಲ್ಲ ನಿಮಗೆ. ಬಾಬಾ ಅವ್ರು ಏನು ಹೇಳ್ತಾರೆ? ಇಮ್ರಾನ್ ಹಾಂ ಬೋಲು ಬಾಬಾ. ಇಲ್ಲಿ ಶಕ್ತಿನ ಕರೆಸು ಅಂತಿದ್ದಾರೆ. ಯಾರಿಗೆ ಕರೆಸ್ಬೇಕು ಹೇಳ್ಕೊ? ಯಾರು ಶಕ್ತಿ ಕಿಸೆ ಬಿಡಂಗಿ ಬಾಬಾ. ಈ ಮನೆಯವ್ರನ್ನ ಕಾಯ್ತಾ ಇತ್ತಲ್ಲ ಶಕ್ತಿ ಮತ್ತೆ ಚಾಮುಂಡಮ್ಮವರು. ಚಾಮುಂಡೇಶ್ವರಿ ತಾಯಿ ಹಾಜಿರ್ ಹೋ, ಚಾಮುಂಡೇಶ್ವರಿ ತಾಯಿ ಹಾಜಿರ್ ಹೋ, ಚಾಮುಂಡೇಶ್ವರಿ ತಾಯಿ ಹಾಜಿರ್ ಹೋ. ಫರ್ಯಾದ್ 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 ಅಮ್ಮ ತಾಯಿ. ಅಮ್ಮವ್ರು ಬಂದು ಅವ್ನು ಋಷಿ ಮುನಿಗೆ ಕತ್ತಿಗೆ ಚುಚ್ಚಿಬಿಟ್ರು. ಇಲ್ಲ ಅಟ್ಟಿ ಲಕ್ಕಮ್ಮನ ಅಟ್ಟಿ ಲಕ್ಕಮ್ಮ ತಾಯಿ ಹಾಜಿರ್ ಹೋಜೋ, ಅಟ್ಟಿ ಲಕ್ಕಮ್ಮ ತಾಯಿ ಹಾಜಿರ್ ಹೋಜೋ, ಅಟ್ಟಿ ಲಕ್ಕಮ್ಮ ತಾಯಿ ಹಾಜಿರ್ ಹೋಜೋ. ಫರ್ಯಾದ್ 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 ಮಹಾಕಾಳಿ ಅಮ್ಮ ಹಾಜಿರ್ ಹೋಜೋ, ಮಹಾಕಾಳಿ ಅಮ್ಮ ಹಾಜಿರ್ ಹೋಜೋ, ಮಹಾಕಾಳಿ ಅಮ್ಮ ಹಾಜಿರ್ ಹೋಜೋ. ಫರ್ಯಾದ್ ಫರ್ಯಾದ್ ಫರ್ಯಾದ್. ನಮಸ್ಕಾರ ತಾಯಿ. ನಮಸ್ಕಾರ. ನಮಸ್ಕಾರ ತಾಯಿ. ಅಮ್ಮ ನೋಡಮ್ಮ, ಬಾಬಾ ಅವ್ರೇನು ಕರೀತವ್ರೆ, ಅದನ್ನ ಮುಗಿಸ್ಕೊಡಮ್ಮ ಕೆಲಸನ. 3 ಜನ ಅವ್ನು ಸುತ್ತು ನಿಂತಿದ್ದಾರೆ. ಚಾಮುಂಡಮ್ಮವ್ರ ಕತ್ತಿ ಅವ್ನ ಕತ್ತಿಗೆ ಹೋಗೈತೆ. ಬಾಬಾವರು ಅವ್ರ ಅಮ್ಮನವ್ರಿಂದ ನಿಂತಿದ್ದಾರೆ. ಅಮ್ಮ 8 ದಿಕ್ಕೆಲ್ಲೂ ಕೂತಿದ್ದಾನಂತೆ ನೋಡಮ್ಮ, ಅವ್ನು 8 ದಿಕ್ಕೆಲ್ಲೂ 8 ಪಾರ್ಟ್ಸ್. ಅವನ್ಯಾರ ಜಜ್ಬಿ ಬಿಡಲಿ ಅಂತವ್ರೆ ತುಳಿದಾಕಮ್ಮ. ಅವ್ನು ಬರೇ ಬಾಯಿ ಮಾತು, ಏನು ಕೆಲಸ ಆಗಲ್ಲ ನಮ್ಮನ್ನೆಲ್ಲ ಕಟ್ಟಾಕವನೆ, ಅದಕ್ಕೇ ಒಂದು ಶಕ್ತಿ ನಡೀತಾ ಇರೋದು ಅಂತವ್ರೆ. ಮತ್ತೆ 3 ಸಮಾಧಿಗಳಿಗೆ ಅಲ್ಲೇ ಬ್ರೂಸಿ ಕಳಿಸಿದ್ದಾನೆ ಈ ಮನೆಗೆ. ಮತ್ತೆ ನನ್ನ ಈ ಮನೆ ಕಾಯ್ತಾ ಇರೋದು, ಅವ್ರ ಮನೆಗೆ ಏನೇನು ಶಕ್ತಿ ಇದೆಯೋ ಅದನ್ನೆಲ್ಲನ್ನು ತಂದು ಸಮಾಧಿ ಉಳಿಕ್ ಹಾಕೋನಂತೆ. ಅಲ್ಲಿ ಅವ್ರನ್ನ ಹಾಕ್ಬಿಟ್ಟು ಅಲ್ಲಿರೋನ್ ಬ್ರೂಸಿಲ್ ಕಳಿಸೋನೆ. ಅವ್ರು ಇದ್ಬಿಟ್ರು. ಬಂದ್ಬಿಡಿ ತಾಯಿ, ಬಂದ್ಬಿಡಿ ಅಮ್ಮ. ಮತ್ತೆ ಸ್ಮಶಾನದಲ್ಲಿರೋ ದೇಹಗಳನ್ನ ಎಲ್ಲ ಹಸಿ ದೇಹಗಳು ಅವು ಎದ್ಬಿಟ್ಟು ಓಡಾಡ್ತವೆ. ಅದು ಅವನ್ನ ಎಬ್ಬರಿಸಿ ಓಡಾಡಿಸ್ತಿರೋದ? ಇಲ್ಲ, ಅವನಿಗೆ ಚುಚ್ಚಿಬಿಟ್ಟವ್ರೆ ಎದೆಗೆ ಹೊಟ್ಟೆಗೆ. ಅವನ ಕೈಲಿ ಮಾತಾಡೋಕ್ಕಾಗ್ತಿಲ್ಲ, ಬೇ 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 ಅಂತ ಅವನೇ. ಇನ್ನೂ ಎಲ್ಲೆಲ್ಲಿ ಏನೇನು ಮಾಡಿದ್ದೆ ತೋರಿಸು ಅಮ್ಮನವ್ರಿಗೆ. ಇವ್ರು ನಾನು ಸಾಯಿಸೋದ್ರೆ ಇನ್ನೊಬ್ಬ ಇದಳ್ತಾನಲ್ಲಿ. ಆಯ್ತು, ಅವನಿಗೂ ಇದೇ ಗತಿ ಆಗೋದು ಬಿಡು, ಬೇರೆ ಪ್ರಶ್ನೆ. ಒಬ್ಬ ಆಲ್ ಮಾಡ್ದಾಳೆ ಕೂತವನೆ. ಅಮ್ಮ ಹೊಡೆದಾಕಮ್ಮ ಅವನು. ಇವರು ಸ್ಮಶಾನದಲ್ಲಿ ಒಂದು ತಲೆಂಗೆ ಕುಯ್ದವ್ರೆ, ಒಂದು ಮೇಕೆಂಗೆ ಕುಯ್ದವ್ರೆ, ಒಂದು ಕೋಳಿ ಕುಯ್ದವ್ರೆ. ಆ ಕೋಳಿ ರಕ್ತ ತಂದ ಮನೆ ಬಾಕ್ಲಾಗ ಹಾಕೋನೆ, ಅವನೇ ಹಾಕೋನೆ ನೈಟು.
ಮತ್ತು ಇನ್ನೊಂದು ಅಪರೂಪದ ಆಮೆ ಅಂತಂದು ನಮ್ಮ ಬಾವಿ ಒಳಗೆ ಹಾಕಿ ಅದನ್ನು ತಗೊಂಡೋಗಿ ನಮ್ಮ ಮನೆಗೆ ಕೈಯಂಗೆ ಮುಟ್ಟಿ ಬೇರೆ ಕಡೆ ಬಿಟ್ಟಿದ್ದಾರೆ. ಓಕೆ, ಅವನಿಗೆ ಕಾಲಲ್ಲಿ ಬೆಂಕಿ ಎತ್ಕಂತ ಐತೆ, ಬಿಟ್ಟರೆ ಬಿಟ್ಬಿಡ್ರಿ ನನ್ನ ಅಂತವನೇ ಪೂರ್ತಿ ಸುಟ್ಟು ಭಸ್ಮ ಮಾಡಮ್ಮ ಅವನನ್ನು. ನನ್ನನ್ನು ಎಷ್ಟೇ ಭಸ್ಮ ಮಾಡೋರು ನನ್ನ ಮತ್ತೆ ಹುಟ್ಟಿ ಹುಟ್ಟಿ ಒಂದೇ ಬತ್ತೀನೋ ಅಂತವನೆ. ಬಾ ಅಂತ ಬಿಡು, ಮತ್ತೆ ಹುಟ್ಟೋರ್ಗು ನೋಡ್ಕೊಳೋಣ. ನನ್ನ ಹತ್ರ ಇರೋ ಶಕ್ತಿ ಯಾರು ಏನಕ್ಕೆ ಕಾಣ ಕಾಲ ಆಯ್ತು ಬಿಡಪ್ಪ, ಏನಂತ ಶಕ್ತಿ ಏನು ಇಟ್ಕೊಂಡಿದ್ಯಾ? ಬಾಬರ್ ಬಂದು ಜಾರ್ ಸೋತ್ಬಿಟ್ರು, ಕುತ್ಕೆ ಮೇಲೆ ಕಾಲಿಕ್ಕವ್ರೆ, ಅಮ್ಮನವ್ರ ತಲೆಗೆ ತ್ರಿಶೂಲ ಇಟ್ಟವ್ರೆ, ಒಂದು ಚೂರು ಚೂರು ಏರು ಇದು ಮಾಡ್ತವ್ರೆ, ಹಣೆ ಭಾಗ ಫುಲ್ ಎದ್ದೋಗ್ಬಿಡ್ತೊಂದು ಆ ಮೆದ್ಲು ಮೆದ್ಲಾಗ ಅಮ್ಮನವ್ರು ಕೂತವ್ರೆ, ಬೇರೆ ಯಾರೋ ಅಮ್ಮನವ್ರು ಇದ್ದಾರೆ. ಯಾರಿದ್ದೀರೋ ರಿಲೀಸ್ ಆಗ್ಬಿಡಿ, ಬಂದ್ಬಿಡಿ ಅಮ್ಮ ಆಚೆ. ಇಲ್ಲ ಕಣ, ನನ್ನ ಮಗ ಬರೋಕ್ಕಾಗಲ್ಲ ಅಂತಿದ್ದಾರೆ. ಮಗ ಅಂತ ಹೇಳ್ತಿದ್ದೀರ, ಅವ್ನು ಮಾಡೋ ಅಂತ ಕೆಲಸ ಏನಮ್ಮ? ಬೇರೆಯವ್ರಿಗೆ ತೊಂದರೆ ಕೊಡ್ತಿದ್ದಾನಲ್ಲ ತಾಯಿ. ಏನೊಂದೇನು ತಪ್ಪಿಲ್ಲ ಇಮ್ರಾನ್, ಅವನು ಅವ್ರುಗಳು ಬಂದು ಮಾಡಿಸಿರೋದಲ್ವ ಅಮ್ಮ ಗಂಡ ಹೆಂಡ್ತಿ? ಇಲ್ಲ, ಇವನಿಗೆ ಅಪ್ಪ ಯಾರೋ ಒಬ್ಬರು ಅಪ್ಪನೇ ಕೊಟ್ಟಿದ್ದಾರೆ. ಇವನು ಪಾಪ ಅಂತವ್ನು ಯಾರಿಗೂ ಮಾಡ್ತಲೇ ಇರೋನು, ಇದೊಂದು ನಾಲ್ಕು ಕುಟುಂಬಕ್ಕೆ ಮಾಡೋನು ಈ ಥರ. ಇವನು ನನ್ನಿಂದನೇ ನನ್ನ ಶಕ್ತಿಯಿಂದನೇ ಇವನು ಮಾಡಿರೋದು ಕಣ. ಸರಿ ಅಮ್ಮ, ಮತ್ತೆ ಅವನು ಆ ರೀತಿ ತಪ್ಪು ಮಾಡಬಾರ್ದಮ್ಮ, ಅಷ್ಟೇ, ಇನ್ನೇನಿಲ್ಲ. ಇವನು ನನ್ನೊಂದು ಬಾಯಿ ಕಟ್ ಹಾಕ್ತಂಗೆ ಕಣ, ಇವ್ನಿಗೆ ಏನು ಮಾಡಲ ನಾನು? ನೀ ಅವ್ನು ಬಾಯಿ ಕಟ್ ಹಾಕಮ್ಮ, ನನ್ನ ಶಕ್ತಿ ಎಲ್ಲ ಕರ್ಕೊಂಬಿಡ್ಲ ನಾನು. ಕರ್ಕೊಬಿಡ್ತಾಯಿ, ಮೊದ್ಲತ್ ಮಾಡಮ್ಮ. ಮತ್ತು ನಾನು ಇವನಿಗೆ ಇವನು ಅಷ್ಟೊಂದು ನನಗೆ ತಪಸ್ಕೋತಾನಲ್ಲ, ವರ್ಷಾನ್ಗಟ್ಲೆ ಕೂತಾನಲ್ಲ, ಇವನಿಗೆ ಏನು ಮಾಡಲಿ ನಾನು? ಆ ತಪಸ್ಸಿಗೆ ನನ್ನ ಮಾತು ತಪ್ಪಂಗೆ ಆಗಲ್ವ ಅಂತ ಅವ್ರು ಕೇಳ್ತಾರೆ. ಬಾಬಾ ಅವ್ರಿಗೆ ಕೇಳಮ್ಮ ಒಂದ್ಸರಿ, ಬಾಬಾ ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡು ಆ ರೀತಿ ಮಾಡುತ್ತಾಯಿ. ಯಾಕಂದರೆ ಮತ್ತೆ ಅವನು ಬೇರೆಯವ್ರಿಗೆ ಇದೇ ಥರ ಮಾಡಿದ್ರೆ ಅವ್ರಿಗೆ ತೊಂದರೆ ಇಲ್ಲ. ಇವನು ಮಾಡಬೇಕು ಅಂತ ಇಂಟೆನ್ಷನಲ್ಲಿ ದುಡ್ಡು ಮಾಡಬೇಕು ಅಂತಲೇ ಕೂತಂಕಣ ಅವನು. ಬಿಡು, ನಾನು ಬಂದ್ಬಿಡ್ತೀನಿ ಅಂತ ಅವ್ರೆ. ಬಂದ್ಬಿಡುತ್ತೆ. ನಿಮ್ಮ ಹೆಸರು ತಾಯಿ? ನನಗೆ ಹೆಸರು ಇಲ್ಲ ಕಣ. ಸರಿ ಅಮ್ಮ, ಬಂದ್ಬಿಡಮ್ಮ, ಬಂದ್ಬಿಡಮ್ಮ. ನಾನು ಒಬ್ಳು ಲಕ್ಷ್ಮಿ, ನಾನು ಒಬ್ಳು ಮುತ್ತೈದೆ. ನಮಸ್ಕಾರ ಅಮ್ಮ, ಹೇಗಿದ್ಯಾ ತಾಯಿ? ನೀವು ಚೆನ್ನಾಗಿದ್ದೀನಿ. ಬಟ್ ಇವನ್ನ ಸುಮ್ಮನೆ ಬಿಡಬೇಡ ನೀನು. ಸರಿ, ಇವನ್ನ ನೀನು ನೀನು ಇಡ್ತಿದ್ದಿಂದ ಬಿಟ್ಟರೆ ನಿನ್ಗುಳಗಾಲ ಇಲ್ಲ. ಇವನು ಯಾವುದೇ ಕಾರಣಕ್ಕೂ ಮತ್ತೆ ನಾನಿಲ್ಲ ಅಂದರೆ ಇನ್ನೂ 10 ವರ್ಷ ಆದರೂ ತಪಸ್ಸಿಗೆ ಕೂಕೋಣಕ್ಕೆ ಶಕ್ತಿ ಆಯಿತು ಅವನಿಗೆ. ಅವ್ನು ತುಂಬ ಶಕ್ತಿವಂತ, ಇವನ್ ಶಕ್ತಿ ಸಂಪಾದನೆ ಮಾಡ್ಕೊಳೋ ದಾರಿ ಚೆನ್ನಾಗಿ ಗೊತ್ತು. ನಾನು ಏನೇ ಶಕ್ತಿ ಕಿತ್ಕೊಂಡ್ರು ಇವನು ಮತ್ತೆ ಪಡ್ಕೊಂಡೇ ಪಡ್ಕೊಂತಾನೆ. ಬಾಬಾ ಅವರಿದಾರಲ್ವ ಅಲ್ಲಿ? ಹಾ, ಬಾಬಾ ಅವರಿದ್ದಾರೆ. ದೇಹ ಬಾಬು ಕ್ಯಾಕರ್ನ ಅವನಿಗೇನ ಕಟ್ತಿದ್ದಾರೆ ಕ್ಯಾಕರ್ನಾಗಿ ಪರ್ಮನೆಂಟ್ ಸೇ ಕರ್ದಲ್ಲ ಬಾಬು. ಕತ್ತಿಗೆ ಹಾಕಿದ್ರು ಏನೋ ಒಂದು ಹಗ್ಗದ ಥರ. ಇದರಿಂದ ಅಮ್ಮನವ್ರ ತ್ರಿಶೂಲದಿಂದ ಇನ್ನೂ ಮತ್ತೆ ಮತ್ತೆ ಚುಚ್ಚಿ ರಕ್ತ ಎಲ್ಲ ಹೋಗ್ತಾಯ್ತು ಅದರಲ್ಲಿ. ಅವನು ಒದ್ದಾಡ್ತಾವನೆ. ಮತ್ತು ಈ ಬಾಬುನ್ನ 3 ಜನ ಬಾಡಿಗಳು ಇಟ್ಕೊಂಡವೆ, ಬಾಬಾ ಬಿಡಿಸ್ಕೊಂತಿದ್ದಾರೆ. ಝಟ್ಕೊ ಬಾಬಾ ಕೋನು ತೆಗ್ದೆಸಿದ್ರು. ಎಷ್ಟು 3 ಜನ ಆದ್ರಲ್ವಾ? 3 ಜನದಲ್ಲಿ ಒಬ್ಬನ ಎಸೋದ್ಬಿಟ್ರು, ಒಬ್ಬ ಹೋಗಿ ಹಾಲ್ ಮಾಡಿದಳೆ ಒಂಥರ ನೇಣಾಕೊಂಡಿರೋ ಸ್ಥಿತಿ ಒಳಗೆ ಬಿದ್ದೈತೆ. ಮತ್ತು ಇನ್ನೊಬ್ಬ ಭುಜ ಹಿಡ್ಕೊಂಡವನೆ, ಭುಜ ಬಿಡಿಸ್ಕೊಳಕ್ಕೆ ಬಾಬಾರು ಇದು ಮಾಡ್ತಿದ್ದಾರೆ. ಅವ್ರು ಫುಲ್ ಕಚ್ಚಿಬಿಟ್ಟವ್ರೆ ಬಾಬಾರಿಗೆ. ಮಾರ್ಕು ಸಟೋ ಬಾಬಾ ಅನ್ಕೊಂಡು ಯಾರೋ ನೋಡಮ್ಮ, ಅದು ಯಾರೋ ಹಿಂದೆ ಹಿಂದೆ ಇದು ಮಾಡ್ತಾರೆ, ಹೇಳೋದು ಬಿಸಾಕಮ್ಮ. ತಲೆ ಕತ್ತರಿಸ್ಬಿಟ್ರು ಅಮ್ಮನವರು ಇಬ್ರು. ಇಮ್ರಾನ್, ನಾನು ಬಂದು ಕೆಲಸ ಮುಗಿತೇನೋ? ಯಾರು ಕೇಳಿ? ಚಾಮುಂಡಮ್ಮರು. ಹಾಂ, ಸರಿ ಅಮ್ಮ. ಅಮ್ಮ ಇನ್ನೂ ಯಾರೋ, ಇನ್ನೂ ಟೋಟಲ್ 8 ದಿಕ್ಕಲ್ಲಿ ಕೂತಿರೋದು ಅಂತ ಹೇಳಿದ್ರು ಅವರು. ಅಷ್ಟೇನಾ, ಇನ್ನೂ ಯಾರನ್ನ ಇದಾರ ತಾಯಿ? ಇದಾರೆ ಕಣ. ಅವ್ರನ್ನ ಮುಗಿಸ್ಬೇಕಲ್ಲ ತಾಯಿ, ಯಾರು ಮಾಡಮ್ಮ, ಪಟ ಪಟ ಅಂತ ಹೊಡೆದ್ಬಿಡಮ್ಮ. ಇವನ್ನ ಮುಗಿಸೋಕ್ಕೆ ಟೈಮ್ ತಾಣ್ತಾ ಇದ್ದೀವ ನಾವು, ಅಷ್ಟು ಶಕ್ತಿವಂತ ಇವನು. ಬೇರೆಯವರು ಅಷ್ಟೇ ಇದಾರಮ್ಮ, ಇಲ್ಲ ಇವನು ಮೇಯ್ನ ಅಮ್ಮ. ಇವನು ಇವನಿಗಿಂತ ಇನ್ನು 3 ಜನ ಶಕ್ತಿವಂತರಿದ್ದಾರೆ ಇವನ ಮೇಲೆ. ಇನ್ನು ಮಿಕ್ತವರೆಲ್ಲ ಸ್ವಲ್ಪ ನೀನೇ ಹೊಡೆದು ಹಾಕ್ಬಿಡ್ಬೋದು. ಸರಿ ತಾಯಿ, ಸರಿ. ಆ 3 ಜನ ನೋಡಮ್ಮ, ಇನ್ನೂ ಯಾರನ್ನ ಬೇಕಂದ್ರೆ ಬೇಕಾದ್ರೆ ಕರ್ಸ್ಕೊಳ್ಳೋಣ ಅಮ್ಮ.
ನನ್ನ ತಂಗಿ ಇದ್ದಾಳೆ, ಯಾರ ತಾಯಿ? ಅಟಿಲಕ್ಕಮ್ಮ, ಜಲಗಿರಮ್ಮ. ಹಾಂ, ಅವರಿಬ್ರಿಗೂ ಅಷ್ಟೊತ್ತಿಗೆ ಬಂದವನ ಹಾಕಿ ಮನೆ ಕಾದಲೇ ಅವ್ರು ಬರ್ದಲ್ಲೇ ಇರೋ ಥರ ಮಾಡೋನೆ. ಅವ್ರ ಸುತ್ತಲೂ ಓಡಾಡ್ತಿದ್ದಾರೆ ಈ ಮನೆಗೆ ಬರಬಾರ್ದು ಅಂತ. ಹಾಂ, ಅವ್ರಿಗೆ ಫುಲ್ಲು ಇರೋ ಜಾಗದಲ್ಲೇ ಈ ಮನೆಗೆ ಮಾತ್ರ ಮಾಡಿಸಿದ್ದಾರೆ. ಓಕೆ ಓಕೆ. ಮತ್ತು ಇವನು ಕೂಕಣ್ಣನಲ್ಲ ಪೂಜೆಗೆ, ಅವನು ಹೋಗಕ್ಕೆ ಟ್ರೈ ಮಾಡಿದ್ರು ಅವನಿಗೆ ಬಾಕ್ಲಲ್ಲಿ ತಡೀತಾವ್ರು ಅವರು. ಅವರಿಬ್ರನ್ನ ಬಿಡಿಸೋ ನೀನು. ಸರಿ ಅಮ್ಮ, ಅದು ನಾನು ಬಿಡಿಸ್ತಂತೆ. ಬಿಡಿಸ್ಬಿಟ್ಟು ಮನೆಗೆ ಈಗ ಬಿಡಿಸಿ, ನಾವಿಲ್ಲಿ ಮೂರು ಜನ ಇದ್ದೀವಿ. ನಮ್ಮ ಅಕ್ಕ ತಂಗಿದ್ದಾರೆ, ಅವರು ಅಕ್ಕ ತಂಗಿದ್ದಾರೆ. ನಾವು ಐಜಿನ್ನ ಇವ್ರಿಗೆ ಒಳ್ಳೇದು ಮಾಡ್ತೀವಿ. ಸರಿ ತಾಯಿ, ಖಂಡಿತ ಅಮ್ಮ, ಖಂಡಿತ ಅಮ್ಮ. ಮತ್ತೆ ನೀನು ಅಮ್ಮ ಯಾವುದೇ ಕಾರಣಕ್ಕೂ ಹೇಳ್ತಾಯಿ ನೀನು ಹುಷಾರು ತಪ್ಪಾಡ. ಸರಿ ತಾಯಿ. ಮತ್ತೆ ಈ ಮನೆಯವರು ಅವನಿಗೆ ನಾನೇ ಮಾಡಿಸಿರೋದು, ನಿನಗೆ ಫೋನು, ನೀನು ಕಾಂಟ್ಯಾಕ್ಟ್ ಮಾಡಿಸಿರೋದು ನಾನೇನೆ. ಅವ್ನು ಏನೇನೋ ಇದು ಮಾಡೋಕ್ಕೆಲ್ಲ ಎಲ್ಲೋ ಟ್ರೈ ಮಾಡಿಬಿಟ್ಟ, ಇವ್ರ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ ಇದು. ಇವನು ಇವ್ರ ಮನೆಯನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಇದ್ದಾನೆ. ಹೌದಮ್ಮ, ಹೌದಮ್ಮ. ಒಬ್ಬನೇ ಇವಾಗ ವಾರಸದಾರ, ದುಡಿಯೋನು ಒಬ್ಬನೇ, ಅಪ್ಪ ಅಮ್ಮ ಸಾಕು. ಇವ್ರ ಮನೆಗೆ ಇವೊಂದು ಯಾವುದೇ ವಿಷಯ ಗೊತ್ತಿಲ್ಲದಂಗೆ ಇವನು ಮಾಡ್ತಾವನೆ. ಅದು ಇವನಿಗೆ ಎಷ್ಟೇ ಕಷ್ಟ ಬಂದರೂ ಅವ್ರ ಮನೆಗೆ ಯಾರಿಗೂ ಗೊತ್ತಾಗ್ತಿಲ್ಲ. ಗೊತ್ತಾಗೋಕ್ಕೂ ಇವನು ಬಿಡಲ್ಲ, ನಾವು ಬಿಡಲ್ಲ. ನಾವು ಇವನು ಕಾಪಾಡ್ತೀವಿ. ನೀನೇನು ಮಾಡಬೇಕು, ನೀನೇನು ಮಾಡಬೇಕು ಅಂತ ಅನ್ಕಂತಿದ್ಯಾ ಈಗ? ಸರಿ ಅಮ್ಮ, ಅದೆಲ್ಲ ಸಂಪೂರ್ಣವಾಗಿ ಮಾಡಿ ಖಂಡಿತ ಅಮ್ಮ, ಖಂಡಿತ. ಇವನಿಗೆ ಒಂದು ದಾರಿ ಬಿಟ್ಕೊಡು. ಅವನಿಂದ ಇವನಿಗೆ ಅವ್ನು ಯಾವುದೇ ಅವನೇನೋ ಕೇಳೋನಲ್ಲ. ಹೌದಮ್ಮ, ಹೌದು. ಅದಾಗುತ್ತೆ, ಸ್ವಾಮಿಗು ಅಂದರೆ ನಮ್ಮ ಅಣ್ಣ ಒಬ್ಬ, ಅವನೇ. ಅವ್ನು ಬರ್ತೀನಿ ಅಂತ ಹೇಳೋನ್ ಕಣ. ಆಂಜನೇಯ ಸ್ವಾಮಿನ ಸ್ವಾಮಿ ಅಲ್ಲ, ಕಪ್ಪು ಅಂದ ಓಡಾಡ್ತಾನೆ. ಬರ್ತೀನಿ ಅಂತ ಹೇಳೋನೆ. ಸರಿ. ಮತ್ತು ನನ್ನ ತಂಗಿನೂ ಇವನ ಹತ್ರನೇ, ಅವಳೆ ಇಬ್ಬರು ಬರ್ತಾರೆ ಇವನಿಗೆ. ಸರಿ, ಅದೊಂದು ದಾರಿ ಮಾಡಿಕೊಡು. ಖಂಡಿತ ಅಮ್ಮ, ಖಂಡಿತ. ಇವನಿಗೆ ಇವಾಗ ಏನು ಮಾಡಲಿ ಹೇಳು? ಅವ್ರಿಗೇನಿದೆ ಮುಗಿಸ್ಬಿಡಮ್ಮ, ನೀನೇ ಮುಗಿಸ್ಬಿಡ್ತಾಯಿ. ಯಾರ್ಯಾರು ಯಾರ್ಯಾರು ಇದ್ರಲ್ಲಿ ಶಾಮೀಲಾಗಿದ್ದಾರೋ, ಕೆಲಸದಲ್ಲಿ ಇವ್ರಿಗೆ ತೊಂದರೆ ಕೊಡೋದಕ್ಕೆ, ಅವ್ರನ್ನೆಲ್ಲರನ್ನೂ ಒಂದು ಕಡೆಯಿಂದ ಹೊಡೆದ್ಬಿಡಮ್ಮ, ಆದಷ್ಟು ಬೇಗ ಮುಗಿಸ್ಬಿಡಮ್ಮ. ಸ್ವಾಮೀಜಿ ಫುಲ್ಲು ಬೆಂಕಿ ಎತ್ಕೊಂಡವನೆ. ಅವನೋಗಿ ನೀರೊಳಗೆ ಹೋಗ್ತಾವನೆ, ಸಮುದ್ರದೊಳಕ್ಕೆ. ಬಿಡಬೇಡಮ್ಮ, ಬಿಡಬೇಡ ನೀರಿಗೆ ಹೋಗಿ. ಅಲ್ಲಿಂದ ಕನಿಕಾ ಪರಮೇಶ್ವರಿ ಅಮ್ಮನವರು ಹೋದ್ರು. ಇವ್ರು ಮೂರು ಜನ ಅಲ್ಲಿಗೆ ಬಂದರು, ಪೂಜೆ ಮಾಡ್ತಿದ್ದವರು. ಮಿಕ್ಕಿದವ್ರು ಇದ್ರಲ್ಲ ಅವರು. ಹಾಂ, ಅವರು ಸ್ವಾಮಿಗಳು ಒಬ್ಬ, ಮತ್ತು ಇವರಿಬ್ರು. ತೀನ್ ಜನ ಕುಬ್ಬೇಕಲ್ಲ ಹೋಗೋಣ. ಏ, ಇವರೆಲ್ಲ ಜುಜ್ಬಿ ಬಿಟ್ಟಾಕ, ಇವನು ಯಾರೋ ಇವ್ನು ದುಡ್ಡಾಗವನೆ ಅಂತ ಗೊತ್ತಾನೆ. ಇವನ ಹತ್ರ ದುಡ್ಡು ಇಲ್ದಂಗೆ ಮಾಡ್ಬೇಕಣ. ಇವನು ದುಡ್ಡಲ್ಲ, ಅವನೇ ಇವನಿಗೊಂಚೂರು ದುರ್ಬಲ ಐತೆ, ಅದಕ್ಕೆ ಅವನು ಮೆರೀತಾವನೆ. ಇನ್ನ ಒಂದು ವರ್ಷ ಅವನು ಮೆರೀತಾನೆ, ಅಲ್ಲಿವರೆಗೂ ಇವನ್ನ ನಿನ್ನ ಕಂಟ್ರೋಲಲ್ಲಿ ನೀನು ಇಟ್ಟು ಇಟ್ಕೋ. ಸರಿ. ಬಿಟ್ಟರೆ ನೋಡು, ಇವನು ಇವರಿಲ್ಲ ಅಂದರೆ ಇನ್ನೊಬ್ಬ ಬೇರೆ ಬೇರೆ ಕಡೆ ಎಲ್ಲ ಕರೆಸ್ಕೊಂಡು ಮಾಡಿಸ್ತಾನೆ ಇವ್ರಿಗೆ. ಸರಿ ಅಮ್ಮ, ಸರಿ ಅಮ್ಮ, ನಾನು ಅದೇನು ಬಂದೋಬಸ್ಬೇಕೋ ಮಾಡ್ಕೊಡ್ತೀನಿ. ಅವ್ನು ಸ್ವಾಮೀಜಿಗೆ ತಲೆ ಕತ್ತರಿಸಿದ್ರು ಮತ್ತೆ ಮತ್ತೆ ಬರ್ತಾ ಐತೆ ಅವನಿಗೆ. 5 ಜನ ಅಮ್ಮನವರು ತುಳಿದು ಬಿಟ್ಟಿದ್ದಾರೆ, ಪಾತಾಳಕ್ಕೆ ಹಾಕ್ಬಿಟ್ರು. ಮತ್ತೆ ಎದ್ದು ಬರ್ಬಾರ್ದು ಆ ಥರ ಮಾಡ್ಬಿಡಮ್ಮ. ಅವನು 4-3 ಶಕ್ತಿ ದೇವ್ರನ್ನ ಸಂಪಾದನೆ ಮಾಡಿದ್ದಾನೆ. ಅವರು ಅಮ್ಮನವ್ರ ಜೊತೆ ಆ ಶಕ್ತಿಗಳ ಜೊತೆ ಓಡಾಡ್ತಾ ಇದು ಮಾತುಕತೆ ನಡೀತಾ ಐತೆ. ಏನಕ್ಕೆ ಹಿಂಗೆ ಮಾಡ್ತಿದ್ದೀರಾ ನೀವೆಲ್ಲ, ಅಕ್ಕ ತಂಗಿದ್ದೀರಾಗೆ ಅಂತ. ಯಾರಿರೋದಲ್ಲಿ ಅವ್ರ ಕಡೆ 3 ಜನ ಇದ್ದಾರಣ್ಣ. ಯಾರು ಕಂಡಿದೀವ್ರ ಹೆಂಡ್ದೇವ್ರ ಸ್ವಾಮಿಗಳೊಬ್ರು, ರುದ್ರ ಸ್ವಾಮಿಗಳು. ನಮಸ್ಕಾರ ಸ್ವಾಮಿ. ಆಮೇಲೆ ಇಬ್ಬರು ಹೆಣ್ದೇವರು ಶಕ್ತಿಗಳಿದ್ದಾರೆ, ಒಬ್ಬರು ಬಂದಿದ್ದಾರೆ, ಇನ್ನೊಬ್ರು ಇದ್ದಾರೆ. ರುದ್ರ ಸ್ವಾಮಿ
ಕಾಲ ಸೋಮರು ಕಾಲ ಕಾಲ ಭೈರೇಶ್ವರ. ನಮಸ್ಕಾರ ಸ್ವಾಮಿ. ನಾನು ಮಹಾಕಾಲ ಕಣ. ನಮಸ್ಕಾರ ಸ್ವಾಮಿ, ಹೇಗಿದ್ದೀರ ಸ್ವಾಮಿ? ನಾನು ಚೆನ್ನಾಗಿದ್ದೀನಿ. ಇವ್ರಿಗೇನು ಮಾಡಬೇಕ ನಾನು? ನೋಡಿ ಸ್ವಾಮಿ, ಎಲ್ಲರಿಗೂ ತೊಂದರೆ ಕೊಟ್ಕೊಂಡಿದ್ದಾರೆ ಅವರು, ಏನೋ ಒಂದು ಪರಿಹಾರ ಮಾಡಿಕೊಡಿ ಸ್ವಾಮಿ. ಈ ಮನೆ ಪರಿಸ್ಥಿತಿ ನೀವೇ ನೋಡಿ ಸ್ವಾಮಿ, ಯಾವ ರೀತಿ ಇದೆ. ಇವ್ರ ಮೇಲೆ ಮಾಡಬೇಕು ಅಂತ ಮನಸ್ಸಾದರೂ ಬರುತ್ತೆ ಸ್ವಾಮಿ ಅವ್ರಗಳಿಗೆ? ಇವ್ರಿಗೆ ಮಾಡಿಸೋಕಾರಣ ಇವರು ಇವ್ರ ಮನೆ ದೇವ್ರನ್ನ ಪೂಜೆ ಮಾಡ್ತಿಲ್ಲ ಕಣ. ಮಾಡ್ತಿದ್ರು, ಅಲ್ಲಿಗೆ ಹೋಗ್ತಾ ಇಲ್ಲ ಕಣ. ಇವರು ಹೋಗಕ್ಕೆ ಇವ್ರ ಕೈಲಿ ಬಿಡ್ತಾ ಇಲ್ಲ ಕಣ್ರು ಇವರು. ಸ್ವಾಮಿ ಇವಾಗ ಏನಿದೆಯೋ ಏನೋ ಒಂದು ದಾರಿ ಮಾಡಿ ಕೊಡಿ ಸ್ವಾಮಿ. ಮತ್ತೆ ಶುರು ಮಾಡ್ತಾರೆ ಸ್ವಾಮಿ ಪೂಜೆಗಳೆಲ್ಲ? ಅವ್ರು ಪೂಜೆನೆ ಮಾಡ್ತಾವ್ರೆ, ಬಟ್ ಇವರು ಬಿಡ್ತಾ ಇಲ್ಲ. ಪಾಪ ಹುಡುಗಂಗೆ ತುಂಬ ಇದು ಮಾಡಬೇಕು ಅಂತ ಕೂತವ್ರು ಇವನು. ಅವರು ಇವನ್ ಯಾರೋ ಹೇಳ್ಬಿಟ್ಟವನು ಇವನಿಗೆ, ಅವನು ನಿಮಗೆ ಅವ್ರ ಮಗನಿಂದಾನೆ ಗಂಡಾಂತರ, ಹೆಂಡತಿಯಿಂದಾನೆ ಹೆಂಡತಿನೂ ಮಗನ ದೂರ ಮಾಡಿಬಿಡು ಅಪ್ಪ ಅಪ್ಪನ ಜೊತೆ. ಅವ್ನು ನಿನ್ನ ತಮ್ಮ ಏನು ಮಾಡೋಕ್ಕಲ್ಲ ಪಾಪ, ಅವನಿಗೆ ನಡೆದಾಡಲ್ಲ ಅಂತ ಮಾಡಿಸಿರತ್ ಕಣ. ಇವರು ಅವರಿಬ್ರು ಬಿಡಬೇಡ ಕಣ, ಅವರಿಬ್ರಿಗೂ ನೀನೇನು ಮಾಡ್ತೀಯ ನೋಡು. ಅವ್ರ ನಿರ್ತದಲ್ಲಿ ಎಷ್ಟು ವರ್ಷ ಮಡಿಕೊಂತೀಯೋ ಅಷ್ಟು ನಿನಗೂ ಒಳ್ಳೆಯದು, ಇವ ಮನೆಗೂ ಒಳ್ಳೆಯದು, ನಿನ್ನೂ ಬಿಡಲ್ಲ ಅಂತ ಅನ್ಕೋಣ ಅವನು. ಸರಿ ಸ್ವಾಮಿ, ನೋಡ್ಕೊಳೋಣ ಸ್ವಾಮಿ, ಅದನ್ನು ಮಾಡೋಣ, ನಾನು ವ್ಯವಸ್ಥೆ ಮಾಡ್ತೀನಿ ಸ್ವಾಮಿ. ನಾನು ನಿನ್ನ ಜೊತೆ ಇರ್ತೀನಿ. ಖಂಡಿತ ಸ್ವಾಮಿ, ಖಂಡಿತ ಸ್ವಾಮಿ. ಇವಾಗ ಸರಿ ಆಯಿತು ಕೊಟ್ಬಿಡಿ ಸ್ವಾಮಿ. ಅವನ ಹತ್ರ ಒಂದೇ ಒಂದು ಶಕ್ತಿ ಇದೆ, ಅದು ನಾನು ಕರೆದ್ರೆ ಬರ್ತಾ ಇಲ್ಲ ಅಮ್ಮ. ಹಾಂ ಸ್ವಾಮಿ. ಅವಮ್ಮ ಬರ್ತಾಳೆ. ಯಾರಿದ್ಯಾ ಬಾತಾಯಿ? ಸರಿ ನನ್ನ ಕಣ, ನಾನು ಬರ್ತೀನಿ ಕಣ. ಸರಿ ಸ್ವಾಮಿ, ನಮಸ್ಕಾರ ಸ್ವಾಮಿ. ಇವನ್ನ ಎಲ್ಲಿ ತುಳಿದ್ಬೇಕೋ ತುಳಿದು ಬಿಟ್ಟಿದ್ದೀನಿ ನಾನು, ನನ್ನ ಶಕ್ತಿನೆಲ್ಲ ಕರ್ಕೊಂಡು ನಾನು ಹೋಗ್ತಿದ್ದೀನಿ. ಸರಿ ಸ್ವಾಮಿ, ಸರಿ ಸ್ವಾಮಿ. ಸರಿ ನಮಸ್ಕಾರ ಸ್ವಾಮಿ. ಅಬ್ಬ ಅಮ್ಮ ಯಾರಿದ್ದೀವ ಹತ್ರ? ಯಾರು? ಮಹಾಕಾಳಿ ಬಂದು. ನಮಸ್ಕಾರ ಅಮ್ಮ. ನಮಸ್ಕಾರ ಕಣ. ಅಮ್ಮ ಏನೋ ಸ್ವಲ್ಪ ನೋಡಮ್ಮ ಬಗೆಹರಿಸ್ಕೊಡ್ತಾಯಿ. ನನ್ನಿಂದಾನೆ ಕಣ ಮರೆದಿರೋದು. ಏನೋ ಒಂದು ಮಾಡಮ್ಮ, ಏನೋ ಒಂದು ಮಾಡಮ್ಮ. ಸರಿ ಆಯಿತು, ನೀನು ಹೇಳ್ತಿದ್ಯಾ, ನಾನು ನಿನ್ನ ಮಾತು ಯಾಕೆ ಕೇಳಬೇಕು? ನಿನ್ನ ಮಗ ಅಲ್ವನಮ್ಮ ನಾನು? ಇವನು ಮಗನೇ ಅಲ್ವೇನೋ. ಸರಿ, ಯಾರು ತಪ್ಪು ಯಾರು ನೋಡ್ಬಿಟ್ಟು ಏನೋ ಒಂದು ಮಾಡಮ್ಮ. ಮಕ್ಕಳು ತಪ್ಪು ಮಾಡಿದ್ರೆ ತಿದ್ದಬೇಕಲ್ಲ ತಾಯಿ. ನಿಂತಿದ್ದಾರೆ. ಸರಿ ಕಣ ಆಯಿತು, ಇವನಿಗೇನು ಮಾಡಬೇಕು ಅಂದ್ಕೊಂಡಿದ್ಯಾ? ಏನಿಲ್ಲ ಅಮ್ಮ, ಇವ್ರ ಮನೆ ತಂಟೆಗೆ ಈ ಮೂರು ಜನದ ತಂಟೆಗೆ ಬರಬಾರ್ದಮ್ಮ, ಅಷ್ಟೇ. ಇನ್ನೇನಿಲ್ಲ, ಅವ್ನು ಮಾಡಿರೋ ಪಾಪತ್ತು ಮುಕ್ಕಾಲು ಭಾಗ ತೊಗೊಂಬೈತೆ, ಫುಲ್ ತುಂಬಿಲ್ವಲ್ಲ. ಸ್ವಲ್ಪ ನೀನೇ ಅವಾಯ್ಡ್ ಮಾಡಿ ಸ್ವಲ್ಪ ದೂರ ಮಾಡಮ್ಮ, ಇವ್ರ ತಂಟೆಗೆ ಬರೆದಿರೋ ಥರ ಅಷ್ಟೇ ಅಮ್ಮ, ಇನ್ನೇನಿಲ್ಲ. ನಿನ್ನ ಪ್ರಾಣ ತಗೋ ಅವೆಲ್ಲ ನನಗೆ ನಿಜವಾಗ್ಲೂ ಕೇಳಲ್ಲ ಅಮ್ಮ, ಅದು ನಮ್ಮ ಕೈಯಲ್ಲಿಲ್ಲ. ಸರಿ ಕಣ ಆಯಿತು, ಅಷ್ಟೇ. ನಾನು ಕೊಡ, ನಾನು ತುಂಬಿಸ್ತೀನಿ. ಸರಿ ತಾಯಿ. ನೀನು ಅದ ಯಾರನ್ನ ಕರ್ಕೊಂಡು ಏನು ಮಾಡಬೇಕು ಅನ್ಕೊಂಡಿರ್ತಾ ಇದೆಯೋ ಅದನ್ನು ಮಾಡಿಬಿಡು ಬೇಗ, ಇವನ ಕತೆ ಮುಗಿಸ್ಬಿಡು. ಸರಿ ಅಮ್ಮ, ಸರಿ ಅಮ್ಮ. ನಾನು ಬರಲಾ? ಸರಿ ತಾಯಿ, ನಮಸ್ಕಾರ ಅಮ್ಮ. ಬಾಬಾ ಇದರಲ್ಲಿ? ಬಾಬಾ ಅವರು ಬೆಟ್ಟದ ಮೇಲೆ ಕೂತ್ಕೊಂಡಿದ್ದಾರೆ. ಇನ್ಯಾರಿದ್ದಾರೆ ಅಮ್ಮನವರಲ್ಲಿ? ಅಮ್ಮನವರು ಕನಕ ಪರಮೇಶ್ವರಿ ಅಮ್ಮನವರು, ಚಾಮುಂಡೇಶ್ವರಿ ಅಮ್ಮನವರು, ಇನ್ನೊಬ್ರು ಇದ್ದಾರೆ. ಅಮ್ಮ ಇವಂದು ಏನಿದೆ ಮುಗಿಸ್ಬಿಡ್ತಾಯಿ. ಇವನು ನೀನು ಇಡ್ತದಲ್ಲಿ ತಾಳ. ಸರಿ ಅಮ್ಮ. ನಾವೇನು ತುಳಿದಿದ್ದೀವೋ ಎಲ್ಲ ತುಳಿದಿದ್ದೀವಿ, ಅವನ ಹತ್ರ ಇರೋದು ಯಾವುದು ಶಕ್ತಿ ಇಲ್ಲ. ಇವನ ಅಂಗೈಯಲ್ಲಿರೋ ಕೋಲ್ನ ತುಂಡು ಮಾಡಿಬಿಡು. ಮತ್ತೆ ಒಂದೊಂದು ಅದು ಪಾತ್ರೆ ಥರ ಇದೆ, ಅದರೊಳಗೆ ನೀರು ಇರೋದನ್ನ ಅದನ್ನ ಚೆಲ್ಬಿಡು. ಮದ್ಬಿಡ್ರ ಅವರೇ ಚೆಲ್ಲೋಯ್ತು. ತುಂಡು ಮಾಡ್ಬಿಡ್ತಾಯಿ. ನಾದಿಯಲ್ಲಿ ಯಮ್ಮಸರಳ ಜಾಯಿ ಬತ್ತಿದ್ದು ಅದಕ್ಕೆ ಬೆಂಕಿ ಹತ್ತಿಸ್ಬಿಟ್ರು. ಅಮ್ಮಿನ ಮಗ ಮೀನ್ಸ್ ಎಂಜಲ್ ಬೇಸ್ಮತಿ ಕೈ ಅಲ್ಲ ಅಬೀನ ಬೋತಿಕೆ ಮೊಹಮ್ಮದ್ ಅಬಿ ಒಲಾಯ್ತು ಕೈ ಯಾಲಿ ಯು ಯಾಲಿ ಯು ಯಾಲಿ ಯು ಯಾಲಿ ಹಕ್ಕಲಿ ಯಾಲಿ ಹಕ್ಕಲಿ ಹಕ್ಕಲಿ ಬೋಧಿಯಾಗಿ ಕೆಳಗೆ ಬಿತ್ತು. ಬಾಬರು ಬೆಟ್ಟದ ಮೇಲಿಂದ ನಡ್ಕೊಂಬತ್ತಿದ್ದಾರೆ. ಅಸ್ಲಾಮ್ ಅಲೈಕುಮ್ ಬಾಬಾ. ಅವ್ರ ಕ್ಯಾತ ಹಾಕ್ಯ ಬಾಬಾ, ಪೂರ ಖತಮ್ ಹೋಗ ನಂಗೆ ಅವ್ರ ಕುಚ್ಚ ಇವ ಕೇಳ್ಕೊ ಪೂರ್ತಿ ಮುಗಿತಾರೆ. ಯಾರನ್ನ ಇದ್ದಾರೆ, ಇನ್ನೇನಾದರೂ ಇದೆಯಾ ಪೆಂಡಿಂಗ್? ಅಮ್ಮನವರೇ ತುಳಿತಾವ್ರೆ ತುಳಿತಾವ್ರೆ ಇನ್ನೂ.
ಅಂತ ಅಮ್ಮನವ್ರು ತುಳಿದ್ರು ತುಳಿದ್ರು ಎದ್ದೆದ್ದು ಬತ್ತಾನ ಅನ್ನ ಹತ್ರ ಕತ್ರ ಸಾಕ್ಬಿಟ್ರು. ಕತ್ರಿಸ್ಬಿಟ್ರು ಇವೊಂದು. ಬಟ್ ಇವೊಂದು ಬಾಬಾವ್ರಿಗೆ ಹೇಳಿ ಅವನ್ನ ಹಿಡ್ತದಲ್ಲಿ ಒಂದು ಇದು ಕಟ್ಟಿಸು, ಇವನ್ನ ಬಿಟ್ಟರೆ ಇವನ್ ಮತ್ತೆ ಬಂದು ಇವ ಮನೆ ಅಂದರೆ ಕೊಡೋದಲ್ದೇ ನಿನಗೂ ಕೆಲಸ ನಿಲ್ಲಿಸ್ತಾನೆ. ಇವನ್ ಒಬ್ಬನೇ ತುಂಬ ಸ್ಟ್ರಾಂಗ್ ಆಗಿರೋದು, ಇವನ್ ಕೆಳಗೆ ಇವನಿಬ್ರು ಶಿಷ್ಯ ಅಂದರು ತುಂಬ ಆತ್ಮೀಯರು ಇವನಿಗೆ. ಅವರಿಬ್ರದ್ದು ಅಷ್ಟೊಂದು ಏನಿಲ್ಲ, ಆದರೂ ಇವನ್ ಸಮಕ್ಕೆ ಇದ್ದಾರೆ ಅವರು ಅವನು ಅಂತಿದ್ದಾರೆ. ಜೋ ಭಿ ಕಾಮ ಜೋ ಭಿ ಕರ್ಕೋ ಹಿನ್ನ ಪೂರ ಪೂರ ನಿಚೋಡ್ ಪೂರ ಅಂಕಿ ತಾಕತ್ ಪೂರ ಅಂಕಿ ಧಾಗೆ ಅಂಡರ್ ಮೇಲೆ ಧಾಗೆ ಮೇಲೆ ಬಂದಲು ಮಜಾಕೋ ಬಾಬಾಕನೆ ಬಂದಲು ತುಂಬ ದಾರದಲ್ಲಿ ಕಟ್ಟಾಕ್ ಹೇಳಿದ್ದೀನಿ. ನನ್ನ ಕೈಯಲ್ಲಿ ಒಂದು ದಾರ ಇದೆ, ಅವ್ರನ್ನ ಪೂರ್ತಿ ಕಂಟ್ರೋಲ್ ಈ ದಾರಕ್ಕೆ ಬರಬೇಕು ಬಾಬಾ ಅವ್ರಿಗೆ ಹೇಳಿದ್ದೀನಿ ನೋಡು. ಒಂದತ್ರ ಇರೋ ಶಕ್ತಿ ಒಂದೆಲ್ಲ ಇದಳ್ತಾ ಇದೆ ಮೇಲೆ, ದೇಹದಿಂದ ಮೇಲ್ಗಡೆ ಬರ್ತಾ ಐತೆ. ಯಾವುದೋ ಒಂದು ದುಷ್ಟಶಕ್ತಿ ಅವನ ಹತ್ರ ಇರೋ ದುಷ್ಟಶಕ್ತಿನೋ ಅದ್ರಲ್ಲಿ ಬಂತು. ಬಿಟ್ಬಿಡೋ ಬಿಟ್ಬಿಡೋ ಅಂತ ಒದ್ದಾಡ್ತಾನೆ. ಬೆಂಕಿ ಎತ್ಕಂತವನೇ ಅವನ ಕಾಲಾಗಿರೋ ಶಕ್ತಿ ಬರ್ತಾ ಐತೆ. ಚಪ್ಪಲಿಗೆ ಬೆಂಕಿ ಎತ್ಕಂತು ನಾದಿ ಅಲಿ ಎಂ ಮಜರ್ ಲಜಾಯಿ ಬಚಜಿದು ಹೋನಲ ಕಫಿನ ವಾಯಿಬು ಕುಲ್ಲುಮ್ ಹಮ್ಮಿನ ವಹಮ್ಮಿನ ಸೈಂಜಲಿ ಬಿದಾದಾ ಅಲ್ಲಾಹು ಅಬೀನ ಬೋತಿ ಕೈ ಮುಹಮ್ಮದ ಅಬಿ ವಲಾಯತಿ ಕೈ ಯಾಲಿಯು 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 ಯಾ ಸೈಯದ್ ಮುಹಿದ್ದೀನ್ ಯಾ ಶೇಖ್ ಮುಹಿದ್ದೀನ್ ಯಾ ವಲಿ ಮುಹಿದ್ದೀನ್ ಯಾ ಮೌಲಾನ ಮುಹಿದ್ದೀನ್ ಯಾ ಗೌಸ್ ಮುಹಿದ್ದೀನ್ ಯಾ ಖಾಜಾ ಮುಹಿದ್ದೀನ್ ಯಾ ಸುಲ್ತಾನ್ ಮುಹಿದ್ದೀನ್ ಯಾ ಖಲೀಲ್ ಮುಹಿದ್ದೀನ್ ಯಾ ಬಾದಶಾ ಮುಹಿದ್ದೀನ್ ಯಾ ಕುತುಬೆ ಮುಹಿದ್ದೀನ್ ಯಾ ಸೈಯದ್ ಅಹ್ಮದ್ ಕಬೀರ್ ಆಶಿಕ್ ಅಲ್ಲ ಮಾಶುಕ್ ಅಲ್ಲ ರಫಾ ಇಶ್ಕ ಅಲ್ಲ ಫಖ್ರು ಅಲ್ಲ ಯಾ ಸೈಯದ್ ಯಾ ಮುಹಿದ್ದೀನ್ ಫುಲ್ ದೇ ಎಲ್ಲ ಇದು ಕೆಮ್ಮು ಕೆಮ್ಮರ ಇದು ಬೆಂಕಿ ಎತ್ಕಂಡೆ ಸುಟ್ಟು ಹೋಗ್ತಾವನೆ. ಹಜರತ್ ನಿಜಾಮುದ್ದೀನ್ ಉಲಿಯ ಸರ್ಕಾರ್ ಅಂದರೆ ಸೈಯದಿನ ಬಾಬಾ ಫಖ್ರುದ್ದೀನ್ ಉಲಿಯ ಸರ್ಕಾರ್ ಬಾಡಿ ಎಲ್ಲ ಸುಟ್ಟು ಭಸ್ಮ ಆಗೋಯ್ತು, ತಲೆ ಮಾತ್ರ ಐತೆ. ಮರ್ದನ ಸರ್ಕಾರ ತಾಜುದ್ದೀನ್ ಬಾಬಾ ದೂದ್ದನ ಬಾಬಾ ಯಕಿನ್ ಶೌಲಿ ಬಾಬಾ ಸೈಯದ್ ಮೊಹಮ್ಮದ್ ಶರೀಫ್ ಉಲ್ ಮದೀನ್ ಬಾಬಾ ತಬ್ಲಿ ಅಲಂಬಾ ಶಾಸಕರ ಖಾದರ್ ಒಂದು ಮಡಿಕೆ ಹೊಳಿಕ್ ಹಾಕ್ಬಿಟ್ರು ಮುಚ್ಚಿಬಿಟ್ರು ಬಾಬಾ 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 ಫರೀದುದ್ದೀನ್ ಬಂಜಶೇಖರ್ ಬಾಬಾ ಮಿಠಾನಿ ಸರ್ಕಾರ್ ಬಾಬಾ ಅನ್ಬೋದಿನ ತಗೊಂಡೋಗಿ ಸಮುದ್ರದೊಳಗೆ ಕೆಸದ್ಬಿಟ್ರು. ಆ ಮಡ್ಕೆನ ಸಮುದ್ರದೊಳಗೆ ಕೆಸದ್ಬಿಟ್ಟು ಕೆಳಕ್ಕೆ ಒದ್ಬಿಟ್ರು. ಕತೆ ಮುಗೀತು. ಪೂರ್ತಿ ಬಂತ ಕಂಟ್ರೋಲು ದಾರಕ್ಕೆ ಒಂದು ತಗೋದ್ಬಿಟ್ಟು ಎಸೆದ್ಬಿಟ್ರು. ಆ ದಾರನ ಬಾಬಾ ಕೈ ಕಟ್ಕಂತವ್ರೆ ಕಟ್ಕಂಡ್ರು. ಒಂದು ಸಮುದ್ರದೊಳಗೆ ಹೋಗ್ಬಿಡ್ತು ಒಂದು ಅಸ್ತಿತ್ವ. ಮತ್ತೆ ಮೂರು ಜನ ಅಮ್ಮನವ್ರನ್ನ ಕರ್ಕೊಂಡು ಬಾಬಾವರೆಲ್ಲ ಹೋಗ್ತಿದ್ದಾರೆ. ಎರಡು ದೇವಸ್ಥಾನ ಕಾಣಿಸ್ತಿದೆ, ಒಂದು ಗೋಕರ್ಣ ದೇವಸ್ಥಾನ ಬೀಚು, ಇನ್ನೊಂದು ಇದೇ ಊರಲ್ಲಿ ಇಲ್ಲಿ ದೇವಸ್ಥಾನ ಇದೆ. ಆ ದೇವಸ್ಥಾನ ಪೂಜಾರಿ ಪೂಜಾರಿ ಅವ್ರ ಶಿಷ್ಯ ಅವನಿಂದನೇ ಇಷ್ಟಲ್ಲ ಇವ್ರ ಮನೆಗೆ ಜಾಸ್ತಿ ಆಗ್ತಾ ಇರೋದು ಪೂಜಾರಿ ಶಿಷ್ಯ. ಅವನು ಏನಿದೆ ಮುಗಿಸ್ಬಿಡ್ತಾ ಮಾತಾಡ್ಬಿಟ್ರು ಪೂಜೆ ಮಾಡ್ತಾವನೆ ಒದ್ಬಿಟ್ರು. ಉಸ್ಕಿ ತಾಕತ್ ಬೇಕನ್ಸ್ಲೇ ಬಾಬಾ ಅಮ್ಮನರೇ ಓದ್ಬಿಟ್ರು ಪೂರ್ತಿ ಹತ್ರ ಇರೋ ಶಕ್ತಿ ಎಲ್ಲ ತಗೋಬಿಡ್ತಾರೆ. ನಾನು ನೆಲ್ಗೆ ಕಟ್ ಮಾಡಿಬಿಟ್ರು, ನೆಲ್ಗೆಗೇನೋ ಚುಪ್ಪಿಂತನ ಚುಚ್ಚಿಬಿಟ್ಟು ಅರ್ಧ ಅರ್ಧ ಮಾಡಿಬಿಟ್ರು. ಮಂತ್ರಶಕ್ತಿ ತಂತ್ರಶಕ್ತಿ ಏನೇನು ಕಲ್ತಿದ್ದಾನೆ ಎಲ್ಲ ಶಕ್ತಿಗಳೆಲ್ಲ ತಗೋಬಿಡಮ್ಮ. ಇವೊಂದು ಮುಗೀತು ಕಣ, ಇವೊಂದೇನಿಲ್ಲ, ಒಂದು ಯಾವ್ದು ಬರೀ ನಿಂಬೆಹಣ್ಣು ಮಂತ್ರಿಸೋದು ಅಷ್ಟೇ, ಒಂದು ಅಷ್ಟೇ ಒಂದು ಮುಗೀತು. ಇಲ್ಲಿ ಮೂರು ಜನ ಮುಗಿದ್ರ ಇನ್ನೂ ಯಾರನ್ನ ಇದಾರ ತಾಯಿ?
ಇಲ್ಲಿ ಇನ್ನೊಬ್ಬ ದೇವಸ್ಥಾನ ಪೂಜಾರಿ ಇದ್ದಾನೆ, ಇಬ್ಬರು ಪೂಜಾರಿ. ಅವನು ಏನಿದೆ ಮುಗಿಸ್ಬಿಡ್ತಾಯಿ. ಅವನು ಹೋಗೆಲ್ಲ ಬಲಿ ಕೊಟ್ಟು ಬಂದವನೇ. ಮಾರಮ್ಮ ನಮಸ್ಕಾರ. ಅಮ್ಮ ಎದ್ದು ಬಂದರು. ನಮಸ್ಕಾರ ತಾಯಿ. ಇವನು ನನಗೆ ಪೂಜೆ ಮಾಡ್ತಾನೆ ಕಣ. ನೋಡಮ್ಮ ತೊಂದರೆ ಕೊಟ್ಟಿದ್ದಾನಲ್ಲ ತಾಯಿ, ಏನು ತಾಯಿ ಮಾಡೋದು. ಇವನು ಇವ್ರ ಅಪ್ಪ ಸೇರಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ಮಾಡ್ತೀವಿ ಅಂತ ಕನ್ಫರ್ಮ್ ಇದ್ರಾಗ ಅವ್ರು ಕಣ. ಇವರೋ ಇವರೇ ಕಣ. ನೋಡಮ್ಮ ನೀನೇ ತಡಿಬೇಕಮ್ಮ. ಇವ್ರಿಗೆ ಯಾವ್ದು ನಾನು ಸಪೋರ್ಟ್ ಕೊಟ್ಟಿಲ್ಲ ಕಣ. ಆದರೂ ಯಾವುದೋ ಒಂದು ಏನೋ ಒಂದು ಮಂತ್ರ, ಬರೇ ಮಂತ್ರ ಹೇಳ್ಕೊಂಡೆ ಇವರು ಮಂತ್ರೂಸಿ ಮಂತ್ರೂಸಿ ಎಲ್ಲರಿಗೂ ಕೆಟ್ಟದೇ ಮಾಡಿರೋದು ಕಣ. ಇವರು ಇಂಥವ್ರು ಇರಬೇಕಮ್ಮ, ಇಂಥವ್ರದ್ದು ಏನಿದೆ ಶಕ್ತಿಗಳು ತಗೋಬಿಡಮ್ಮ. ನನ್ನ ಹತ್ರ ಮಂತ್ರ ತಗೊಳಕ್ ನನಗೆ ಬರಲ್ಲ. ಯಾರನ್ನ ಕರೀಲಮ್ಮ? ಈ ಮನೆ ಕಾಯ್ತಾಳು ನೋಡು. ಅವರಿಬ್ರು ಅವರಿಬ್ರು ಫಸ್ಟ್ ಬಿಡಿಸು ಅಂತ ಅವಾಗಲೇ ಹೇಳಿದ್ರಲ್ಲ ನಮ್ಮ ಅಕ್ಕ. ಹಾಂ ಬಿಡಿಸು ಅವ್ರನ್ನ. ಸರಿ ಅಮ್ಮ ಸರಿ. ಔಝುಬಿಲ್ಲಾಹಿ ಮಿನ ಶೈತಾನಿರ್ ಜೀಮ್. ಬಿಸ್ಮಿಲ್ಲಾಹಿ ರಹ್ಮಾನಿರ್ ರಹೀಮ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಸೈಯದಿನ ಶಫಿಯನ ಹಬೀಬನ ನಬಿಯನ ಮೌಲಾನ ಮುಹಮ್ಮದಿನ ಬಾರಿಕ ವಸಲ್ಲಿಮ. ಅಲ್ಲಾಹುಮ್ಮ ಸಲ್ಲಿ ಅಲಾ ಸೈಯದಿನ ಶಫಿಯನ ಹಬೀಬನ ನಬಿಯನ ಮೌಲಾನ ಮುಹಮ್ಮದಿನ ಬಾರಿಕ ವಸಲ್ಲಿಮ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಸೈಯದಿನ ಶಫಿಯನ ಹಬೀಬನ ನಬಿಯನ ಮೌಲಾನ ಮುಹಮ್ಮದಿನ ಬಾರಿಕ ವಸಲ್ಲಿಮ್. ನಾದಿ ಅಲಿ ಯಮಜರ ಲಜಾಯಿ ಬತಜಿದ ಹುನ ಲಕ ಫಿನ ವಾಯಿಬ ಕುಲ್ಲಂ ಹಮ್ಮಿನ ವ ಗಮ್ಮಿನ ಸೈಯದಿಲ್ ಬಿಸ್ಮತಿಕ ಯಾ ಅಲ್ಲಾಹು ವ ಬಿನ ಬೋದಿಕ ಯಾ ಮುಹಮ್ಮದ ವ ವಿಲಾಯತಿಕ ಯಾ ಅಲಿಯು ಯಾ ಅಲಿಯು ಯಾ ಅಲಿಯು. ಅಸ್ಸಲಾಮು ಅಲೈಕುಮ್. ವಾ ಜೋ ಬಿ ಘರ್ ಕೆ ಶಕ್ತಿಯೋ ಕೋ ಬಂದ್ ಕೋದಲ್ ಕೋ ಹಿಂ ಕೋ ರಿಲೀಸ್ ಕರದಲ್ ಅಲ್ಲಾಹು ಅಲ್ಲಾಹು ರಸೂಲ್ ಕಾ ವಾಸ್ತಾ ಮೌಲಾ ಅಲಿ ಮುಶ್ಕಿಲ್ ಕುಶಾ ಶೇರೆ ಖುದಾ ಕಾ ವಾಸ್ತಾ. لا فتا الا لله سيف الا ذو الفخار شاه مرد شعر يزدا قوت پروردگار جو بھی وبن کو ہم جو بھی ان کو قید میں لے کو ہم رہا کرو بابا اشهد ان لا اله الا الله حق لا اله الا الله محمد رسول الله يا غوث المدد يا غوث المدد يا غوث المدد مود 9 ಮೇಕೆ ಬಲಿ ಕೊಟ್ಟವರೆ 21 ಕೋಳಿ ಕೊಯ್ದವರೆ ಕಟ್ಟಾಕೋದಕ್ಕ ಇವ್ರು ಮಾಡಿಸಿರೋದು ಅಮ್ಮನವ್ರ ಕಟ್ಟಾಕೆ. ಅದು ಅಮ್ಮನವ್ರ ದೇವಸ್ಥಾನದಾಗೇನೆ ನೋಡು ರಿಲೀಸ್ ಆದ್ರ ನೋಡು. ಚಿಕ್ಕಮ್ಮವ್ರು ಚಿಕ್ಕಮ್ಮವ್ರಿಗೆ ದೊಡ್ಡಮ್ಮವ್ರ ಸಿಹಿ. ಚಿಕ್ಕಮ್ಮವ್ರು ಬಂದ್ರು ಈಚೆ ಇನ್ನೂ ಕುಯ್ತಾವ್ರೆ ಕೋಳಿನ. ಕುಯ್ತಿವ್ರ ನೆದ್ದೆಗೆ ಚಾಕು ಕಡ್ಗ ತಂದು ಚುಚ್ಚಿಬಿಟ್ರು ಎಲ್ಲ ಓಡೋಗ್ಬಿಟ್ಟ. ಚಿಕ್ಕಮ್ಮವ್ರಿಬ್ರು ಬಂದರು ರಿಲೀಸ್ ಹತ್ರ ಪೂರ್ತಿಯಾಗಿ. ಹಾಂ ಅವರಿಬ್ರು ದೊಡ್ಡವರಾದ್ರು, ಇನ್ನೊಬ್ರು ದೊಡ್ಡವರಿದ್ದಾರೆ. ರಿಲೀಸ್ ಕರೆದ ಅವ್ರು ಈಚೆಗೆ ಬರೋಕೆ ಆಗ್ತಿಲ್ಲ. ನಾದಿ ಅಲಿ ಯಮಜರ ಲಜಾಯಿ ಬತಜಿದ ಹುನ ಲಕ ಫಿನ ವಾಯಿಬ ಕುಲ್ಲಂ ಹಮ್ಮಿನ ವ ಗಮ್ಮಿನ ಸೈಯದಿಲ್ ಬಿಸ್ಮತಿಕ ಯಾ ಅಲ್ಲಾಹು ವ ಬಿನ ಬೋದಿಕ ಯಾ ಮುಹಮ್ಮದ ವ ಬಿ ವಲಾಯತಿಕ ಯಾ ಅಲಿಯು ಯಾ ಅಲಿಯು ಯಾ ಅಲಿಯು. ನಾದಿ ಅಲಿ ಯಮಜರ ಲಜಾಯಿ ಬತಜಿದ ಹುನ ಬಸ್ವಾ ಬಂದರು ಹಮ್ಮಿನ ವ ಗಮ್ಮಿನ ಸೈಯದಿಲ್ ಬಿಸ್ಮತಿಕ ಯಾ ಅಲ್ಲಾಹು ವ ಬಿನ ಬೋದಿಕ ಯಾ ಮುಹಮ್ಮದ ವ ಬಿ ವಲಾಯತಿಕ ಯಾ ಅಲಿಯು ಯಾ ಅಲಿಯು ಯಾ ಅಲಿಯು. ಜೋ ಬಿ ಆಡಾ ಹೇ ಪೂರಾ ಕಾ ಪೂರಾ ದೂರ್ ಹೋ ಜಾಯ ಅಶ್ಹದು ಅಲ್ಲಾ ಬಗದಾದಿ ಹಕ್ ಲಾ ಇಲಾಹ ಇಲ್ಲಲ್ಲಾ ಮುಹಮ್ಮದ ರಸೂಲುಲ್ಲಾಹ್ ಯಾ ಅಲಿ ಅಲ್ ಮದದ್ ಯಾ ಅಲಿ ಅಲ್ ಮದದ್ ಯಾ ಅಲಿ ಅಲ್ ಮದದ್. ಹಿಂದೆ ಹಿಂದೆ ಎಲ್ಲ ಕ್ಲಿಯರ್ ಆಗ್ತಾ ಐತೆ. ನಾದಿ ಅಲಿ ಯಮಜರ ಲಜಾಯಿ ಬತಜಿದ ಹುನ ಲಕ ಫಿನ ವಾಯಿಬ ಕುಲ್ಲಂ ಹಮ್ಮಿನ ವ ಗಮ್ಮಿನ ಸೈಯದಿಲ್ ಬಿಸ್ಮತಿಕ ಯಾ ಅಲ್ಲಾಹು ವ ಬಿನ ಬೋದಿಕ ಯಾ ಮುಹಮ್ಮದ ವ ಬಿ ವಲಾಯತಿಕ ಯಾ ಅಲಿಯು ಯಾ ಅಲಿಯು ಯಾ ಅಲಿಯು. ನಾದಿ ಅಲಿ ಯಮಜರ ಲಜಾಯಿ ಬತಜಿದ ಹುನ ಲಕ ಫಿನ ವಾಯಿಬ ಕುಲ್ಲಂ ಹಮ್ಮಿನ ವ ಗಮ್ಮಿನ ಸೈಯದಿಲ್ ಬಿಸ್ಮತಿಕ ಯಾ ಅಲ್ಲಾಹು ವ ಬಿನ ಬೋದಿಕ ಯಾ ಮುಹಮ್ಮದ ವ ಬಿ ವಲಾಯತಿಕ ಯಾ ಅಲಿಯು ಯಾ ಅಲಿಯು ಯಾ ಅಲಿಯು. ನಾದಿ ಅಲಿ ಯಮಜರ ಲಜಾಯಿ ಬತಜಿದ ಹುನ ಲಕ ಫಿನ ವಾಯಿಬ ಕುಲ್ಲಂ ಹಮ್ಮಿನ ವ ಗಮ್ಮಿನ ಸೈಯದಿಲ್ ಬಿಸ್ಮತಿಕ ಯಾ ಅಲ್ಲಾಹು ಬಸವಣ್ಣವರು ಬಂದು ಕುದೀತಾವ್ರೆ ಅವಕ್ಕೆಲ್ಲ ಬಿ ವಲಾಯತಿಕ ಯಾ ಅಲಿಯು ಯಾ ಅಲಿಯು ಯಾ ಅಲಿಯು. ನಾದಿ ಅಲಿ ಯಮಜರ ಲಜಾಯಿ ಬತಜಿದ ಹುನ ಲಕ ಫಿನ ವಾಯಿಬ ಕುಲ್ಲಂ ಹಮ್ಮಿನ ವ ಗಮ್ಮಿನ ಸೈಯದಿಲ್ ಬಿಸ್ಮತಿಕ ಯಾ ಅಲ್ಲಾಹು ಅಬೀನ ಬೋದಿಕ ಯಾ ಮುಹಮ್ಮದ ಅಬಿ ವಲಾಯತಿಕ ಯಾ ಅಲಿಯು ಯಾ ಅಲಿಯು ಯಾ ಅಲಿಯು. ಜೋ ಬಿ ಹೋ ಪೂರಾ ಪೂರಾ ಆಡ ನಿಕಲ್ ಜಾ. ಇಬ್ರು ಬಸವಣ್ಣವರು ಕುದೀತಾವ್ರೆ ಗುದ್ದು ಗುದ್ದು ಅದು ಹಾಕಿರೋ ಏನೋ ಅಂಟಿಸಿದ್ದಾರೆ ಅಮ್ಮನವ್ರ ಹತ್ರ ಅಡ್ಡ ಮಾಡಿರೋದು ಅದೆಲ್ಲ ಗುದ್ದು ಗುದ್ದು ಎಲ್ಲ ಕಿತಾಕಿ ತೂತ ಮಾಡ್ತಿದ್ದಾರೆ. ಬಾಮ್ಮ ಬಾ ತಾಯಿ. ಇವ್ರ ದೇವಸ್ಥಾನ ಕಟ್ಟಾಗ್ತದೆ ಅಲ್ದಾನೆ ಅಮ್ಮನವ್ರು ಕಟ್ ಅಮ್ಮನವ್ರು ಸುತ್ತುವನು ಅದಕ್ಕೆ ಬಂದಾನೆ ಹೇಳ್ತಾವ್ರೆ ಚಿನ್ನದ ಸರ್ಪಣಿಯಿಂದ ಚಿನ್ನ ತಗೊಂಡೋಗ್ಬಿಟ್ಟಿದ್ದಾರೆ.
ಅನ್ನೋರು ಓಲೆ ಕೊಟ್ಟಿದ್ದಾರೆ. ಮತ್ತೆ ಹಣೆಗೆ ಒಂದು ಏನೋ ತಾಂಡವ ಮಾಡಿಸಿ ಅಮ್ಮನವರ ಹಣೆಗೆ ಇಡಿಸಿದ್ದಾರೆ. ಹಣೆಗಿರೋದ್ ಕಿತ್ತು ಬಿದ್ದೋಯ್ತು, ಓಲೆನ ಕಿತ್ತೆಸೋದ್ಬಿಟ್ರು. ಬಸವ ಅವರು ಇಬ್ರು ಅನ್ನೋದು ಎಲ್ಲ ಕ್ಲಿಯರ್ ಮಾಡ್ಕೊಂಬಂದ್ರು. ದೇವಸ್ಥಾನ ಮೂರು ರೌಂಡ್ ಹಾಕ್ತಿದ್ದಾರೆ. ಅಮ್ಮನವ್ರು ಇಲ್ಲ, ಅಮ್ಮನವ್ರು ಇನ್ನೂ ಅಲ್ಲೇ ಇದ್ದಾರೆ. ಅಮ್ಮನವ್ರು ಕಾಲು ಕಟ್ಟಾಕಿದ್ದಾರೆ ಇವಾಗ, ಅದೆಲ್ಲ ಕಟ್ಟಾಗ್ತೈತೆ. ಕಟ್ಟಾಯ್ತು, ಅಮ್ಮನವ್ರು ಎದಳಕ್ಕೆ ಆಗ್ತಿಲ್ಲ. ಫುಲ್ ಅಮ್ಮನವ್ರು ಸುಸ್ತು ಮಾಡಿಬಿಟ್ಟಿದ್ದಾರೆ ಅಮ್ಮನವ್ರನ್ನ. ನೋಡ್ಕೋ, ಅಮ್ಮ ಪವರ್ ಹತ್ತೈತೆ ನೋಡ್ಕೋ. ಬಾ ನೆಗೆಟಿವ್ ಶಕ್ತಿಗಳನ್ನ ತುಂಬಿಟ್ಟವೆ, ಹೆಜ್ಜೆಜ್ಜೆಗೂ ತುಂಬಿದಾವೆ. ನಮಸ್ಕಾರ ತಾಯಿ. ನಮಸ್ಕಾರ ಕಣ. ನಿಮಗೇನಮ್ಮ ಇನ್ನೂ ಏನಾದ್ರು ತೊಂದರೆ ಇದೆಯಮ್ಮ? ನನ್ನನ್ನೇ ಅವ್ರು ಎದಳಾಕ್ ಬಿಡ್ತಿಲ್ವೋ? ಏನ್ ಮಾಡಿದಾರಮ್ಮ ಇನ್ನು? ಕೈಯೆಲ್ಲ ಇದು ಮಾಡಿಬಿಟ್ಟವ್ರೆ, ಕಟ್ಬಿಟ್ಟವ್ರೆ. ಕೈಯಿಂದ ಏನೇ ಇದ್ಕೊಡಕ್ಕಾಗ್ತಿಲ್ಲ, ಎದ್ದಾಕಾಗ್ತಿಲ್ಲ ಕಣ ನನಗೆ. ತೆಗಿತೀನಿ ನೋಡ್ಕೊತಾಯಿ, ತೆಗಿ. ನನಗೆ ನನಗೆ ಸಂಪೂರ್ಣ ಶಕ್ತಿ ನನ್ನ ಹತ್ರ ಐತೆ, ಆ ಶಕ್ತಿನ ಈಚೆಗೆ ಬರ್ಸು. ಸರಿ ತಾಯಿ, ಸರಿ ತಾಯಿ. ನೋಡ್ಕೊ ಅಮ್ಮ, ನನಗೆ ಅದು ಕಟ್ಟಾದರೆ ಹೇಳಮ್ಮ, ಅದೆಲ್ಲ ಬಿಚ್ಚೋದ್ರೆ ಹೇಳ್ತಾಯಿ. ಕಟ್ಟಿರೋದು ಮೊದಲು ಬಲ್ಗೆ ಆ ಶಕ್ತಿನ ಬಿಡಿಸ್ಬೇಕು ಅಂದರೆ, ನನ್ನ ಸುತ್ತಮುತ್ತ ಬಸವಣ್ಣ ಇದ್ದಾರಲ್ಲ, ಅವ್ರ ಕೈ ಅವರು ಓಡಾಡ್ತಿದ್ದಾರೆ, ಅವರು ಆಗೋವಷ್ಟೆಲ್ಲ ಮಾಡ್ತಿದ್ದಾರೆ. ಅದು ದೇವಸ್ಥಾನದ ಆಚೆ ಇರೋದೆಲ್ಲ ಬಿಡಿಸಿದಾರ ಅವರು. ಮೈನ್ ಡೋರಲ್ಲಿ ಯಾರನ್ನ ಶಕ್ತಿ ಕರೆಸು, ಜಾಡ್ಸ್ ಹೊತ್ತು. ಮತ್ತೆ ಒಳಗಡೆ ಇರೋ ಏನು ಏನೇನು ಕೆಟ್ಟು ಇದಾವೋ ಅದನ್ನೆಲ್ಲ ಆಚೆ ಕರ್ಕೊಂಡು ಸರಿ ಒಂದು ಕಟ್ಟಾಕ್ಬಿಡು. ಸರಿ ಅಮ್ಮ, ಚೌಡೇಶ್ವರಿ ಅಮ್ಮನ ಕರೆಸ್ಕೊಂತೀನಿ ತಾಯಿ. ಕರೆಸ್ಕೊ. ನಮಸ್ಕಾರ ತಾಯಿ. ಅವರೆಲ್ಲ ಎದುರ್ಕಂತವ್ರೆ ದೇವ ಕೆಟ್ಟ ಶಕ್ತಿಗಳೆಲ್ಲ. ನಮಸ್ಕಾರ ಅಮ್ಮ. ನಮಸ್ಕಾರ ಅಮ್ಮ. ಚೂರು ನೋಡಮ್ಮ, ಅಮ್ಮಂಗೇನೋ ಕಟ್ಟಾಕಿದಾರಂತೆ ಅಲ್ಲಿ. ಸ್ವಲ್ಪ ನೋಡು ತಾಯಿ, ಅಲ್ಲಿ ಒಳಗಡೆ ಏನೇನಿದೆಯೋ ಕೆಟ್ಟ ಶಕ್ತಿಗಳೆಲ್ಲ, ಸ್ವಲ್ಪ ನೋಡಮ್ಮ. ಇವ್ರು ಎದುರ್ಕಂತಾರೆ ಕಣ. ಆದರೂ ನನ್ನ ತಂಗಿಗೆ ಅವನೇನೋ ಮಾಡಿಸಿದಾನೆ, ಅದೆಲ್ಲ ತಂದು ಮಂತ್ರಿಸಿರ ತಂದು ಇವರು ನನ್ನ ತಂಗಿಗೆ ಇಟ್ಟವ್ರು ಕಣ. ಅದಕ್ಕೇ ಅವಳಿಗೆ ಫುಲ್ ಶಕ್ತಿ ಎಲ್ಲ ಈಚೆ ಬರೋದಕ್ಕಾಗ್ತಿಲ್ಲ. ಏನು ಮಾಡಬೇಕು ನೀನು? ನುಗ್ಗಿ ಮಾಡು ತಾಯಿ, ಬಿಡಬೇಡ ಯಾರನ್ನೂ ಅಲ್ಲಿ. ಎಂಥ ಜನ ಅಮ್ಮ? ಅವಳ ಕೈಯಲ್ಲಿರೋದೊಂದು ಎರಡು ಬಳೆ ಇದ್ದಾವೆ, ಅದೊಂದು ಕಿತ್ತೆಸಿ ನೀನು. ಸರಿ ಸರಿ ಅಮ್ಮ. ಬಾಬರ್ ಕೈಗೆ ಸಿ ಕೀಳಿಸು. ಅಸ್ಲಾಂ ವಲೈಕುಮ್. ಅಸ್ಲಾಂ ವಲೈಕುಮ್. ಬಾ ಜೋ ಬಿ ಕ್ಯಾಕ್ ಬಂಗಡಿಯಾ ಹಿಂಗತೆ ದೇಖೋ ಬಾಬಾ, ಅಮ್ಮಗೆ ಹಾಕೋ ಕಾಡ್ಕೊ ಫೇಕೋ ಬಾಬಾ. ಕ್ಯಾಕಿ ಅಮ್ಮ ದಾಲಿನ ಸಮಂತರಿಸ್ಕೊ. ಬಾಬರ್ ಅದನ್ನು ಮುಟ್ಟಿದ್ರು, ಹೋಗಿ ಕರೆಂಟ್ ಹೊಡೆದಂಗೆ ಹಿಂದಕ್ಕೆ ಬಂದ್ಬಿಟ್ರು. ಅದಕ್ಕೇನೋ ಅದಕ್ಕೇನೋ ನೀರು ಹಾಕ್ತಿದ್ದಾರೆ. ನಾದಿ ಅಲಿಯ ಮಸ್ಗಳ ಜಾಯಿ ಬಚ್ಚಿದ್ದು ಹೊನಲ ಕಫಿನ ವೈಭವ ಕುಲ್ಲು ಮಮ್ಮಿನ ಮಮ್ಮಿನ ಸೈನ್ಯಲಿ ವೇಸ್ಮತಿ ಕೈ ಅಲ್ಲಾಹ ಅಭಿನ ಭೌತಿಕ ಮೊಹಮ್ಮದ್ ಅಭಿ ವಲಾಯತಿ ಕೈ ಯಾಲಿಯು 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 ಯಾ ಸೈಯದ್ ಮೊಹಿದ್ದೀನಿ ಯಾ ಶೇಖ್ ಮೊಹಿದ್ದೀನ್ ಯಾ ವಲಿ ಮೊಹಿದ್ದೀನ್ ಯಾ ಮೌಲನ ಮೊಹಿದ್ದೀನ್ ಯಾ ಹೌಸ್ ಅಮ್ಮವ್ರ ಕೈ ಬಿಡಿಸ್ಕೊಂಡ್ರು. ಮೊಹಿದ್ದೀನ್ ನಮ್ಮ ಮಗದು ಮೊಹಿದ್ದೀನ ಖಲೀಲ್ ಮೊಹಿದ್ದೀನ ಬಾದಶಾ ಮೊಹಿದ್ದೀನ ಕುದುಬೆ ಮೊಹಿದ್ದೀನ್ ಯಾ ಸೈಯದ್ ಅಹಮದ್ ಕಬೀರ್ ಆಶಿಕಲ್ ಮಾಶುಕಲ್ ರಫಾ ಇಶ್ಕಲ್ ಫಖ್ರುಲ್ ಯಾ ಸೈಯದ್ ಯಾ ಮುರ್ಷದ್ ಯಾ ಪಂಜತನಿ ಪಾಕಲ್ ಮುದತ್ ಯಾ ಸೈಯದ್ ಮೊಹಿದ್ದೀನ್ ಯಾ ಶೇಖ್ ಮೊಹಿದ್ದೀನ್ ಯಾ ವಲಿ ಮೊಹಿದ್ದೀನ್ ಯಾ ಮೌಲನ ಮೊಹಿದ್ದೀನ್ ಯಾ ಹೌಸ್ ಮೊಹಿದ್ದೀನ ಖಾಜಾ ಮೊಹಿದ್ದೀನ ಸುಲ್ತಾನ್ ಮೊಹಿದ್ದೀನ ಮಗದು ಮೊಹಿದ್ದೀನ ಖಲೀಲ್ ಮೊಹಿದ್ದೀನ್ ಯಾ ಬಾದಶಾ ಮೊಹಿದ್ದೀನ ಕುದುಬೆ ಮೊಹಿದ್ದೀನ್ ಅಲ್ಲಿರೋ ಶಕ್ತಿಗಳೆಲ್ಲ ಬಾಬರ್ನ ಮುತ್ಕಂತಾವೆ. ಯಾ ಸೈಯದ್ ಯಾ ಮುರ್ಷದ್ ಯಾ ಪಂಜತನಿ ಪಾಕಲ್ ಮುದತ್ ನಾದಿ ಅಲಿ ಎಂ ಮಜರ್ ಲಜಾ ಇಬ ತಜಿದು ಹುನಲಕ ಫಿನ್ನ ವೈಬ ಕುಲ್ಲು ಮುಹಮ್ಮಿನ್ ವ ಗಮ್ಮಿನ್ ಸೈಂಜಲ ಬೇಸ್ಮತ್ ಕೈ ಅಲ್ಲಾಹು ಅಬೀನ ಭೌತಿಕ ಮೊಹಮ್ಮದ್ ಅಬಿ ವಲಾಯತ್ ಕೈ ಯಾಲಿಯು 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 ನಾದಿ ಅಲಿ ಎಂ ಮಜರ್ ಲಜಾ ಇಬ ತಜಿದು ಹುನಲಕ ಫಿನ್ನ ವೈಬ ಕುಲ್ಲು ಮುಹಮ್ಮಿನ ವ ಗಮ್ಮಿನ್ ಸೈಂಜಲ ಬೇಸ್ಮತ್ ಕೈ ಇಮ್ರಾಮ್ ತರಗಾ ಬಾಬಂ ಕರ್ಸೋ ಮೊಹಮ್ಮದ್ ಅಬಿ ವಲಾಯತ್ ಕೈ ಯಾಲಿಯು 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 ಅಸ್ಸಲಾತು ವಸ್ಸಲಾಮು ಅಲೈಕಾ ಯಾ ಮಿರತ ಕಲ್ ಮುಸ್ತನ್ ಶವಲಿ ಬಾವ ಅಸ್ಸಲಾತು ವಸ್ಸಲಾಮು ಅಲೈಕಾ ಯಾ ಮಿರತ ಕಲ್ ಮುಸ್ತನ್ ಶವಲಿ ಬಾವ ಅಸ್ಸಲಾತು ವಸ್ಸಲಾಮು ಅಲೈಕಾ ಯಾ ಮಿರತ ಕಲ್ ಮುಸ್ತನ್ ಶವಲಿ ಬಾವ
ಇಮ್ರಾನ್ ಇವರು ಸ್ಮಶಾನದಲ್ಲಿ ಬಲಿ ಕೊಟ್ಟು ಇವರು ಮಹಾಕಾಳಿ ಅಮ್ಮನವ್ರನ್ನ ಸ್ಮಶಾನ ಕಾಳಿ ಅಮ್ಮನವ್ರನ್ನ ಶಾಂತಿ ಪಡಿಸೋರು. ಅಮ್ಮನವ್ರು ಇವಾಗಲೇ ಅವರು ಬರಲ್ಲ ಅಂತಿದ್ದಾರೆ. ಇಲ್ಲಿರೋ ಶಕ್ತಿಗಳು ಅವ್ರು ಕರೆದ್ರೆ ಮಾತ್ರ ಹೋಗೋದು. ಅಲ್ಲಿ ಹೋಗ್ಬೇಕು ಅಂದರೆ ನಿನ್ನ ಹತ್ರ ಇರೋ ಎಲ್ಲ ಶಕ್ತಿನೂ ಕರೆಸಿ ಇವನು ಮಾಡಿಸಿರೋ ಬಲಿ ಕೊಟ್ಟಿರೋದು ಎಲ್ಲದಕ್ಕೂ ಅಲ್ಲಿರೋ ಆತ್ಮಗಳ್ದು ಒಂದೆರಡು ನರ ಬಲಿನೂ ಕೊಟ್ಟು ಅನ್ಕೊಳೋ ಇವನಾರೋ ಸತ್ತೋಗ್ಲಿ ಅಂತ ಸಾಯಿಸೋಕೆ ಮಾಡಿಸೋರೆ. ಆ ಸ್ಮಶಾನ ಫುಲ್ಲು ಬೆಂಕಿ ಹತ್ತಿಸ್ಬಿಡು, ಅಮ್ಮನವ್ರನ್ನ ನೀನು ಈಚಿಗೆ ಬರ್ಸು, ಅಮ್ಮನವ್ರ ಕೋಪ ಬರೆಸಿ ಈಚಿಗೆ ಕರೆಸು. ಸರಿ ಬಾಬಾ ಹೇಳ್ತಿರಲ್ಲ. ಹ್ಞೂ, ಬಾಬಾರು ಹೇಳ್ತಿದ್ದಾರೆ. ಆಮೇಲೆ ದರ್ಗಾ ಬಾಬಾರನ್ನ ಕರ್ಸ್ಕೊಂಡ್ರು. ಒಬ್ರು ಬೆಟ್ಟದ ಮೇಲಿಂದ ಹೇಳ್ಕೊಂಡ್ಬಿಡ್ತಿದ್ದಾರೆ ಇನ್ನೊಬ್ರು ದರ್ಗದಿಂದ ಬರ್ತಿದ್ದಾರೆ. ಮೂರು ಜನ ಬಂದಿರು. ಸಲಾಮ್ ಅಲೈಕುಮ್ ಇಮ್ರಾನ್. ಬಾಬಾ ಸರ್ ದೇಖೋ ಬಾಬಾ ಕ್ಯಾ ಹೈ ಸಮಸ್ಯಾ ಜರಾ ಖತಮ್ ಕರ ದಾಲೆಂಗೇ ಬಾಬಾ ಅಲ್ಲಾಹ್ ರಸೂಲ್ ಕಾ ವಾಸ್ತಾ. ನೀನು ಪಠಾನೆ ಮಾಡು. ಬಿಸ್ಮಿಲ್ಲಾಹಿ ರಹ್ಮಾನಿ ರಹೀಮ್ ಸಲ್ಲಲ್ಲಾಹು ಅಲೈಕಾ ಯಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಕಾ ಯಾ ಅಲಿ ವಕ್ತಿವಿ ಅಲೈಕಾ ಯಾ ಮುಹಮ್ಮದ್ ಬಿಸ್ಮಿಲ್ಲಾಹಿ ರಹ್ಮಾನಿ ರಹೀಮ್ ನಾದಿ ಅಲಿ ಯಮ್ಮಜ್ಜೂರ್ ಅಲ್ಲಾ ಜಾಯಿ ಬತ್ತಿ ಹುನಾ ಲಕ ಫಿನ್ ವೈಬ ಕುಲ್ಲು ಮುಹಮ್ಮದ್ ವಗಮ್ಮಿನ್ ಸಂಜಲ್ ಬಿಸ್ಮತಿಕ ಯಾ ಅಲ್ಲಾಹು ವಬಿ ನಬೂತಿಕ ಯಾ ಮುಹಮ್ಮದ್ ವಬಿ ವಲಾಯತಿಕ ಯಾ ಅಲಿಯು ಯಾ ಅಲಿಯು ಯಾ ಅಲಿಯು ನಾದಿ ಅಲಿ ಯಮ್ಮಜ್ಜೂರ್ ಅಲ್ಲಾ ಜಾಯಿ ಬತ್ತಿ ಹುನಾ ಲಕ ಫಿನ್ ವೈಬ ಕುಲ್ಲು ಮುಹಮ್ಮದ್ ವಗಮ್ಮಿನ್ ಸಂಜಲ್ ಬಿಸ್ಮತಿಕ ಯಾ ಅಲ್ಲಾಹು ವಬಿ ನಬೂತಿಕ ಯಾ ಮುಹಮ್ಮದ್ ವಬಿ ವಲಾಯತಿಕ ಯಾ ಅಲಿಯು ಯಾ ಅಲಿಯು ಯಾ ಅಲಿಯು ನಾದಿ ಅಲಿ ಯಮ್ಮಜ್ಜೂರ್ ಅಲ್ಲಾ ಜಾಯಿ ಬತ್ತಿ ಹುನಾ ಲಕ ಫಿನ್ ವೈಬ ಕುಲ್ಲು ಮುಹಮ್ಮದ್ ವಗಮ್ಮಿನ್ ಸಂಜಲ್ ಬಿಸ್ಮತಿಕ ಯಾ ಅಲ್ಲಾಹು ವಬಿ ನಬೂತಿಕ ಯಾ ಮುಹಮ್ಮದ್ ವಬಿ ವಲಾಯತಿಕ ಯಾ ಅಲಿಯು ಯಾ ಅಲಿಯು ಯಾ ಅಲಿಯು ನಾದಿ ಅಲಿ ಯಮ್ಮಜ್ಜೂರ್ ಅಲ್ಲಾ ಜಾಯಿ ಬತ್ತಿ ಹುನಾ ಲಕ ಫಿನ್ ವೈಬ ಕುಲ್ಲು ಮುಹಮ್ಮದ್ ವಗಮ್ಮಿನ್ ಸಂಜಲ್ ಬಿಸ್ಮತಿಕ ಯಾ ಅಲ್ಲಾಹು ಆಗಲೇ ಸ್ವಾಮಿ ಉಳ್ಕೋತಿದ್ದೆಲ್ಲ ಬುದ್ಧಿ ಅಲ್ಲೇ ಅಲ್ಲಿಗೆ ಬಂದರು. ಅದೇ ಸ್ಮಶಾನ ಅದೆಲ್ಲ ಬೆಂಕಿ ಎತ್ಕಂತು ಮಧ್ಯದಲ್ಲಿ ಸ್ಮಶಾನ ಕಾಲ ಮತ್ತೆ ಸ್ಮಶಾನ ಕಾಳಿ ಇಬ್ರು ಬಂದ್ರು. ಇಬ್ರು ಅಲ್ಲೇ ವಾಸ ಇದ್ದಾರೆ ಅದೇ ಸ್ಮಶಾನದಲ್ಲಿ. ಅವನ ನೆಲೆ ಸ್ಥಾಪನೆ ಮಾಡೋರೆ ಅವನ ಕಾರ್ಯಗಳಿಗೆ ಮಾತ್ರ ಬಳಸಿ ಅವರಿಬ್ರು ಸಹ ಇದು ಮಾಡೋ ಥರ ಮಾಡಿದ್ದಾನೆ. ಸ್ಮಶಾನ ಎಲ್ಲ ಫುಲ್ ಸುಟ್ಟಾಕ್ಬಿಟ್ರು. ಮಹಾಕಾಳನು ಮಹಾಕಾಳಿ ತುಂಬ ಕೋಪ್ತಾಳಿದ್ದಾಳೆ. ಮಹಾಕಾಳ ನಗ್ತಿದ್ದಾನೆ ಸ್ವಾಮಿ. ನಾದಿ ಅಲಿ ಯಮ್ಮಜ್ಜೂರ್ ಅಲ್ಲಾ ಜಾಯಿ ಬತ್ತಿ ಹುನಾ ಲಕ ಫಿನ್ ವೈಬ ಕುಲ್ಲು ಮುಹಮ್ಮದ್ ವಗಮ್ಮಿನ್ ಸಂಜಲ್ ಬಿಸ್ಮತಿಕ ಯಾ ಅಲ್ಲಾಹು ವಬಿ ನಬೂತಿಕ ಯಾ ಮುಹಮ್ಮದ್ ವಬಿ ವಲಾಯತಿಕ ಯಾ ಅಲಿ ಯಾ ಅಲಿ. ಮಹಾಕಾಳಿಗೆ ನೋಡಿ ನಗ್ತಿದ್ದಾರೆ ಸ್ವಾಮಿಗಳು. ನೋಡು ನಿನ್ನ ಸ್ಥಾನ ಹೆಂಗ್ ಸುಟ್ಟಾಕ್ತಿದ್ದಾರೆ ಅವರು. ಅಮ್ಮನವ್ರು ಫುಲ್ಲು ಕೋಪದಲ್ಲಿ ಈಚೆ ಬಂದರು. ಬಾಬಾರ ಜೊತೆ ಮಾತುಕತೆ ನಡೆಸ್ತಾವ್ರೆ ಮೂರು ಜನ ಬಾಬಾರು ಮೇನ್ ಡೋರ್. ಬಾಬಾರ್ದು ಕೇಳ್ತಿದ್ದಾರೆ ಅಮ್ಮನವರು ಯಾಕೆ ಈ ಥರ ಮಾಡಿದ್ರಿ, ನನ್ನ ಸ್ಥಾನ ಯಾಕೆ ಸುಟ್ಟಾಕ್ತಿದ್ದೀರಾ. ಬಾಬಾರ್ ನಿಮ್ಮ ಸ್ಥಾನ ಏನು ಕಿತ್ತಾಕ್ತಿಲ್ಲ ಅಮ್ಮ ಅಂದರು. ನಾನು ಇನ್ನೊಬ್ರ ಮುಂದೆ ನನ್ನ ಯಾಕೆ ತಲೆ ತಗೋಸೋ ಥರ ಮಾಡ್ತಿದ್ದೀರಾ ಅಮ್ಮ ಅಂತ ಅಮ್ಮನವ್ರು ಕೇಳ್ತಿದ್ದಾರೆ. ಸ್ಮಶಾನ ಎಲ್ಲ ಫುಲ್ಲು ಹೊಡೆದು ಬೆಂಕಿಯಾಗಿ ಫುಲ್ಲು ಬೂದಿ ಬೂದಿ ಕಾಣಿಸ್ತಾ ಇದೆ. ಬಟ್ ಅಲ್ಲಿ ಆ ಸ್ಮಶಾನದಲ್ಲಿ ಇಡೀ ಸ್ಮಶಾನನೇ ಸುಟ್ಟರು. ಒಂದು ಮೂಲೆಯಲ್ಲಿ ಒಂದು ಮರದೊಳಗೆ ಮರ ಅರ್ಧ ಕುಯ್ದುಬಿಟ್ಟು ಅದೊಳಿಕೆ ಇದು ಮಾಡಿ ಹಾಕಿರೋದು. ಒಂದು ನಿಂಬೆಹಣ್ಣು ಮತ್ತೆ ಒಂದು ಒಂದು ಮೇಕೆ ತಲೆ ಒಂದು ಕೋಳಿ ತಲೆ. ಅದ್ರ ತುಂಬ ರಕ್ತನೇ ಇದೆ, ರಕ್ತದಲ್ಲಿ ತೇಲ್ತಾ ಇದೆ.
ನರ ಫುಲ್ಲು ಬೆಂಕಿ ಎತ್ಕೊಂಡು ಉರಿತೈತೆ. ಮೇಲ್ಗಡೆ ಯಾರೋ ಒಬ್ಬ ಸುಡ್ತಾ ಇರೋ ಥರ ಕಾಣಿಸ್ತವನೆ, ಫುಲ್ ಮುಳೆ ಮುಳೆ, ಅಸ್ತಿತ್ವ ಇಲ್ಲ, ನಗ್ತಾವನೆ ಅವನು. ಅವನೇ ಬೆಂಕಿ ಹಚ್ಚಿರೋದು. ಯಾರು ನೀನು? ಬೇತಾಳ. ನಮಸ್ಕಾರ ಸ್ವಾಮಿ. ಯಾರು ನಿಲ್ಲೆ? ಏನು ಸ್ವಾಮಿ, ಏನು ಏನದು, ಏನಾಗ್ತಿದೆ ಅಲ್ಲಿ? ಇವರು ನನ್ನನ್ನು ಆಹ್ವಾನಿಸಿ ನನಗೆ ಶಾಂತಿ ಮಾಡಿಸ್ಬೇಕು ಅಂತ ತುಂಬ ಪ್ರಯತ್ನ ಮಾಡಿ ಎಷ್ಟೋ ಬಲಿ ಕೊಟ್ಟಿದ್ದಾರೆ ಕಣೋ. ನಾನು ಬರಲ್ಲ ಅಂದರೂ ಬಿಟ್ಟಿಲ್ಲ. ನನ್ನ ಕೈಲಿ ಬಲವಂತಾಗಿ ಈ ಥರ ಮಾಡಿಸಿದ್ದಾನೆ ಅವನು. ಅವಾಗಲೇ ನೀನು ತುಳಿದಲ್ಲ ಅವನು, ಇದು ನನ್ನಿಂದನೇ ಆಗ್ತಾ ಇರೋದು. ಮತ್ತು ಇಲ್ಲಿರೋದನ್ನೆಲ್ಲ ಸುಟ್ಟಾಕೋಕ್ಕೆ ನಾನೇ ಮನ್ಸು ಮಾಡಬೇಕು, ಬಟ್ ನಾನು ಮಾಡಲ್ಲ. ಯಾಕೆ ಸ್ವಾಮಿ? ಏನೋ ಒಂದು ಪರಿಹಾರ ಮಾಡಿಕೊಡಿ ಸ್ವಾಮಿ. ಮನೆಗೆ ನಾನು ಮಾಡೋ ನನಗೇನು ಸಿಗುತ್ತೆ? ಒಂದು ಒಳ್ಳೆತನ ಅಲ್ವಾ ಸ್ವಾಮಿ? ಒಂದು ಒಳ್ಳೆತನಕ್ಕೆ ಸಪೋರ್ಟ್ ಮಾಡಿದ್ರೆ ನನಗೆ ಅಷ್ಟೆಲ್ಲ ಬಲಿ ಕೊಡ್ಸೋನಲ್ಲ. ಬಟ್ ಏನು ಮಾಡೋದು ಸ್ವಾಮಿ, ಬಲಿ ಅವ್ರು ಕೊಟ್ಟಿದ್ದಾರೆ. ಅವ್ರ ಹತ್ರ ದುಡ್ಡಿತ್ತು ಮಾಡಿದ್ದಾರೆ. ಪಾಪ ಇವ್ರ ಹತ್ರ ದುಡ್ಡಿಲ್ಲ. ಮನೆಗೆ ಈ ಹುಡುಗ ಒಬ್ಬನೇ ದುಡಿಬೇಕು, ಅಪ್ಪ ಅಮ್ಮನ ಸಾಕಬೇಕು. ನಗ್ತಿದ್ದಾರೆ. ಮತ್ತೆ ಅದು ಆ ಮರ ಎರಡು ಭಾಗ ಆಗ್ಬಿಟ್ರೆ ರಕ್ತ ಎಲ್ಲ ಹರ್ಕೊಂಬಂದ್ಬಿಡ್ತು ಕೆಳಕ್ಕೆ. ಆ ತಲೆನೋ ಹಸಿ ತಲೆ ಹಂಗೆ ಕಾಪಾಡ್ಕೊಂಬಂದವನು ಅವನು. ಅದಕ್ಕೆ ಫುಲ್ ಆ ಮರಕ್ಕೆ ಫುಲ್ಲು ಇದು ಕಟ್ಬಿಟ್ಟಿದ್ದಾನೆ, ದಾರದಿಂದ ಕಟ್ಬಿಟ್ಟವನು, ಫುಲ್ಲು ಸುತ್ತಬಿಟ್ಟವನು ದಾರದಿಂದ. ನೋಡಿ ಸ್ವಾಮಿ, ನೀವೇನು ಮಾಡಿ ಒಂದು ಪರಿಹಾರ ಮಾಡಿಕೊಡಿ ಸ್ವಾಮಿ. ಆ ದಾರ ಎಲ್ಲ ಕಳ್ಸ್ಕೊಂಬಿದ್ದಾಯ್ತು. ಬಾಬಾರು ಕಟ್ ಮಾಡಿಬಿಟ್ರು ಕಡ್ಗ ತಾಂಡು. ಅದಿನ್ನೂ ಜೀವಂತವಾಗಿ ಇದ್ದಾವೆ ಅವು ತಲೆಗಳು. ಅದನ್ನು ಸುಟ್ಟು ಭಸ್ಮ ಮಾಡ್ಬಿಡಿ ಸ್ವಾಮಿ. ಬೆಂಕಿ ಎತ್ಕಂತ ಇದೆ. ಬಾಬರ್ಗೆ ಬೇತಾಳವ್ರು ಕೇಳ್ತಿದ್ದಾರೆ, ಬಿಡ ಇವನ್ನ ಇವನ್ನ ಇವನ್ನೆಲ್ಲ ನಾನು ನೋಡ್ಕೊಂತೀನಿ ಬಿಡ್ರ, ನಿಮ್ಮ ಕೈಲಿ ಆಗಲ್ಲ, ನಾನು ಮಾಡ್ತೀನಿ ಕಣ. ಯಾರು ಹೇಳ್ತೀವಿ? ಬೇತಾಳವರು. ನಾನು ತುಂಬ ನಂಬ್ತಂಗೆ ಕಣ. ನಿನ್ನ ಪೂಜೆ ಕುಂಡಿಸಿದ್ದೆಲ್ಲ ಅವನು, ಎಲ್ಲ ವಿಷಯನೂ ನಂಬ್ತಾನ ಅವನು. ಅಲ್ಲಿರೋದೆಲ್ಲ ಸುಟ್ಟಾಕ್ಬಿಟ್ರು. ಮರನೇ ಬುಡದ ಸಮೇತ ಕಿತ್ತು ಎಸಿತಾವ್ರಿ ಬೇತಾಳವ್ರು. ನನಗೊಂದು ವಾಸಸ್ಥಳ ಕೂಡ ಸ್ವಾಮಿ. ಹಾಂ, ನನಗೆ ಅಂತ ಕೇಳ್ತಿದ್ದಾರೆ ಅವರು. ಸರಿ ಸ್ವಾಮಿ, ನಾನು ಬಾಬಾ ಅವ್ರ ಹತ್ರ ಮಾತಾಡಿ ನಿಮ್ಗೊಂದು ಜಾಗ ಮಾಡಿ. ಬಾಬಾರು ಮಾತಾಡ್ತಿದ್ದಾರೆ. ಬಾಬಾರು ಬೆಟ್ಟದ ಬಾಬಾರು ಬನ್ನಿ, ನಮ್ಮ ಹತ್ರ ಗುಹೆ ಇದೆ, ನಿಮಗೆ ಗುಹೆ ಒಳಗೆ ಬಿಡ್ತೀವಿ ಅಂತಿದ್ದಾರೆ. ಬೇತಾಳವರು ಅವ್ರ ಜೊತೆ ಹೋಗ್ತಿದ್ದಾರೆ. ಕರೆ ಬಾಬಾವ್ರು ಕರ್ಕೊಂಡು ಹೋಗ್ತಿದ್ದಾರೆ. ಇನ್ನಿಬ್ರು ಬಾಬಾರು ಕಾಳಿಯಮ್ಮನವರು ನಿಂತಿದ್ದಾರೆ. ಕಾಲರುದ್ರವರು ಸ್ಮಶಾನ ಕಾಲ ನಗ್ತಿದ್ದಾರೆ. ಇಲ್ಲಿ ಯಾವ ಶಕ್ತಿನೂ ಇಲ್ಲ ಕಣ ಅಂತ ಅವ್ರ ಸ್ವಾಮಿ ಹೇಳ್ತಿದ್ದಾರೆ. ಎಲ್ಲ ಮುಗ್ದೈತಲ್ವಾ ಸ್ವಾಮಿ? ಇಲ್ಲ, ಇನ್ನೂ ಯಾವುದೂ ಮುಗ್ದಿಲ್ಲ. ಇಲ್ಲಿರೋ ಶಕ್ತಿ ಅಷ್ಟೇ ಮುಗ್ದೈತೆ. ಇನ್ನೊಂದು ಸಮುದ್ರದ ಪಾತಾಳದಲ್ಲಿ ಹಾಕಿದ್ದಾರೆ ಕಣ ಇವರು. ಸೇಮ್ ಇಲ್ಲಿ ಏನು ಮಾಡಿಸಿದಾರೋ ಅದೇ ಥರನೇ ಅಲ್ಲೂ ಮಾಡಿಸಿದ್ದಾರೆ ಕಣ. ಕಾಳಿಯಮ್ಮನ ಕರ್ಕೊಂಡು ಅವ್ರನ್ನ ಶಾಂತಗೊಳಿಸು. ಸರಿ ಸ್ವಾಮಿ, ಸರಿ ಸರಿ. ಶಾಂತಗೊಳಿಸಿ ಅವ್ರನ್ನ ಕರ್ಕೊಂಡೋಗಿ, ಇವರಿಬ್ರು ಇದಾರಲ್ಲ ಅವರಿಬ್ರಿಗೂ ನೀನು ಹಿಂಗಿಂಗ್ ಮಾಡಿ ಅಂತ ಹೇಳಿ ಅವರಿಬ್ರು ಜೊತೆಗೆ ಹೋಗ್ಬೇಕು. ಕಾಳಿಯಮ್ಮವರು ಹೋಗ್ಬೇಕು. ನಾನು ಅವ್ರಿಗೆ ಸಪೋರ್ಟಾಗಿರ್ತೀನಿ. ಇಲ್ಲಿಗೆ ಇನ್ನೊಂದು ಸಲ ಹೇಳ್ಬಿಡು, ಫುಲ್ಲು ಸಂಪೂರ್ಣವಾಗಿ ಏನೇ ಇದ್ದರೂ ಎಲ್ಲ ಸುಟ್ಟೋಗ್ಲಿ ಅಂತ ನೀನು ಮಂಟಪಟ್ಟಣೆ ಮಾಡಿಬಿಡು. ಸರಿ ಸರಿ ಸರಿ.
ಸರಿ, ನಾನು ನಿನ್ನ ಜೊತೆ ಇರ್ತೀನಿ ಈಗ. ಸರಿ ಸ್ವಾಮಿ, ಮಾಡು ಬೇಗ. ಕಳೆಯಮ್ಮ ಇದಾರಲ್ಲಿ, ನಮ್ಮನವರು ಫುಲ್ಲು ಇದಾಗಿದ್ದಾರೆ. ನಮಸ್ಕಾರ ತಾಯಿ. ಅವರೇ ಬೆಂಕಿ, ಬಾಯಿಯಿಂದ ಬೆಂಕಿ ಬರ್ತೈತೆ. ನಮಸ್ಕಾರ ಅಮ್ಮ. ಉಗುಳುತ್ತಿದ್ದಾರೆ, ಅವ್ರದ್ದು ಫುಲ್ಲು ದಪ್ಪ ಆಗ್ತಾ ಹೋಗ್ತಿದ್ದಾರೆ. ನೋಡಮ್ಮ, ಅದೇನು ಸಮುದ್ರದಲ್ಲೇನು ಮಾಡಿದ್ದೇನಂತೆ ಸ್ವಲ್ಪ ನೋಡು ತಾಯಿ. ಇಲ್ಲಿರೋದೆಲ್ಲ ಸುಟ್ಟಾಕ್ಬಿಟ್ರು, ಸ್ಮಶಾನ ಫುಲ್ಲು ಏನೂ ಇಲ್ಲ, ಎಲ್ಲ ಬಂಕಿ. ಮತ್ತೆ ಅದು ಅದೊಂದೇ ಒಂದು ತಲೆ ಉಳ್ಕೊಂಡಿದೆ, ಅದು ಸುಟ್ಟು ಅರ್ಧ ಬರ್ಧ ಸುಟ್ಟೋಗಿದೆ. ಅದೊಂದು ಬೇತಾಳ ಸೊಂಬಳು ತಗೊಂಡು ಹೋಗ್ತಿದ್ದಾರೆ ಬಂದು. ಮತ್ತೆ ಅದು ಇನ್ನೊಂದು ತಲೆ ಇದೆ, ಅದನ್ನ ಅದು ಅರ್ಧ ಬರ್ಧ ಸುಟ್ಟೋಗಿದೆ. ಅದಕ್ಕೆ ಬೆಂಕಿ ಹತ್ತಿಸು ಅಂತ ಕೇಳ್ತಿದ್ದಾರೆ. ಹತ್ಕಂತೆ ಬೆಂಕಿ, ಅಲ್ಲೊಂದು ಸಣ್ಣ ಗರಿ ಕೂಡ ಇರಬಾರ್ದಂತೆ. ಸ್ಮಶಾನದ ಒಳಗೆ ಆಗಲಿ ಆಚೆ ಆಗಲಿ ಒಂದು ಗರಿ ಕೂಡ ಇರಬಾರ್ದಂತೆ. ಅಷ್ಟು ಫುಲ್ಲು ಸುಟ್ಟು ಬರೀ ಬೂದಿನೇ ಇರಬೇಕಂತ ಅಲ್ಲಿ. ಅಲ್ಲೆಲ್ಲ ಸುಟ್ಟೋಯ್ತು, ಅದ್ರ ಫುಲ್ಲು ಸುತ್ತಮುತ್ತ ಇರೋದೆಲ್ಲ ಸುಟ್ಟೋಯ್ತು. ಆ ತಲೆ ಮಾತ್ರ ಸುಟ್ತಾ ಇಲ್ಲ. ಬಾಬರೇನೋ ಮಾಡಿ ಈ ಕಲ್ಲು ಏನೋ ತಾಂಡಿ ಅದಕ್ಕೆ ಚಿಚ್ಚಾಗ್ತಾ ಇದ್ದಾರೆ. ಒಂದು ತೆಂಗಿನ ಕೈಯಲ್ಲಿ ಹೊಡಿತಾವ್ರೆ, ಅದಿನ್ನ ಬದುಕಿದೆ. ಅದು ಒಂದು ನೆಗೆಟಿವ್ ಶಕ್ತಿ, ಅದು ತುಂಬ ಸ್ಟ್ರಾಂಗ್ ಆಗಿದೆ. ಇವಾಗ ಬೆಂಕಿ ಹತ್ತಿಸು ಅಂತ ಹೇಳ್ತಿದ್ದಾರೆ. ಅಮ್ಮನವ್ರು ಬಾಬರ್ ಕಡೆ ತಿರ್ಕೊಂಡ್ರು, ಬೆಂಕಿ ಬರ್ತಾಯ್ತು ಅಮ್ಮನವ್ರು ಇದ್ರಲ್ಲಿ ನೆಲ್ಗೆಯಲ್ಲಿ, ಅದನ್ನು ನುಂಗ್ಬಿಟ್ರು. ಆ ಮರದಡೆ ಮತ್ತೆ ಇನ್ನೊಂದೇನೋ ಮಡಿಕೆಗೆ ಎಲ್ಲ ಕಟ್ಟಾಕವ್ರೆ, ಅದನ್ನು ತೆಗಿತಾವ್ರೆ ಅಮ್ಮನವರು. ಅದ್ರ ತುಂಬ ಕಾಯಿನು, ಅದಕ್ಕೆ ಫುಲ್ ಎಲ್ಲ ದಾರ ಕಟ್ಟಿದ್ದಾರೆ, ಬಾಯಿ ಮುಚ್ಚಿ ಇಡಿದ್ದಾರೆ. ಅದರೊಳಗೆ ಏನೇನೋ ಇಟ್ಟಿದ್ದಾರೆ, ಅದಷ್ಟು ತಾಮ್ರದ್ದು ಬಿಂಗೆ, ಅದಕ್ಕೆ ಬೆಂಕಿ ಹತ್ತುತ್ತಾ ಇಲ್ಲ. ಅದು ಈ ಅದರೊಳಗಿರೋ ಶಕ್ತಿ ಎಲ್ಲ ಈಚೆಗೆ ಬಂದ್ಬಿಡ್ತು, ಒಳಗಡೆ ಎಲ್ಲ ಸುಟ್ಟೋಗ್ಬಿಟ್ಟಿದೆ, ಬಟ್ ಅದು ಆ ಬಿಂಗೆ ಸುಡ್ತಾ ಇಲ್ಲ. ಬಿಂಗೆ ತಾಂಡೋಗಿ ಜಾಸ್ತಿ ಹೋದ್ರು ಅದು ಎಲ್ಲ ಪುಡಿ ಪುಡಿ ಆಗೋಯ್ತು. ಬೆಂಕಿ ಹಾಕ್ತಾವ್ರೆ, ಇಲ್ಲೇ ಜಾಸ್ತಿ ಮಾಡಿಸಿರೋದು ಇವರು ಸ್ಮಶಾನದಲ್ಲಿ. ಒಂದು ಸ್ಮಶಾನನೇ ಅವಂದು ಅಂತ ಮಾಡ್ಕೊಂಬಿಟ್ಟನು. ಒಂದು ನನ್ನ ಶಕ್ತಿ ಇಲ್ಲ ಕಂಡ್ರೋ ಸುಟ್ಟೋಗ್ಬಿಟ್ರೋ ಎಲ್ಲ ಅಂತ ಹೇಳ್ತಾವನು. ಅವನೇ ಹೇಳ್ತಾವನೆ, ಅವಾಗಲೇ ಇದ್ದವನು, ಮುಂದೆ ಈಗ ಅವನು ಅಲ್ಲೇ ಕೂಕೊಂಡವನೆ, ಅವನೇ ಹತ್ತಿಸ್ತಾವನೆ. ಅವನಿಗೆ ಕಾಳಿ ಅಮ್ಮನವರು ಹೊಡೆದ್ರು, ಚಾಟಿಯಲ್ಲಿ ಹೊಡಿತಾವ್ರೆ. ತಪ್ಪಾಯ್ತು ಅಮ್ಮಂದ, ಬೆಂಕಿ ಹತ್ಕಂತು. ಇಬ್ರು ಬಾಬರು ಕಾಳಿ ಅಮ್ಮನವ್ರನ್ನ ಅವನ ಹತ್ರ ಬಿಟ್ಬಿಟ್ಟು ಇಬ್ರು ಬಾಬರ್ ಸಮೂರದ ಹತ್ರ ಬಂದರು. ಅದು ಗೋಕರ್ಣದಲ್ಲಿ ಬಿಟ್ಟಿರೋದು. ಅದನ್ನು ಯಾರೋ ತಡಿಯೋಕೆ ಹೋಗಿದ್ದಾರೆ ಪಾಪ, ಅವ್ರನ್ನ ಬಾಯಿ ಮುಚ್ಚಿಸಿ ಅವ್ರ ಮನೆಗೋ ಕಷ್ಟ ತಂದುಬಿಟ್ಟವ್ರೆ. ಇವ್ರು ಈ ಥರ ಮಾಡ್ತಾ ಇರೋದನ್ನ ನೋಡಿ ಏನದು ಅಂತ ಕೇಳೋಕೆ ಪ್ರಶ್ನೆ ಮಾಡೋಕೆ ಬಂದವನೇ. ಪ್ರಶ್ನೆ ಮಾಡಿದವ್ರ ಮನೆಗೆ, ಹಾಂ ಮಾಡ್ದವನ ಮನೆಗೂ ಇಕ್ಬಿಟ್ಟವ್ರೇನು, ನೀನೇ ಅವನು ಕೇಳೋಕ್ಕೆ ಅಂತೆಲ್ಲ. ಅವ್ನು ಮಾಡೋಕ್ಕೆ ಬಿಡ್ತಾ ಇಲ್ಲ, ಆದರೂ ಮಾಡಿದ್ದಾರೆ. ಅದು ಈರಾ ಶಕ್ತಿ ಎಲ್ಲ ಒಂದು ಬಿನ್ಗೆ ಟೈಪಲ್ಲಿ ಬಂತು ಈಚೆ, ಆ ಬಿನ್ಗೆನೆ ಬಂತು ಈಚೆ ಬಂತು, ದಡದಲ್ಲಿ ಕೂತಿದೆ. ಅದನ್ನು ಅಲ್ಲೇ ಪಕ್ಕದಲ್ಲಿರೋ ತೋಟದಲ್ಲಿ ಮುನೇಶ್ವರ ಸ್ವಾಮಿ ದೇವಸ್ಥಾನ ಐತೆ, ಅದ್ರ ಮುಂದೆ ತಾಂಡೋಗಿಟ್ಟವ್ರೆ. ಅಲ್ಲೊಬ್ಬ ಮುನೇಶ್ವರ ಸ್ವಾಮಿ ಬರೋನ್ ಮಾಡಿರೋದದು. ಅವನು ಈ ಯಾರ ನೀವಲ್ಲ ಅಂತ ಬಂದು ಬಾಬರ್ನೆಲ್ಲ ತಿಳ್ತಾವನೆ.
ಅವನು ನೋಡೋಕ್ಕೆ ಫುಲ್ಲು ದಪ್ಪಗೆ ಹೊಟ್ಟೆ ಐತೆ, ಅವನು ವಿಭೂತಿ ಹೇಳ್ಕೊಂಡವನೆ, ಜನವಾರ ಹಾಕೋನೆ, ಅವನು ಬರೇ ಮೈಯಲ್ಲೇ ಇದ್ದಾನೆ, ಕಚ್ಚೆ ಪಂಚೆ ಕಟ್ಕೊಂಡವನೆ, ಅವನು ಯಾವಾಗಲೂ ಮುನೇಶ್ವರ ಸ್ವಾಮಿನೇ ಆರಾಧನೆ ಮಾಡೋದು. ಅದನ್ನು ಅದೇ ಅದು ಬಂತಲ್ಲ ಶಕ್ತಿ ಸಮುದ್ರದಿಂದ, ಅದು ಓಮ ಮಾಡಿ ಓಮದಲ್ಲಿರೋ ಓಮದಿಂದ ಪಡ್ಕೊಂಡಿರೋ ಶಕ್ತಿನ ಅದರೊಳಗೆ ತುಂಬಿ ಹಾಕಿರೋದು, ಮತ್ತೆ ಅದು ಓಮದೊಳಗೆ ಬಂದು ಓಮದಾಗೆ ಬೆಂಕಿ ಎತ್ಕೊಂತ ಐತಿ. ಬಾಬರ್ ಓಮನೆಲ್ಲ ಒದಿತಾವ್ರೆ, ಯಾಕ್ರ ಓಮನೆಲ್ಲ ಕೆಡಿಸ್ತಿದ್ದೀರಾ ಅಂತ ಇದ್ದಾನೆ. ಅವನಿಗೆ ಮಹಾಕಾಳಿ ಅಮ್ಮನವರು ಬೆಂಕಿ ಬಿಟ್ಬಿಟ್ರು, ಮುನೇಶ್ವರ ಸ್ವಾಮಿಗಳು ಬಂದರು. ನಮಸ್ಕಾರ ಸ್ವಾಮಿ. ನಮಸ್ಕಾರ. ಯಾಕ್ರ ಇವನಿಗೆ ಈ ಥರ ತೊಂದರೆ ಕೊಡ್ತಿದ್ದೀರಾ ಸ್ವಾಮಿ? ಅವನು ಸುಮಾರು ಜನಕ್ಕೆ ತೊಂದರೆ ಕೊಟ್ಟಿದ್ದಾನೆ ಸ್ವಾಮಿ, ಈ ಮನೆಯವ್ರಿಗೂ ತೊಂದರೆ ಕೊಟ್ಟಿದ್ದಾನೆ. ಇವನ ಹೆಂಗಸ್ ಕೊಡೋಕೆ ಸಾಧ್ಯ? ನಾನೇ ಬರ್ತೀನಲ್ಲ ಇವನ ಮೇಲೆ. ನೋಡಿ ಸ್ವಾಮಿ, ನೀವೇ ವಿಚಾರಿಸಿ ಸ್ವಾಮಿ ಅವನಿಗೆ. ಇವನ ಮೇಲೆ ನನ್ನನ್ನೇ ಇವನು ಆರಾಧನೆ ಮಾಡ್ತಾನೆ, ಬೇರೆ ಯಾರನ್ನೂ ಮಾಡಲ್ಲ ಕಣೋ, ಮತ್ತೆ ಹೆಂಗೋ ತೊಂದರೆ ಕೊಡ್ತಾನೆ. ನಾನು ಯಾರು ತಪ್ತಾರೆ ತುಳಿಯಲ್ವಲ್ಲ ನಾನು. ನಿಮ್ಗೆ ಗೊತ್ತಿಲ್ಲದಂಗೆ ಏನಾದ್ರು ಮಾಡಿರ್ತಾನೆ ನೋಡಿ ಸ್ವಾಮಿ. ಕೇಳಿ ಸ್ವಾಮಿ, ನೀವೇ ವಿಚಾರಿಸಿ ಸ್ವಾಮಿ. ಇರೋ ನಾನು ಕೇಳ್ತೀನಿ. ನಾನು ನಿನಗೆ ಒಲ್ದಿದ್ದೀನಿ ತಾನೇ, ಯಾರಿಗೇನು ಕೆಟ್ಟದ್ದು ಮಾಡಿದ್ಯಾ? ಅವನು ಹೇಳ್ತಿದ್ದಾನೆ, ಅವರಿಬ್ಬರ ಮಧ್ಯೆ ಮಾತುಕತೆ ನಡೀತೈತೆ, ಅವನ ಕೆಳಗಡೆ ಬಿದ್ದವನೇ ಅಮ್ಮನವ್ರ ಕಾಲಲ್ಲಿ ತುಳಿತಾವ್ರೆ, ಮಾತಾಡೋಕ್ಕಾಗ್ತಿಲ್ಲ ಅವನ ಕೈಲಿ. ಇವ ಇಲ್ಲ, ನಾನು ಆ ಥರ ಯಾವುದೂ ಮಾಡಿಲ್ಲ ಅಂತವನೆ. ಮತ್ತೇನು ಬಿಂದಿಗೆಯಲ್ಲಿ ಏನು ಹಾಕ್ಬಿಟ್ಟು ಏನು ಹಾಕಿದ್ದೀನಿ ಸಮುದ್ರದಲ್ಲಿ? ಅದನ್ನು ನನ್ನ ಕೈಲಿ ಮಾಡಿಸಿರೋದು. ಅವ್ರು ಯಾರೋ ಬಂದು ಕೊಟ್ಟರು ಈ ಥರ ಮಾಡು ಅಂದರು, ದುಡ್ಡು ಕೊಟ್ಟರು, ನಾನು ಮಾಡಿದೆ. ಅದನ್ನೇ ತಾನೇ ಸ್ವಾಮಿ ಅವ್ರು ಕೇಳ್ತಾವ್ರೆ ನಿಮಗೆ ತಪ್ಪಾಯಿತು ಅಂತ ಸ್ವಾಮಿ ಕಾಲಿಡ್ಕಂತವ್ರೆ. ನಾನು ನಿನ್ಗೆ ಹೇಳಿದ್ದೆ ತಾನೇ ಅಂತ ಅವ್ರ ಜೊತೆ ಮಾತಾಡ್ತಾವ್ರೆ. ನೀನು ಯಾವುದೇ ಕಾರಣಕ್ಕೂ ಯಾವುದೇ ತಪ್ಪು ಮಾಡಿದ್ರು ನಾನು ನಿನಗೆ ನಿನ್ನ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದೆ ತಾನೇ ನಾನು. ಇಲ್ಲ ಹೋಗ್ಬೇಡಿ ಹೋಗ್ಬೇಡಿ ಅಂತ ಬೇಡ್ಕಂತಾನೆ. ಅವನ ಹತ್ರ ಇರೋ ಶಕ್ತಿ ಎಲ್ಲ ಮುನೇಶ್ವರ ಸ್ವಾಮಿಗೆ ತಗೊಂತವ್ರೆ. ಒಂದೊಂದು ಬರೇ ನಾರ್ಮಲ್ ಮನುಷ್ಯ ಆಗ್ಬಿಟ್ಟ. ಅವನು ಸ್ವಾಮಿಗಳನ್ನ ಪಡ್ಕೊಳಕ್ಕೆ 7 ವರ್ಷ ಇದು ಮಾಡಿದ್ದಾನೆ. 7 ವರ್ಷ ಆದಮೇಲೆ ಅವರು ಹೊಳ್ದಿದ್ದಾರೆ. ಅವರು ಬರಬೇಕಾದ್ರೂ ಅವ್ನಿಗೆ ಹೇಳ್ಬಿಟ್ಟೆ ಬಂದವ್ರೆ, ನಾನು ಹೇಳಿದ್ದೀನಿ ಕಣೋ ಅಂತ ಹೇಳ್ತಿದ್ದಾರೆ. ಅವನಿಂದ ಯಾವುದೇ ತಪ್ಪಾಗಲ್ಲ ಬಿಡ, ನಾನು ಇದ್ದೀನಿ. ಮತ್ತೆ ಅದು ನನ್ನ ಮುಂದೆ ಮಾಡಿರೋ ಹೋಮ ಅಲ್ಲ, ಅದು ಬೇರೆ ಕಡೆ ಮಾಡಿರೋದನ್ನ ಇಲ್ಲಿಗೆ ತಂದು ಕುಂಡೂಸಿ ಇಲ್ಲಿ ಇನ್ನೊಂದ್ಸಲ ಅದಕ್ಕೆ ಶಕ್ತಿ ತುಂಬಿ ಬಿಟ್ಟಿರೋದು ಕಣ ಅಂತ ಹೇಳ್ತಿದ್ದಾರೆ. ಸರಿ ಸ್ವಾಮಿ, ನೀವು ಹೇಳಿದ್ ನಾನು ಮುಗಿದ ಸ್ವಾಮಿ. ಇನ್ನೊಂದ್ಸರಿ ಈ ಮನೆಯವ್ರ ವಿಷಯಕ್ಕೆ ಬರದೇ ಇದ್ರೆ ಸಾಕು ಸ್ವಾಮಿ. ಆ ಮನೆಯವ್ರ ಯಾರ ವಿಷಯಕ್ಕೂ ಇವನಂತೂ ಬರಲ್ಲ. ಸರಿ ಸ್ವಾಮಿ. ಇವನ ಜೊತೆ ಇನ್ನೊಬ್ಬ ಇದ್ದಾನೆ, ಅವನಿಗೂ ಜಾಡ್ಸೋದು ಒದ್ದಿಸ್ಬಿಡು ಅಂತ ಹೇಳ್ತಿದ್ರೆ. ಸರಿ ಸ್ವಾಮಿ, ಯಾರು ನೋಡೋದು? ಅಲ್ಲೇ ಬಂದ, ಅವನು ಬಂದ, ಅವನು ಬಿಂಗೆಗೆ ನೀರು ತಗೊಂಬಂದ. ನೋಡಮ್ಮ, ಅದೇನೋ ಒಂದು ನೀರು ತಗೊಂಡು ಸ್ವಾಮಿಗೆ ಅಭಿಷೇಕ ಮಾಡಕ್ ಬಂದ. ಅಮ್ಮನವ್ರು ಹದ್ಬಿಟ್ರು ಅವನ್ನ, ಒಂದು ಸಣ್ಣ ಚಿಕ್ಕದು ಇದಾಗ್ಬಿಟ್ಟು ಎಣ್ಣೆ ಒಳಗೆ ಬಿದ್ದೋದ. ಅದಕ್ಕೆ ಬೆಂಕಿ ಹತ್ತಿಸ್ಬಿಟ್ರು ಅವನಷ್ಟೇ, ಒಂದೇನು ಪವರ್ ಇಲ್ಲ, ಸುಮ್ಮನೆ ಇವನಿಗೆ ಸಪೋರ್ಟ್ ಆಗಿ ಕೊಟ್ಟಿರೋದು ಅವನಷ್ಟೇ. ಇವನ ಶಕ್ತಿನೆಲ್ಲ ಮುನೇಶ್ವರ ಸ್ವಾಮಿ ತಗೊಂಡೋಗ್ಬಿಟ್ಟು ಅವ್ರದ್ದು ಇರೋ ಮೂಲ ಸ್ಥಾನಕ್ಕೆ ಹೋಗ್ಬಿಟ್ರು. ಆ ಬಿಂದಿಗೆ ಸಮುದ್ರದಿಂದ ಬಂತಲ್ಲ, ಅದು ಓಮದಲ್ಲಿ ಇದ್ದಿದ್ದು ಓಮ ಒದ್ಬಿಟ್ರು, ಆ ಬಿಂದಿಗೆ ಅಲ್ಲೇ ಇದೆ. ಆ ಓಮ ಹಂಗೆ ಉರಿತೈತೆ, ಬಟ್ಟು ಕೆಡ್ಸಿದ್ರು ಅದು ಆರ್ತಾ ಇಲ್ಲ. ಆ ಬಿಂದಿಗೆ ಎಲ್ಲ ಡೊಂಕು ಪಂಕು ಆಗಿದೆ, ಸಣ್ಣ ಸಣ್ಣ ತೂತು ಅದರೊಳಗೆ ತುಂಬ ರಕ್ತ ತುಂಬಿದೆ. ಅದು ನಮ್ಮನವ್ರು ಒದ್ಬಿಟ್ರು, ತ್ರಿಶೂಲ ತಾಂಡಿ ಓಮದಾಗಿರೋ ಶಕ್ತಿ ಎಲ್ಲ ಅವ್ರದ್ದು ಅವ್ರು ಪಡ್ಕೊಂತವ್ರೆ.
ರಕ್ತನೆಲ್ಲ ಅನ್ನರೇ ಕುಡಿತಾರೆ. ಒಂದು ಅಡಕೆ ಮರ ಬಂದ ಅಲ್ಲಿಗೆ ಇದಕ್ಕೆ ನೆಟ್ತಾವ್ರೆ ಅನ್ನರೆ. ಅದೊಂಥರ ಫುಲ್ ಕಪ್ಪು ಕಪ್ಪಗಾಗ್ಬಿಡ್ತು, ಎಣ್ಣೆ ಒಳಗೆ ಕಪ್ಪುಗಿ ತೇಲ್ತಾಯ್ತದು. ಅದನ್ನ ಬಾಬರು ಹೋದ್ರು ಅದೆಲ್ಲ ಹೊರ್ಕೊಂಡು ಸಮುದ್ರದೊಳಗೆ ಹೋಗ್ಬಿಡ್ತು. ಅದೆಲ್ಲ ಸುಟ್ಟೋಗಿರೋದು ಮತ್ತೆ ಅದೇ ಅಲ್ಲಿರೋದೆಲ್ಲ ಸುಟ್ಟಾಕ್ಬಿಡು ಅಂತವ್ರೆ. ಸುಟ್ಟಾಕೋ ಇರೋದಕ್ಕೆಲ್ಲ ಕುಬಿಲಿಕೆ ಎತ್ಕೊಂತೈತೆ. ತೆಂಗಿನಕಾಯಿ ಇದೆ, ತೆಂಗಿನಕಾಯಿ ಮಾತ್ರ ಸುಡ್ತಾ ಇಲ್ಲ. ಅದು ರುದ್ರ ಸ್ವಾಮಿಗಳು ಬಂದರು, ನಮಸ್ಕಾರ ಸ್ವಾಮಿ, ಕಾಲಕ್ಕೆ ತುಳಿತಾವ್ರೆ ರುದ್ರ ಸ್ವಾಮಿಗಳು ಮುಕ್ಕಣ. ಅದು ಅವರಿಂದನೇ ನನ್ನಿಂದನೇ ಕಣ ಇದನ್ನು ತುಳಿಯೋಕ್ಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಂ ಸ್ವಾಮಿ, ಅದು ಮುಗಿಸ್ಬಿಡಿ ಸ್ವಾಮಿ. ಅದು ಇದು ನಾನೇ ಇದು ಇದು ನಾನೇ ಇರೋದಿಲ್ಲ, ನಾನು ತಗೊಂಬಿಡ್ತೀನಿ. ಸರಿ ಸ್ವಾಮಿ, ಸರಿ, ಇದು ನಾನು ತಗೊಂತೀನಿ ತಗಂತಿದ್ದಾರೆ, ನಡೆಸ್ತಿದ್ದಾರೆ ಅವ್ರ ಕಣ್ಣ. ಅವರು ತಗೊಂಡ್ರು, ಇವಾಗ ಸುಟ್ಟಾಕು ಅಂತಿದ್ದಾರೆ. ಅದನ್ನು ಅಮ್ಮವ್ರು ನಂಬಿಡ್ರು. ಅಮ್ಮವ್ರು ಅದನ್ನು ಕೊಳ್ಳಿಗೆ ಹಾಕೊಂಡ್ರು. ಇಲ್ಲೆಲ್ಲ ಕ್ಲಿಯರ್ ಆಯ್ತು. ಇನ್ನ ಬೇರೆ ಕಡೆ ಹೋಗ್ತಾವ್ರೆಲ್ಲ ಬಾಬಾವ್ರು ಕರ್ಕೊಂಡು ಹೋಗ್ತಿದ್ದಾರೆ. ರುದ್ರ ಸ್ವಾಮಿಗಳಿಂದ ಹೋಗ್ತಿದ್ದಾರೆ, ಕಾಳಿಯಮ್ಮನವರು ಹೋಗ್ತಿದ್ದಾರೆ. ಒಬ್ರು ಬಾಬಾರು ಇಲ್ಲಿ ದೇವಸ್ಥಾನಕ್ಕೆ ಅಮ್ಮನವ್ರದು ಕಟ್ಟಾಕೋರಲ್ಲ ಅಲ್ಲಿಗೆ ಬಂದರು. ಇನ್ನೊಬ್ಬ ಸ್ವಾಮಿನೂ ಎಲ್ಲೋ ಬೇರೆ ಕಡೆ ಕೂತವ್ರು ಇವತ್ತು. ಅವನು ಯಾರೋ ಪೂಜೆ ಮಾಡಿಸಿರೋನು, ಯಾವುದೋ ಗುಹೆ ಒಳಗೆ ಕೂತವನೊಬ್ಬ. ಅವರು ಇಬ್ಬರು ಮೂರು ಜನ ಅಲ್ಲೋಗ್ತಿದ್ದಾರೆ, ಇಲ್ಲಿ ಸ್ವಾಮಿಗಳು ಇಲ್ಲಿಗೆ ಬಂದರು. ಇಲ್ಲಿ ಹಂಗೆ ತಿರುಗ್ತಾನೆ ಇದ್ದಾವೆ ಬಸವಗಳು, ಇರೋ ಶಕ್ತಿನೆಲ್ಲ ಕೀಳ್ತವ್ರೆ. ಅರ್ಧ ಶಕ್ತಿ ಹೋಗ್ಬಿಟ್ಟಿದೆ. ಇಲ್ಲಿಗೆ ಚೌಡೇಶ್ವರಿ ಅಮ್ಮನವ್ರನ್ನ ಕರೆಸುವಂತಿದ್ದಾರೆ. ಆಂಜನೇಯ ಸ್ವಾಮಿನ ಕರೆಸುವಂತಿದ್ದಾರೆ. ಆಂಜನೇಯ ಸ್ವಾಮಿ ಹಾಜರ್ ಹೋಜೋ, ಆಂಜನೇಯ ಸ್ವಾಮಿ ಹಾಜರ್ ಹೋಜೋ, ಆಂಜನೇಯ ಸ್ವಾಮಿ ಹಾಜರ್ ಹೋಜೋ. ಫರಿಯಾದ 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 ಬಂದರು. ನಮಸ್ಕಾರ ಸ್ವಾಮಿ, ನಮಸ್ಕಾರ ಅಮ್ಮ, ನಮಸ್ಕಾರ ಅಂತ ಹೇಳ್ತಿದ್ದಾರೆ ಸ್ವಾಮಿ. ಸ್ವಲ್ಪ ನೋಡಿ ಸ್ವಾಮಿ, ಅಮ್ಮನಿಗೇನೋ ಕಟ್ಟಾಕಿದ್ದಾರೆ ಅಂತ ಹೇಳಿ ಸ್ವಲ್ಪ ನೋಡಿ ಸ್ವಾಮಿ. ಅವ್ರ ಗದೆ ಒಳಗಲ್ಲಿ ಇರೋ ಶಕ್ತಿನೆಲ್ಲ ಹೊಡೆದು ಹೊಡೆದು ಓಡಿಸ್ತಿದ್ದಾರೆ. ಅಮ್ಮನವರು ಬೆಂಕಿ ಹತ್ತಿಸ್ತಿದ್ದಾರೆ ದೇವಸ್ಥಾನ ಸುತ್ತು. ಅದೆಲ್ಲ ಎದುರ್ಕೊಂಡು ಓಡೋಗ್ತಾವೆ. ನಮ್ಗೆ ಸ್ಥಾನ ಇಲ್ವಲ್ಲ, ನಾನು ಎಲ್ಲಿಗೆ ಹೋಗ್ಲಿ ಅಂತ ಅವು ಕೇಳ್ತಿದ್ದಾವೆ ಆಂಜನೇಯ ಸ್ವಾಮಿನ. ನೆಗೆಟಿವ್ ಕೂಡ ನನ್ನ ಸ್ಥಾನನೆಲ್ಲ ಸುಟ್ಟಾಕಿಸ್ಬಿಟ್ಟ ಅವನಲ್ಲ ಅವನು ಅಂತ. ಬಾಬಾ ನನ್ನ ಜೊತೆ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತವ್ರೆ. ಏನು ನಂಬಿಕೆ ಮೇಲೆ ಬರೋದು, ನೀನು ಸುಟ್ಟಾಕ್ಬಿಟ್ರೆ ಅಂತ. ನಂಬಿಕೆ ಇದ್ದರೆ ಬನ್ನಿ, ಇಲ್ಲ ಅಂದರೆ ಹೋಗಿ ಸಾಯಿರಿ ಅಂತಿದ್ದಾರೆ. ನಾನು ಹಿಂಗೆ ನಂಬಿ ನಂಬಿ ನಾವು ಮೋಸ ಹೋಗಿದ್ದೀವಿ, ಎಲ್ಲರೂ ನಮ್ಮನ್ನು ಬಳಸ್ಕೊಂಡವ್ರೆ, ಅನ್ಯಾಯವಾಗಿ ನಮ್ಮನ್ನು ಸಾಯಿಸ್ಬಿಟ್ಟವ್ರೆ. ಬಾಬಾರು ಅನ್ಯಾಯವಾಗಿ ಸಾಯಿಸ್ಬಿಟ್ರೆ ಅಮ್ಮನವ್ರನ್ನ ಯಾಕೆ ಕಟ್ಟಾಕಿದ್ದೀರಾ ಬಂದು ಅಂತ ಹೇಳೋರೆ. ಅವ್ರು ನಮ್ಮ ಕೈಲಿ ಮಾಡಿಸ್ತಾವ್ರೆ, ನಮ್ಮ ಇಡ್ತಲ್ಲ ಅವ್ನ ಕೈಲಿತ್ತು ಅವನೇ ಇಲ್ವಲ್ಲ ಈಗ. ಮತ್ತು ನಮ್ಮ ಈಗ ನಮ್ಗೆ ಆಸರೆ ಕೊಡೋರು ಯಾರು? ನಾನು ಕೊಡ್ತೀನಿ ಅಂತ ಹೇಳ್ತಿದ್ದೀನಿ ಅಲ್ವಾ, ಬಾ ಇಲ್ಲಿ ಅಂತ ಕರಿತಾವ್ರೆ. ಎಷ್ಟು ಜನ ಇದ್ದಾರೆ ಅವರು? ಅವ್ರು ನಾಲ್ಕು ಜನ ಇದ್ದಾರೆ. ಬಂದು ಬಾಬಾರ್ ಆ ಹೆಗ್ಲು ಮೇಲೆ ಕೂಕೊಂಡ್ರು. ಬಾಬಾರ್ ತಲೆ ಸವರ್ತಾ ಇದ್ದಾರೆ. ಬಾಬಾರ್ ನಿಮ್ಮ ಜೊತೆ ಮಾತಾಡ್ತಾವ್ರೆ, ಇಮ್ರಾನ್ ಅಂತಿದ್ದಾರೆ. ಇವ್ರನ್ನ ನಂಗೆ ಕರ್ಕೊಂಡು ಹೋಗ್ತೀನಿ, ಇವ್ರನ್ನ ಬಿಟ್ಬಿಡು, ಇವ್ರು ತುಂಬ ಒಳ್ಳೆಯವರು, ಇವ್ರು ನನ್ನ ಜೊತೆ ಇರ್ತಾರೆ, ಇವ್ರು ನನ್ನ ಜೊತೆ ಬರೋಕೆ ಒಪ್ಕೊಂಡವ್ರೆ. ಈಗ ಅಮ್ಮನವ್ರಿಗೆ ಶಕ್ತಿ ಕೊಡೋಕ್ಕೆ ದರ್ಗಾ ಬಾಬಾರು ಹೋಗ್ಬಿಟ್ಟಿದ್ದಾರಲ್ಲ, ಅವ್ರನ್ನ ಕರ್ಸು ಅಂತಿದ್ದಾರೆ.
ಬಂದರು ತಾರಕ ಬಾಬಾರು. ಅಸ್ಸಲಾಮು ಅಲೈಕುಮ್. ಅಮ್ಮನವ್ರಿಗೆ ಶಕ್ತಿ ಕೊಡ್ತಾವ್ರೆ ಮೂರು ಜನ, ಆಂಜನೇಯ ಸ್ವಾಮಿ, ಚೌಡೇಶ್ವರಿ ಅಮ್ಮನವರು ಮತ್ತು ಬಾಬಾರು. ಅಲ್ಲಿರೋ ಶಕ್ತಿ ಎಲ್ಲ ಬಿಡಿಸ್ಬಿಟ್ರು, ಅಮ್ಮನವರು ಸುಧಾರಿಸ್ಕೊಂಡ್ರು, ಅಮ್ಮವ್ರಿಗೂ ಶಕ್ತಿ ಬರ್ತಾ ಐತೆ. ಅಮ್ಮನವ್ರು ತುಂಬ ಕೋಪದಲ್ಲಿದ್ದಾರೆ, ಅವ್ರ ಆವಾಗಲೇ ಬಿಡಿಸಿದ್ರಲ್ಲ ಚಿಕ್ಕಮ್ಮವರು, ಅವರಿಬ್ಬರೂ ಅಲ್ಲೇ ಬಂದರು. ಐದು ಜನ ಆ ದೇವಸ್ಥಾನ ಶುಕ್ತ ಶಕ್ತಿ ತುಂಬ್ತಿದ್ದಾರೆ. ಅವ್ರ ಮೂರು ಅವ್ರ ಐದು ಜನನು ದಿನ ಯಾರ್ದು ಪಾಪ ಪುಣ್ಯ ಎಲ್ಲ ಲೆಕ್ಕ ಹಾಕ್ತಾರೆ. ಅಮ್ಮನವ್ರ ದೇವಸ್ಥಾನದಲ್ಲಿ ಒಂದು ಬಾಕ್ಲಿದೆ, ಅದರೊಳಗೆ ಹಾಕಿದ್ದಾರೆ. ಅಮ್ಮನವ್ರಿಗೂ ಶಕ್ತಿ ಬಂತು, ಬಂದು ಬಾಕ್ಲಿಗೆ ಒದ್ರು, ಒದ್ಬಿಟ್ರು ಅಟಿಲಕಮ್ಮ ಅಮ್ಮನವರು. ನನ್ನೆ ಕಟ್ಟಾಕ್ತಿರೇನೋ ಅಂತ ಕೇಳ್ತಿದ್ದಾರೆ. ಅವಳು ಬಾಬರ್ದ ಹೆಗ್ಲು ಮೇಲಿರೋ ಅವರು, ಇಲ್ಲ ಅಮ್ಮ ನಾವೇನೂ ಮಾಡಿಲ್ಲ ಅಂತ ಅವ್ರು ಎದುರುಕಂತಿದ್ದಾರೆ ಮಾತಾಡೋಕ್ಕೆ. ಬಾಬರು ಶಾಂತಿ ಉಗುಳಿಸ್ತಾವ್ರ ಅಮ್ಮನವ್ರನ್ನ. ಆಂಜನೇಯ ಸ್ವಾಮಿ ಇವ್ರನ್ನೆಲ್ಲ ಸುಮ್ಮನೆ ಬಿಡಬೇಡ್ರ, ಸರಿ ನಾನು ಬರ್ತೀನಿ, ಮುಗೀತು ಇಲ್ಲಿ ಕೆಲಸ, ನಾನು ಬಂದಿದ್ದು. ಸರಿ ಸ್ವಾಮಿ, ಸರಿ ಸ್ವಾಮಿ. ನಮಸ್ಕಾರ ಸ್ವಾಮಿ. ನಮಸ್ಕಾರ. ಸರಿ ಆಯಿತು, ನಾನು ಹೊರಟೆ. ಬಾಬಾರು ನಾನು ಬರ್ತೀನಿ ಇಮ್ರಾನ್ ಅಂತ ಹೇಳ್ತೀನಿ. ದರ್ಗಾ ಬಾಬಾರು, ಚೌಡೇಶ್ವರಿ ಅಮ್ಮನವರು, ಚಿಕ್ಕಮ್ಮವರು ಮತ್ತು ಅಟಿಲಕಮ್ಮ ಅಮ್ಮನವರು ಇದ್ದಾರೆ. ಪೂರ್ತಿ ಕೆಲಸ ಮುಗಿತು ಅನ್ಸರಿ ಕೇಳ್ಕೊ ಬಾಬಾರು. ಬಾಬಾರೇ ಮುಗಿತ ಎಲ್ಲ ಕೆಲಸ. ಇನ್ನೊಬ್ಬ ಇದ್ದಾನೆ ಕಣ, ಅವನು ನಮ್ಮ ಕಣ್ಣಿಗೆ ಅಮ್ಮನವ್ರ ಕಣ್ಗೂ ಕಾಣಿಸ್ತಾ ಇಲ್ಲ, ಎಲ್ಲೋ ಬಚ್ಚಿಕೊಂಡಿದ್ದಾನೆ. ಒಬ್ಬನೇ, ಅವನ ಹತ್ರ ಇಬ್ಬರಿದ್ದಾರೆ, ಅವನು ಯಾವ ಥರ ಬೇಕಾದ್ರೂ ವೇಷ ಮರುಸ್ಕೋಬೋದು ಅವನು. ಬಟ್ ಅವನು ಇಬ್ರು ಒಂದೇ ತಾವ ಸೇರ್ಸೋದು ತುಂಬ ಕಷ್ಟ ಐತೆ. ತಪಸ್ಸಿ ಕೂಕಂತವನೇ ಇಬ್ರು ಬಂದು ಅವರು ಒಂದು ತಪಸ್ಸು ಸೇರೋದೇ ಇಬ್ರು ಶಕ್ತಿಯಿಂದ. ತಪಸ್ಸಿ ಕೂಕಂಡ್ಲಿ ಅಂತ ಕಾಯ್ತಾ ಇದ್ದೀವಿ ಕಣ, ಅವನು ಎಲ್ಲವನೇ ಅಂತ ಹುಡುಕ್ತೇ ಸಿಗ್ತಾ ಹೋಗ್ತಿದ್ದಾರೆ ಅಮ್ಮನವ್ರ ಜೊತೆ. ಯಾವುದೋ ಒಂದು ಕಾಡು ಫುಲ್ಲು ಜೇನಿದ್ದಾವೆ ಕಾಡೊಳಗೆ. ಅವನು ಮುತ್ತ ಆಗಿ ಕೂತವನೇ ತಪಸ್ಸಿಗೆ. ತುಂಬಾ ವರ್ಷದಿಂದ ವರ್ಷ ಏನೋ ಇದ್ರಿಂದ ತುಂಬಾ ದಿನದಿಂದನೇ ಅಲ್ಲೇ ಕೂತವನೆ. ಅವನ್ಗೆ ಯಾರು ಭೇಟಿ ಮಾಡಿಲ್ಲ ಇಲ್ಲಿವರೆಗೂ. ಅವನು ಎಲ್ಲ ಮಾತಾಡಿರೋದೇ ಇದೇ ಥರನೇ. ನಿಮ್ಮ ಈಗ ಬಾಬರ್ ಮಾತಾಡ್ತಿದ್ದಾರಲ್ಲ ಅದೇ ಥರ ಕಣ ಮಾತಾಡ್ತಿರೋದಿವ್ರು. ನಾನೊಬ್ಬನೇ ದೃಷ್ಟಿಯಿಂದನೇ ಮಾತಾಡಿರೋದಿವ್ರ ಜೊತೆ. ತುಂಬ ಪವರ್ಫುಲ್ಲು, ಇವ್ರು ಬರೀ ಇನ್ಸ್ಟ್ರಕ್ಷನ್ ಮಾಡೋದು. ಇವ್ರನ್ನ ಅಷ್ಟು ಸುಲಭವಾಗಿ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ. ಮಹಾಕಾಲ ಸ್ವಾಮಿಗಳಿಂದ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಇವ್ರು ಮಹಾಕಾಲ ಆರಾಧಕರು, ತುಂಬ ವರ್ಷದಿಂದ ಆರಾಧನೆ ಮಾಡ್ತಾರೆ ಮಹಾಕಾಲ ಅವರು. ಇವ್ರನ್ನ ಬಿಟ್ಟು ಎಲ್ಲೂ ಬರೋದೇ ಇಲ್ಲ. ಇವ್ರದ್ದೇನಿಲ್ಲ, ಬರೀ ಇನ್ಸ್ಟ್ರಕ್ಷನ್ ಕೊಡೋದಷ್ಟೇ. ಇವ್ರಿಗೂ ಅವ್ರಿಗೂ ಸಂಬಂಧ ಇಲ್ಲದಲ್ಲೇ ಮಾಡು. ಸರಿ ಸರಿ. ಬಾಬರಿದ್ದಾರೆ. ದೇಹಕ್ಕೂ ಕನೆಕ್ಷನ್ ಇರೋ ಎರಡು ಭಾಗ ಮಾಡಿಬಿಟ್ರು. ಒಂದು ಭಾಗ ವಿರುದ್ಧ ದಿಕ್ಕಿಗೆ ಹೋಗ್ತಾವೆ. ಉತ್ತದಲ್ಲಿ ಏನೋ ಒಂದು ವಿಗ್ರಹ ಎದ್ದೇಳ್ತು ಲಿಂಗು. ಇವನಲ್ಲಿರೋದು ನಾನೇ ಕಣೋ ಅಂತಿದ್ದಾರೆ. ಅದು ಲಿಂಗು ಮಾತಾಡ್ತಿದೆ. ನಮಸ್ಕಾರ ಸ್ವಾಮಿ. ಅಲ್ಲೂ ಮಹಾಕಾ ಇದು ಈಶ್ವರ ಸ್ವಾಮಿ ಇದ್ದಾರೆ. ನಮಸ್ಕಾರ ಸ್ವಾಮಿ. ನಮಸ್ಕಾರ.
ಇವನಿಂದ ಏನು ತಪ್ಪಾಗಿಲ್ಲ, ಇವನು ನನ್ನ ಆರಾಧನೆ ಮಾಡೋದು ಬಿಟ್ಟರೆ ಬೇರೆ ಏನು ಮಾಡಿಲ್ಲ. ಸರಿ ಸ್ವಾಮಿ, ಸರಿ ಸ್ವಾಮಿ, ಇವನ ಶಕ್ತಿನೆಲ್ಲ ನಾನು ನೋಡ್ಕೊಂತೀನಿ. ಸರಿ ಸ್ವಾಮಿ, ಈಗ ಆಗಲೇ ಎಲ್ಲ ಮುಗ್ದಿದೆ ಮಾಡಿರೋ ಕೆಲಸ. ಇವ್ರನ್ನ ವಿರುದ್ಧ ದಿಕ್ಕಿಗೆ ಚಲಿಸೋ ಥರ ಮಾಡು, ಇಬ್ರು ಒಂದೇ ದಿಕ್ಕಿಗೆ ಮಾಡಿದ್ರೆ ನೋಡಿ ನಿನಗೆ ಹೊಡಿತದೆ. ಸರಿ ಸ್ವಾಮಿ, ಸರಿ ಸ್ವಾಮಿ. ಇವ್ರು ಯಾವತ್ತೂ ವಿರುದ್ಧ ದಿಕ್ಕಲ್ಲೇ ಇರಬೇಕು, ಇಬ್ರು ಆಲೋಚನೆಗಳು ಒಂದಾಗಬಾರ್ದು. ಸರಿ ಸ್ವಾಮಿ, ಕರೆದಲ್ಲ ಬಾಬು, ಆಪೋಸಿಟ್ ಡೈರೆಕ್ಷನ್. ಮೂರು ರೌಂಡ್ ತಿರುಗ್ತಾ ಇದೆ, ಬಿಟ್ಟಿದ್ದಾರೆ ಇಬ್ರು, ಭುಜ ಭುಜ ಇದು ಮಾಡಿಬಿಟ್ರು, ಕಟ್ ಹಾಕ್ಬಿಟ್ರು. ಆಪೋಸಿಟ್ ಡೈರೆಕ್ಷನ್ ಭುಜ ಅಷ್ಟೇ ಇದಾಗಿರೋದು, ಭುಜ ಮತ್ತೆ ಬೆನ್ನು ಬಿಟ್ಬಿಟ್ರು. ನಮ್ಮ ನಾವೇನೋ ಮಾಡಿದ್ದೀನಿ, ನನ್ನ ಸ್ವಾಮಿ ಮಾತ್ರ ನನ್ನ ಇದು ಮಾಡಿರೋದು ಅಂತ ಅವ್ರು ಕೇಳ್ತಿದ್ದಾರೆ. ನಾನು ಬಿಡಲ್ಲ ಕಣ ನಿಮ್ಮನ್ನ ಅಂತ ಹೇಳ್ತಿದ್ದಾರೆ. ನನಗೇನು ತೊಂದರೆ ಕೊಡಬೇಡ್ರಿ, ನಮ್ಮ ಪಾಡಿಗೆ ನಮ್ಮನ್ನು ತಪಸ್ಸಿಗೆ ಮಾಡೋಕ್ಕೆ ಬಿಡು. ನನ್ನ ದೃಷ್ಟಿ ನಿಮ್ಮ ಮೇಲೂ ಬೀಳಲ್ಲ, ಯಾರ ಮೇಲೂ ಬೀಳಲ್ಲ. ನನಗೆ ತೊಂದರೆ ಕೊಟ್ಟರೆ ನೀನಂತೂ ಬದುಕಲ್ಲ. ಬಾಬರು ಅವ್ರನ್ನ ವಿರುದ್ಧ ದಿಕ್ಕಿಗೆ ಬಿಟ್ಟರು, ಅಲ್ಲಿ ಅದೇ ಜಾಗದಾಗೆ ಕುಂಡಿಸ್ಬಿಟ್ಟು ಹೋಗ್ಬೋ. ಬಾಬರು ಸರಿ ಆಯಿತು ಬರ್ತೀನಿ ಅಂತ ಅವ್ರಿಗೆ ಹೇಳಿ ಮಾತಾಡಿ ಹೊರಡ್ತಿದ್ದಾರೆ. ಅಮ್ಮನವರು ಅವ್ರಿಂದ ಬಾಬರಿಂದ ಹೋಗ್ತಿದ್ದಾರೆ. ಇನ್ಯಾರಿದ್ದಾರೆ ಅವ್ರನ್ನ ಬರೋಕೆ ಕೇಳು ಅಂತ ಹೇಳ್ತಿದ್ದಾರೆ. ಚೋಡೇಶ್ವರಿ ಅಮ್ಮನವ್ರು, ನಾನು ಬರ್ತೀನಿ, ಬೇಕು ಅಂದಾಗ ಕರಿ, ನಾನು ನನಗೆ ತುಂಬ ಕೆಲಸ ಐತೆ ಅಂತಿದ್ದೆ. ಸರಿ ಸರಿ, ನಮಸ್ಕಾರ, ಖುಷಿ ಆಯ್ತು ನನಗೆ ಬಂದಿದ್ದು. ಈಗ ಅವ್ನು ಯಾರಿದ್ದಾರೋ ಇನ್ನ ಮಿಕ್ಕಿದ್ದು ಅವರು ನನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತಿದ್ದಾರೆ. ಬಾಬಾ ನೀನ್ ಕರ್ಸು ಅಂತಿದ್ದಾರೆ. ಸರಿ ಸರ್, ಎಲ್ಲ ಬಂದ್ರು ಒಟ್ಟಿಗೆ ಬಂದ್ಬಿಟ್ರು. ಎಷ್ಟು ಜನ ಇದಾರೆ? 13 ಜನ ಇದ್ದಾರೆ. ಎಲ್ಲ ಕಾವಿ ಪಂಚಾಯತ್ ತೊಟ್ಟಿದ್ದಾರೆ. ಎಲ್ಲರೂ ಮುಗಿಸ್ಬಿಡಮ್ಮ, ಎಲ್ಲರ ತಲೆನೂ ಕತ್ತರಿಸ್ಬಿಟ್ರು. ಎಲ್ಲರಿಗೂ ಪಾತಾಳ ಕೀಳೋದಾಕ್ಬಿಡಮ್ಮ, ಒಳಗಡೆ ಹಂಗೆ ತುಳಿದ್ಬಿಟ್ರು. ಮತ್ತೆ ಅವನು ಸ್ಮಶಾನದಲ್ಲಿ ಸ್ವಾಮಿನ ತುಳಿದ್ರಲ್ಲ, ಅವನ್ನೆಲ್ಲ ಸುಟ್ಟಾಕ್ಬಿಟ್ರಲ್ಲ, ಅವ್ನು ಮತ್ತೆ ಪೂಜೆ ಮಾಡ್ಕೊಳಕ್ಕೆ, ಅವ್ನ ಶಕ್ತಿ ಪಡ್ಕೊಳಕ್ಕೆ ಮತ್ತೆ ಎಲ್ಲ ತಯಾರಿ ಮಾಡ್ಕಂತ ಅವನಾಗ್ಲೇ. ನೋಡಮ್ಮ, ಅದೊಂದು ಚೂರು ನೋಡ್ಬಿಡಮ್ಮ, ಎಲ್ಲ ಅದು ಅವನಿಗೂ ಒದಿತಾವ್ರೆ. ಇವನ ಹತ್ರ ಇರೋ ಮಂತ್ರ ಶಕ್ತಿ ಕಿತ್ಕೊಳಕ್ ಆಗ್ತಿಲ್ಲ ಕಣ, ಯಾರ ಕೈಲೂ ನಮ್ಮ ಕೈಲಿ ಅಂತ. ಇವನ್ಗೆ ಅಸ್ತಿತ್ವನೇ ಇಲ್ಲ, ನೆಲ್ಗೆ ಕತ್ತರಿಸ್ಬಿಡ್ಲು, ಗಂಟ್ಲು ಕೈ ಹಾಕ್ಬಿಟ್ಟು ಕಿತ್ಬಿಟ್ರು ನೆಲ್ಗೆನ. ಅವನ್ ಅವನ ಮನಸ್ಸಲ್ಲಿ ತಲೆಯಲ್ಲಿ ಇರುವಂತಹ ನೆನಪಿನ ಶಕ್ತಿ ಕಿತ್ಕೊಬಿಡ್ತಾಯಿ, ನೆನಪೇ ಬರಬಾರ್ದು ಆ ಮಂತ್ರಗಳು. ಕಿತ್ಕೊಂಡ್ರು ಮತ್ತೆ ಈಗ ಅದೇ ಮರದ ಹತ್ರ ಮಾಡಿದ್ರಲ್ಲ ಸ್ಮಶಾನದಲ್ಲಿ, ಸ್ಮಶಾನದ ಹತ್ರ ಅದು ಆ ತಲೆನ ಅಮ್ಮನವ್ರು ನುಂಗಿದ್ರು ಅವನು, ಅದು ಮತ್ತೆ ಮತ್ತೆ ಅಲ್ಲೇ ಬಂದು ಬೀಳ್ತಾ ಐತೆ. ಅಮ್ಮನವ್ರಿಂದ ತಪ್ಪಿಸ್ಕೊಂಡು ಅದನ್ನು ನೀನು ಕಟ್ ಹಾಕು ಅಂತ ಹೇಳ್ತಿದ್ದಾರೆ ಅಮ್ಮನವ್ರು. ಸರಿ ಅಮ್ಮ, ದಾರದಲ್ಲಿ ಕಟ್ಟಾಕಮ್ಮ. ಅದಕ್ಕೆ ಕಟ್ಟಿದ್ರು. ಹೌದು, ಇಲ್ಲ ಒಂದು ಮರಕ್ಕೆ ಹಾಕಿಡ್ತಾವ್ರೆ. ಅದೊಂದು ಪಕ್ಷಿ. ಅದೊಂದು ಜೀವ ಅಂತೆ, ಅದೊಂದು ಪಕ್ಷಿ ಒಳಗೆ ಒಂದು ಜೀವ ಮಾಡಿ ಕಾಣೋಣ ಅಂತೆ ಅವನು ಸ್ವಾಮಿ. ತಲೆ ಕಟ್ಟಿದ್ರು. ಸ್ವಾಮಿ ಬಂದು ಹಿಂಸೆ ಪಡ್ತಾನೆ ಸ್ವಾಮಿ, ಅವನು ಅಲ್ಲಿದ್ದಾನು. ಪಕ್ಷಿನ ನೋಡಮ್ಮ, ಏನು ಮಾಡ್ತೀನಿ ನೋಡ್ತಾನೆ. ಇದನ್ನು ಸಾಯಿಸ್ಬಾರ್ದು ಕಣ, ಹಂಗೆ ಬಿಡ್ತೀನಿ. ಕಟ್ಟು ನೀನು ಇಡ್ತಿದ್ದಲ್ಲಿ ಬಾಬಾರನ್ನ ಕಟ್ಟಿಸಿ ಬಾಬಾರ್ ತವ ಇಡ್ತದಲ್ಲಿ ಇಡಿಸ್ಬಿಡು ಅವ್ನ ಕೈ. ಇವನೇನು ಮಾಡೋಕ್ಕಾಗಲ್ಲ, ಇದರಿಂದನೇ ಇವನು ಇಷ್ಟೆಲ್ಲ ಮಾಡಿದ್ದು. ಇವನಿಗೆ ನಾ ಇನ್ನು ಮಾತಾಡಲ್ಲ, ಇವನ್ನ ಇದು ಮಾಡಲ್ಲ ಅಂತೀನಿ. ಇವನು ಬೇರೆಯವ್ರ ಹತ್ರ ಹೋಗ್ಬೋದು. ನೀನು 21 ದಿನ ಪೂಜೆ ಮಾಡ್ತೀಯಲ್ಲ, ಅಷ್ಟು ದಿನದಲ್ಲಿ ಇರೋದು ಏನೇನು ಕೆಲಸ ಆಯಿತು ಒಂದು ಎಲ್ಲೂ ತಪ್ಪಾಗ್ದಲ್ಲೇ ಮಾಡು ಅಂತ ಹೇಳಿದ್ರು ಅಮ್ಮನವರು. ಸರಿ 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 ಆಯಿತು. ಅವರು ಅವರು ಅಷ್ಟು 13 ಜನನೂ ಪಾತಾಳಕ್ಕೆ ಹೋಗ್ಬಿಟ್ರು, ಎಲ್ಲ ದೇವಿ ಪೂಜೆ ಮಾಡೋರೆ.
ಇಲ್ಲಿಗೆ ಬಂದರು. ಸ್ಟಾರ್ಟಿಂಗಲ್ಲಿ ಅವರು ಕೂತಿದ್ರಲ್ಲ ಅಲ್ಲಿಗೆ, ಅವರು ಅದೇ ದಾರ ಕಟ್ಟಿ ಒಂದು ಮರಕ್ಕೆ ನೇತಾಕಿರೋ ಸ್ಥಿತಿ ಒಳಗೆ ಇದ್ದಾರೆ ಮೂರು ಜನನು. ಆ ಮಗು ಅಳ್ತಾಯ್ತೆ. ಅವಳು ಅವಳಿ ಮಾತಾಡ್ತಾವ, ಅವನು ಮಾತಾಡ್ತಾವನೀಗ, ಅವರಿಬ್ರು ಮಾತಾಡ್ತಾವ್ರೆ, ಅವರಿಬ್ರು ಏನೋ ಮಾತಾಡ್ಕೊಂತಾವ್ರೆ. ಏನು ನನ್ನ ತಮ್ಮನೇ ಬಿಡ, ನನ್ನ ತಮ್ಮ ಸತ್ರ ಏನೂ ಆಗಲ್ಲ ಅಂತ ನಾನು ನಿನಗ. ಹ್ಞೂ, ನಮ್ಮ ಅಪ್ಪಂಗೆ ನೀನೇ ಸತ್ತೋಗ್ಬಿಡ, ನಾನು ಮುಂಚೆ ಹುಟ್ಟಿರೋದು ಎಲ್ಲ ನನಗೆ ಬರಬೇಕು ಅಂತಾನೆ. ಅದಕ್ಕೆ ಸತ್ತೋಗ್ಬಿಡು ಅಂತಿರೋ, ನಾನು ನಿನ್ನ ಸಾಯಿಸಕ್ಕೆ ಯಾರ ಕೈಲೂ ಆಗೋದಿಲ್ಲ, ಹೋಗಲಿ ಅಂತಾನೆ. ಆಯ್ತಾಯ್ತು, ಹಿಂಗೆ ಹಿಂಗೆ ಹರ್ಕೊಂಡು ಅವ್ರದ್ದೆ ಹರಿದೋಗಿರೋದು. ಬಾಬರ್ ಬಂದು ಅದೀತು ಅವ್ರವನಿಗೆ, ಅವನವ್ರ ಶಕ್ತಿ ಎಲ್ಲ ಅವನಿಂದ ಕಿತ್ಕೊಂಡು ಅವನ ಅವನ ಮೇಲೆ ಇದ್ದ ಕೃಪೆ ಎಲ್ಲ ಬರ್ತಾಯ್ತು ಈಚೆ. ಅವನಿಗೆ ಬೆಂಕಿ ಹತ್ತಿಸಿ ಕಾಲೆಲ್ಲ ಸುಡ್ತಾವ್ರೆ. ಬಾಬರ್ ಮಂತ್ರ ಹೇಳ್ತಿದ್ದಾರೆ, ನೀರು ತಗೊಂಡು ಹಾಕ್ತಿದ್ದಾರೆ, ಅವನ ಮಕ್ಕ ಎತ್ತಿದ್ದಾರೆ, ಒಂದು ನೆಲಗೆ ಇದು ಮಾಡಿದ್ದಾರೆ, ಇದು ಬಾಯಿ ಒಲಿತಾವ್ರೆ. ಮತ್ತು ಇವಳಿಗೆ ಇವಳು ನನ್ನ ಗಂಡಿಗೆ ಏನೋ ಮಾಡ್ತಿದ್ದೀರಾ ಅಂತ ಕಿರಿಸ್ತಾ ಇರ್ತಾವಳೆ. ನಿಮ್ಮ ಕೈಲಿ ಏನೋ ಮಾಡೋಕ್ಕಲ್ಲ ಕಣ, ಏನಿಲ್ಲ ಅಂದರೆ ಇನ್ನೊಬ್ಬ ಅಂತೆ. ಓನ್ ಎಷ್ಟು ಜನ ನೀನು ಏನೇ ಕರ್ಕೊಂಬಂದ್ರು ನಾನು ಇನ್ನೂ ಎಷ್ಟು ಜನ ಮಡಗಿದ್ದೀನಿ ಗೊತ್ತೇನೋ ಅಂತಾಳು ಇವಳು. ಫಸ್ಟ್ ಇದರಿಂದ ತಪ್ಪಿಸ್ಬೇಕು, ಆಮೇಲೆ ಬೇರೆಯವ್ರ ಕಡೆ ಹೋಗಂತೆ. ನೀನು ಒಂದ್ಸಲ ಬಿಟ್ಟು ನೋಡು ನನ್ನ, ತೋರಿಸಿ ನನ್ನ ಯಾರು ಅಂತ ಅಂತಾಳೆ. ಬಿಟ್ಟರೆ ತಾನೇ ತೋರಿಸೋದು, ನನಗೆ ಗೊತ್ತು ನಾನು ಹೆಂಗೆ ಬಿಡಿಸ್ಕೊಬೇಕು ಅಂತಾಳೆ. ಸರಿ ಸರಿ, ನಿನ್ನ ಕೈಯಲ್ಲಾಗಿ ನೀನು ಮಾಡು, ನನ್ನ ಕೈಯಲ್ಲಾಗಿ ನಾನು ಮಾಡ್ತೀನಿ. ಮೂರು ಜನ ನಂತರ ಫುಲ್ ಕುತ್ಕೆಗೆಲ್ಲ ಹಗ್ಗ ಕಟ್ಬಿಟ್ಟು ಒಂದು ಮರಕ್ಕೆ ನೇತಾಕ್ಬಿಟ್ಟವ್ರೆ. ಆ ಮಗ ಪಾಪ ಅಳ್ತಾಯ್ತೆ. ಆ ಮಗಿನ ಇವರು ಬಾಬರ್ ತಾಂಡೋಗಿ ಹೋಮಕ್ಕೊಂಡು ಒಳಗೆ ಕೆಸಿದ್ಬಿಟ್ರು. ಅದರಿಂದ ಒಂದು ಯಾವುದೋ ಒಂದು ಶಕ್ತಿ ಆಚೆ ಬರ್ತಾಯ್ತೆ. ಆ ಮೂರು ಜನನು ಕಟ್ಟಾಕ್ತು. ಅದರಿಂದ ಬಿಡಲ್ಲ ಕಣೋ, ನಾನು ಯಾರನ್ನೂ ಬಿಡಲ್ಲ ಅಂತಾಳು ಅವಳು. ಅಷ್ಟು ಕಟ್ಟಾಕ್ರೆ ಬಿಚ್ಚಿಸ್ಕೋ, ಆಮೇಲೆ ನೋಡೋ ಬಿಡ್ತೀವಿ. ನೋಡು ನಿನಗೆ ತೋರಿಸ್ತೀನಿ, ಇನ್ನು ಮೂರೇ ಮೂರು ದಿನದಲ್ಲೇ ತೋರಿಸ್ತೀನಿ. ನೀನೇ ಹೇಳ್ತೀಯ ನಾನು ಎಷ್ಟು ಶಕ್ತಿ ಅಂತ, ನಿನ್ನ ಬಾಯಲ್ಲೇ ಬರೆಸ್ತೀನಿ ಅಂತಾಳೆ. ಸರಿ ಸರಿ ಆಯಿತು. ಇವರೇ ಫ್ಯಾಮಿಲಿನ ಕಾಪಾಡೋಕ್ಕೆ ನಿನ್ನಂಥವ್ರನ್ನ ಎಷ್ಟು ಜನನ ಕಾಂಟ್ಯಾಕ್ಟ್ ಮಾಡಿಬಿಟ್ರು, ಇವ್ರ ಹತ್ರ ದುಡ್ಡಿಲ್ಲ ಅಂತಲೇ ನಾನು ಬರೆದಿದ್ದು ಅಂತಾಳೆ. ಎಷ್ಟೋ ಜನಕ್ಕೆ ಮಾಡಿದ್ರು, ನನಗೆ ಮಾಡಿರಲಿಲ್ಲ. ಆಗಲೇ ನಿನ್ನ ಕೈಲಿ ಮಾಡೋಕ್ಕಾಗಲ್ಲ, ಮಾಡಿ ತೋರ್ಸ ನಿನ್ ಗಂಡಸಾಗಿದ್ರೆ ಅಂತಾಳೆ. ತೋರಿಸಿದ್ದೀನಲ್ಲ ಗಂಡಸು ಅಂತ ಪ್ರೂವ್ ಮಾಡ್ಕೊಂಡಿಲ್ಲ. ಈಗ ಇದೆ ಎಲ್ಲರೂ ಮಾಡ್ತಾರೋ ಆಗಲೇ. ಸರಿ ಆಯ್ತು, ಇದರಿಂದ ಬಿಚ್ಚಿಸ್ಕೊ, ನೀನು ತಪ್ಪಿಸ್ಕೋ, ಆಮೇಲೆ ನೋಡೋಣ ಗಂಡಸು ನಾನು ನೀನು. ಅವಳಿ ಬೆಂಕಿ ಎತ್ಕೊಂಡ್ರು ಅವಳು ನಗ್ತಾವಳೆ. ನಗ್ಲಿ ನಗ್ಲಿ, ಏನು ಚೆನ್ನಾಗಿದೆ ಹೇಳಿದ್ರಲ್ಲ ಗುರು ಬಲ್ಲ ಚೆನ್ನಾಗಿದೆ ಅಂತ, ಅದಕ್ಕೆ ಆಡ್ತಾವಳೆ. ಬಾಬರು ಸ್ವಾಮಿಯವ್ರನ್ನ ಕರೆಸು, ಶನೇಶ್ವರ ಸ್ವಾಮಿನ ಅಂತಿದ್ದಾರೆ. ಶನೇಶ್ವರ ಸ್ವಾಮಿ ಹಾಜಿರು, ಶನೇಶ್ವರ ಸ್ವಾಮಿ ಹಾಜಿರು, ಶನೇಶ್ವರ ಸ್ವಾಮಿ ಹಾಜಿರು, ಫರಿಯಾದ್ ಫರಿಯಾದ್ ಫರಿಯಾದ್, ಸ್ವಾಮಿ ಬನ್ನಿ ಸ್ವಾಮಿ. ಸ್ವಾಮಿ ಬರ್ತಾ ಇದ್ದಾರೆ. ನಮಸ್ಕಾರ ಸ್ವಾಮಿ. ನಮಸ್ಕಾರ ಸ್ವಾಮಿ. ಬಾಬಾವೇನು ಕರೆದ್ರು ಸ್ವಾಮಿ, ನೋಡಿ ಸ್ವಾಮಿ ಅವ್ರೇನೋ ಇನ್ನೋ. ನಮಸ್ಕಾರ ಬಾಬಾ. ಬಾಬರು ಮಾತಾಡ್ತಿದ್ದಾರೆ, ಇವ್ರ ಪಾಪದ ಕೂಡ ಯಾವಾಗ ಸ್ವಾಮಿ ತುಂಬಿಸ್ತೀರಾ, ಇವ್ರಿಗೆ ಯಾವಾಗ ಶಿಕ್ಷೆ ಕೊಡ್ತಿದ್ದಾರೆ ಅಂತ ಬಾಬರು ಕೇಳ್ತಿದ್ದಾರೆ. ಇವನ್ನ ಒಂದು ವರ್ಷ ಮೂರು ತಿಂಗಳು ಇವ್ರಿಗೆ ಗುರುಬಲ ಇದೆ, ನಾನು ಇವ್ರಿಗೆ ವಕ್ರದೃಷ್ಟಿ ನೀರ ನೀಡೋಕ್ಕಾಗಲ್ಲ, ಇವ್ರ ರಾಶಿಗೆ ನಾನು ಬಂದಿಲ್ಲ. ಇವರು ನನಗೂ ನಾನು ಬರ್ತೀನಿ ಅಂದರು, ಇವ್ರು ನನ್ನನ್ನು ಬಿಡ್ತಾ ಇಲ್ಲ. ನಾನು ವಕ್ರದೃಷ್ಟಿ ಬರೋಕ್ಕೆ ಇನ್ನು ಒಂದು ವರ್ಷ ಮೂರು ತಿಂಗಳೈತೆ, ಅಲ್ಲಿವರೆಗೂ ನೀವು ಏನು ಮಾಡಬೇಕೋ ಅದನ್ನು ನೀವು ಮಾಡಿ. ವಕ್ರದೃಷ್ಟಿ ನನ್ನ ದೃಷ್ಟಿ ಇವ್ರ ಮೇಲೆ ಬಿದ್ದಮೇಲೆ ಇವರು ಯಾವ ಥರ ಕೆಳಿ ತುಳಿತೀನಿ ಅಂತ ನೀನೇ ನೋಡಿವಂತೆ ಕಣ ಅಂತಿದ್ದಾರೆ. ಸರಿ ಸ್ವಾಮಿ. ಸರಿ ಸ್ವಾಮಿ. ಸರಿ, ನಾನು ನಿನಗೆ ಮಾತು ಕೊಡ್ತೀನಿ. ಸರಿ ಸ್ವಾಮಿ. ಇದೇನಾಯಿತು ಎಲ್ಲ ಮುಗಿಸು ಇಮ್ರಾನ್ ಅಂತಿದ್ದಾರೆ. ಸರಿ ಸ್ವಾಮಿ, ಖಂಡಿತ ಸ್ವಾಮಿ, ಖಂಡಿತ ಸ್ವಾಮಿ.
ಸರಿ ನಾನು ಬರ್ತೀನಿ. ಸರಿ ಸ್ವಾಮಿ, ನಮಸ್ಕಾರ ಸ್ವಾಮಿ, ಖುಷಿಯಾಯ್ತು ಸ್ವಾಮಿ ನಿಮ್ಮ ಮಾತಾಡಿ. ಅವರು ಹೋದರು, ಬಾಬಾರು ಮಾತಾಡ್ತಿದ್ದಾರೆ, ನಮ್ಮ ಹೋಟೆಲಕ್ಕ ಮನೆಯವರು ಚಿಕ್ಕಮ್ಮವರು ಇದ್ದಾರೆ, ಮೂರು ಜನ ಇದ್ದಾರೆ, ಮೂರು ಜನದ ಶಕ್ತಿ ಹಾಕಿ ನೋಡ್ತಿದ್ದಾರೆ. ಏನೋ ಒಂದು ಕೈ ಇಬ್ಬರದೆಲ್ಲ ಈ ಥರ ಕೈ ಹಿಡ್ಕೊಂಡು ಮನೆಗೆ ಕಳಸ ಪೂಜೆ ಮಾಡಿರೋದು ತೋರಿಸ್ತಿದ್ದಾರೆ, ಅದರೊಳಗೆ ಬರ್ತಿದ್ದಾರೆ. ಇಲ್ಲ, ಹಾಂ, ಈ ಮನೆಗೆ ಬಾ, ಅವ್ರು ಅಲ್ಲಿಂದನೇ ಮನೆ ತೋರಿಸ್ತಿದ್ದಾರೆ. ಅದರೊಳಗೆ ಬರ್ತಾ ಕೂತ್ಕೊಂತಾರೆ ನೋಡಿ, ಬರ್ತಾರೆ. ಒಬ್ಬರು ಅಮ್ಮನವ್ರು ಬಂದರು, ಆಂಜನೇಯ ಸ್ವಾಮಿನ ಕರೆಸಿ ಇಲ್ಲ ಯಾವುದೋ ಅಡೆತಡೆ ಐತಿ ಅಂತೆ. ಸರಿ, ಇಲ್ಲಿರೋದೆಲ್ಲ ಇಲ್ಲೊಂದು ಎರಡು ನಾಲ್ಕು ಶಕ್ತಿ ಇದೆ, ಈ ನಾಲ್ಕು ಶಕ್ತಿನ ಎದುರ್ಕೊಂಡ್ರು ಆಂಜನೇಯ ಸ್ವಾಮಿ ಮನೆ ಒಳಗೆ ಬಂದರು. ಸ್ವಾಮಿ ಯಾರಿದ್ದಾರೆ ನೋಡಿ ಸ್ವಾಮಿ, ಕಟ್ಟಾಕ್ಬಿಡೋಣ. ನಾನು ಬಂದು ನಾನು ಕೂಕಂತೀನಿ, ಆಮೇಲೆ ಕಟ್ಟಾಕೊಂತಿದ್ದಾರೆ. ಸರಿ ಸರಿ, ನನಗೆ ಕೂಕಣಕ್ಕೆ ಇವರಿಂದ ಯಾವ ತೊಂದರೆನೂ ಆಗ್ದಲ್ಲ ಇರೋ ಥರ ನಿನ್ನ ಬಾಬಂಗೆ ಹೇಳು ಅಂತಿದ್ದಾರೆ. ಸರಿ ಸರಿ, ಅಮ್ಮನವ್ರ ಆಂಜನೇಯ ಸ್ವಾಮಿ. ಸರಿ ಸ್ವಾಮಿ, ಅಸ್ಸಲಾಮು ಅಲೈಕುಮ್. ಮತ್ತೆ ಇಲ್ಲಿ ಪೂಜೆ ಮಾಡಿರೋ ಜಾಗ ಸರಿ ಇಲ್ಲ, ಜಾಗ ಸರಿ ಇದ್ರು ಇವ್ರಿಗೆ ಪೂಜೆ ಮಾಡೋಕೆ ಅದು ಏನೇನು ಬೇಕೋ ಅದು ದೇವ ಇದೆಲ್ಲ ಇಟ್ಬಿಟ್ಟು ಹೋಗು, ಕರೆಕ್ಟಾಗಿ ಎಲ್ಲ ಜೋಡಿಸ್ಬಿಟ್ಟು ಹೋಗು. ನಾನು ಹೇಳ್ತೀನಿ ಸ್ವಾಮಿ, ನೀನೇ ಮಾಡ್ಕೊಟ್ಬಿಟ್ಟು ಹೋಗು ಅಂತಿದ್ದಾರೆ. ಸರಿ ಸ್ವಾಮಿ, ಸರಿ ಸ್ವಾಮಿ, ನಾನು ಬಂದಿದ್ದೀನಿ ಇಲ್ಲಿ, ನಾನು ಇಲ್ಲೇ ಇರ್ತೀನಿ. ಸರಿ ಸ್ವಾಮಿ, ನನ್ನ ತಂಗಿ ಇಲ್ಲಿ ವಾಸ ಇದ್ದಾಳೆ ಅಂತಿದ್ದಾರೆ. ಹಾಂ ಸ್ವಾಮಿ, ಹಾಂ ಸ್ವಾಮಿ, ಸರಿ ಆಯಿತು, ನಂದು ಬಿಡು, ನಾನು ಇಲ್ಲಿ ಇರ್ತೀನಿ. ಸರಿ ಸ್ವಾಮಿ, ಖಂಡಿತ ಸ್ವಾಮಿ, ಅವ್ರನ್ನ ಕಟ್ಟಾಕ್ಬಿಡೋದ ಸ್ವಾಮಿ. ಹ್ಞೂ, ನಿನ್ನ ಕಾರ್ಯ ಮುಂದುವರಿಸು. ಸರಿ ಸ್ವಾಮಿ. ಇಲ್ಲಿ ನಾಲ್ಕು ಭಾಗದಲ್ಲು ನಾಲ್ಕು ಶಕ್ತಿಗೆ ನೆಗೆಟಿವ್ ಎನರ್ಜಿ ಇದ್ದಾವೆ, ನಾಲ್ಕಲ್ಲ ಎರಡು ಮೂರು ಮೂಲೆಯಲ್ಲೂ ಇದ್ದಾವೆ. ಇಲ್ಲಿ ಎಷ್ಟು ಮೂಲೆ ಇದೆಯೋ ಅಷ್ಟು ಮೂಲೆಗೂ ಇದ್ದಾವೆ. ಎಲ್ಲರನ್ನೂ ಹೇಳ್ಕೊಂಬಂದು ಒಂದು ಕಡೆ ಗುಡ್ಡೆ ಹಾಕೊಂಡು ಹೇಳ್ತೀನಿ, ಅವ್ರನ್ನೆಲ್ಲ ಒಂದೇ ಜಾಗದಲ್ಲಿ ನಿಲ್ಲಿಸಿದ ನಾನು ಸ್ವಾಮಿ. ಅವನ ಯಾರ ನವಾಜ್ ಅಂತ ಮಾತಾಡ್ತಿದ್ದಾನೆ. ನವಾಜ್? ಹ್ಞೂ, ಯಾರು ಇಲ್ಲೇ ಒಂದು ಶಕ್ತಿ ಇರೋದು ಆತ್ಮನ. ಯಾರೋ ಬರ್ತಿದ್ದಾನೆ ಹಿಂದೆಗಡೆ ಬಾಕ್ಲಿಂದ, ಮಸೂಬಾ ಬಂದ ಯಾರೋ ದರ್ಗಾಯಿಂದ ಮಸೀದಿಯಿಂದ ಬರ್ತಿದ್ದಾನೆ. ಇವಾಗ ತಾನೆ ನಮಾಜ್ ಮಾಡ್ಕೊಂಡು ಬಂದಿದ್ದಾನೆ ಅವನು. ಫುಲ್ ಎಲ್ಲ ಗಡ್ಡ ಗಿಡ್ಡ ಎಲ್ಲ ಬಿಟ್ಟಿದ್ದಾನೆ. ಕೌನ್ ರೇವನೆ ಅಂತಿದ್ದಾನೆ. ನಮಸ್ಕಾರ ಮಾಡಿಕೊಂಡು ಯಾರು ಅಂತ ಕೇಳ. ನಮಸ್ಕಾರ, ಅಸ್ಸಲಾಮು ಅಲೈಕುಮ್. ನೀನು ಅವ್ರನ್ನೆಲ್ಲ ತುಳಿದೆ ಕಣೋ, ನನ್ನ ಹೆಂಗ ತುಳಿತೀಯ ಅಂತಿದ್ದಾನೆ. ಕೋನ್ ತುಮೆ, ಯಾರು ನೀವು? ಅಲ್ಲಾಹು ಅಕ್ಬರ್ ಅಂತ ಅವನೇನೋ ಹೇಳ್ತಿದ್ದಾರೆ. ನಾನು ನಿನ್ನ ಸ್ನೇಹಿತ ಅಂತ ಅನ್ಕೋ ಅಂತಿದ್ದಾರೆ. ಏನು ಏನಕ್ಕಿದ್ದೀರಾ ಇಲ್ಲಿ ನೀವು? ಇದನ್ನೆಲ್ಲ ನಾನೇ ಕಾಪಾಡ್ತಿರೋದು, ಈ ಶಕ್ತಿನೆಲ್ಲ ನಾನೇ ಕಾಪಾಡ್ತಿರೋದು. ಶಕ್ತಿನ ನೀವು ಕಾಪಾಡ್ತಿರೋದಾ? ಅಂದರೆ ಶಕ್ತಿ ಅಂದರೆ ಈ ಕೆಟ್ಟ ಶಕ್ತಿಗಳನ್ನ? ಹೌದು, ನಾನೇ ಖುದ್ದಾಗಿ ನಿಂತು ಕಾಪಾಡ್ತಿದ್ದೀನೋ. ಏನು ನೀವು, ಏನು ಆತ್ಮನ? ಅಲ್ಲ, ಮತ್ತೆ ನಾನು ಅಲ್ಲನ ಭಕ್ತು. ಜಿನ್ನ ಅನ್ಕೋ ಒಂದೇ ಅದೇ ಥರ. ನಿಮ್ಮ ಒರಿಜಿನಲ್ ರೂಪ ತೋರಿಸಿ, ಗೊತ್ತಾಗುತ್ತೆ. ಗೋರಿ ಮುಂದೆ ಕೂತಿದ್ದಾರೆ ಆತ್ಮ ಅನ್ಬಿಟ್ಟು. ಬಾಬಾ ಬಂದ ತಲೆನೆಲ್ಲ ಸುತ್ತಬಿಟ್ರು. ಬಂದಲ್ಲ ಬಾಬಾ, ಏನು ಹಾಗೆ ಕೈತಾರ ಬಾಬಾ? ನಗ್ತಿದ್ದಾನ ಅವನು. ಮತ್ತೆ ಬಾವಿ ಒಳಗೆ ಏನೋ ಮಂತ್ರ ಸಾಕಿದ್ದಾರೆ, ಆ ಶಕ್ತಿನೆಲ್ಲ ನೀನು ನಿನ್ನ ಮಂತ್ರ ಶಕ್ತಿಯಿಂದ ಎಳ್ಕೊಂಡು ಅದಕ್ಕೆ ಇನ್ಯಾವುದೇ ಇಲ್ದೇ ಇರೋ ಈ ಮನೆಗೆ ಏನೂ ಆಗ್ದಿಲ್ಲ ಇರೋ ಥರ ಕಟ್ಟಾಕೊಂತಿದ್ದಾರೆ ಬಾಬಾ ಅವರು. ಮೊದಲು ಇಲ್ಲಿರೋರನ್ನೆಲ್ಲ ಹಿಡಿದಾಕ್ಬಿಡೋಣ. ಹಾಂ, ನಾನು ಹಿಂದೆ ಯಾವುದೋ ಒಂದು ಶಕ್ತಿ ಬಂದ, ಮೂರು ಶಕ್ತಿ ಬಂದಿದ್ದಾವೆ ನನ್ನ ಜೊತೆಗೇನೆ.
ಕೆಟ್ಟು ಶಕ್ತಿ ಆ ಮೂರವನು ಇಲ್ಲಿಗೆ ಸಾಥ್ ಕೊಡ್ತಾವೆ ಸಾಥ್ ಕೊಡ್ತಾವೆ ಯಾರಿಗೆ ಇಲ್ಲಿರೋ ನೆಗೆಟಿವ್ ಎನರ್ಜಿ ನವಾಜ್ ತಿಳ್ಕೊಂಡ್ಬಿಡು ಅಂತಿದ್ದಾನೆ ಆಯ್ತು ನವಾಜ್ ಬಂದ್ಬಿಡು ದಾರದಲ್ಲಿ ಬಂದ್ಬಿಡು ಬಂದಲ್ಲ ಹಾಗೆ ಹೌದು ಬಿಲ್ಲ ಕಾಲು ಕೈ ಕಟ್ತಿದ್ದಾರೆ اللهم صل على سيدنا شفيعنا حبيب النبي المولى محمد بن علي صلى اللهم صل على سيدنا اولنده ನೆಷ್ಟಲ್ಲ ಆಗಿರೋದು ಬಟ್ ಅವನು ಸತ್ತಿದ್ದಾನೆ ಅವನು ಮುಹಿದ್ದೀನ್ ಮೌಲಾನ ಮುಹಿದ್ದೀನ್ ಅವನ ಆತ್ಮ ಕೈತಾ ಇದೆ ಸುಲ್ತಾನ್ ಮುಹಿದ್ದೀನ್ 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 ಖಲೀಲ್ ಮುಹಿದ್ದೀನ್ ಬಾದಶಾ ಮುಹಿದ್ದೀನ್ ಮುಹಿದ್ದೀನ್ ಅವನ ಆತ್ಮ ತುಂಬಾ ಶಕ್ತಿ ಐತೆ ಮಾಶಾಅಲ್ಲಾ ಮಾಶಾಅಲ್ಲಾ ರಫಾಯಿಶ್ಕಲ ಫಖರ್ ಲಿ ಅಸ್ಮಿಯ ಮುರ್ಷಿದಿಯ ಪಂಜತನ ಪಾಕರ್ ಮದದ್ ಯಾ ಖಾಜಾ ಗರೀಬ್ ನವಾಸ್ ಸರ್ಕಲ್ ಬಂದನ ನವಾಸ್ ಸರ್ಕಲ್ ಶೇಖ್ ಶೌರಿ ಓ ತವಕ್ಕಲ್ ಮುಸ್ತಂಬಾ ಹಜರತ್ ನಿಜಾಮುದ್ದೀನ್ ಔಲಿಯ ಸರ್ಕಲ್ ಸೈಯದಿನ ಬಾಬಾ ಫಖರ್ದೀನ್ ಔಲಿಯ ಸರ್ಕಲ್ ಹಾಜಿ ಅಲಿ ಬಾಬಾ ಬಹುಶ ಖಾಜಿ ಬಾಬಾ ತಾಂಡು ಕೈ ಕಟ್ಕಂತಾವ್ರೆ ಮತ್ತೆ ಇಲ್ಲಿ ಟೋಟಲು ಹನ್ನೆರಡು ಇಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ಒಂದೊಂದು ಶಕ್ತಿ ಇದೆ ನೆಗೆಟಿವ್ ಎನರ್ಜಿ ಓಡಾಡ್ತಿದ್ದಾವೆ ಮತ್ತೆ ಅದಕ್ಕೆಲ್ಲ ದೊಡ್ಡದಾಗಿ 17 ಇದ್ದಾವೆ ಎಲ್ಲ ಸ್ಮಶಾನದಿಂದ ಬಂದಿರೋರೆ ಮತ್ತೆ ಸಣ್ಣ ಪುಟ್ಟ ಇರೋರು ಬರ್ತಾ ದಾರಿ ಒಳಗೆ ಕರ್ಕೊಂಬಂದಿರೋದು ಅವಕ್ಕೆ ಶಕ್ತಿ ಇಲ್ಲ ಅಂದರೂ ಬನ್ನಿ ಶಕ್ತಿ ಕೊಡಿಸ್ತೀನಿ ಅಂತ ಆಸೆ ತೋರಿಸಿ ಕರ್ಕೊಂಬಂದಿರೋದು ಅವು 17 ಶಕ್ತಿ ತುಂಬಾನೇ ಅವನು ಅದು ಹಿಂದೆಗಡೆ ಮೂಲೆ ಒಳಗಿರೋದು ಹೆವಿ ಶಕ್ತಿ ಇದೆ ಇನ್ನೆಲ್ಲ ಬಂದ್ಬಿಟ್ರು ಎಲ್ಲ ಒಟ್ಟಿಗೆ ಬಂದವ್ರು ನಮಗೆ ಸುತ್ತಮುತ್ತಾನೆ ಕೂತವ್ರೆ ಒಟ್ಟಿಗೆ ಅಮ್ಮನವರ ಅವುಗಳಿಂದ ನಿಂತಿದ್ದಾರೆ ಒಬ್ಬನೇ ಮಾತ್ರ ಅವ್ನು ಬತ್ತಾ ಇಲ್ಲ ಅವನ ಯಾರನ್ನ ಅಕ್ರಮ ಮಾಡ್ತಿದ್ದಾನೆ ಒಟ್ಟಿಗೆ ಅವನ್ನ ಬಾಬರ್ ಕರ್ಕೊಂಬರಕ್ ಹೋದ್ರೆ ಅವನು ಬಾಬರ್ಗೆ ಅವಾಜ್ ಹಾಕ್ತಿದ್ದಾನೆ ಅವನ ಹೆಸರು ರಿಜ್ವಾನ್ ಅಂತೆ ಅವ್ನವ್ರು ಒಬ್ಬೊಬ್ಬನೇ ಕಟ್ಕೊಂಡ್ ಬರ್ತಿದ್ದಾರೆ ಅವರೇ ಕಟ್ಟಕ್ಕಿಂತ ಅವರೇ ಬರ್ತಾವ್ರೆ ನೆಗೆಟಿವ್ ಎನರ್ಜಿ ಎಲ್ಲ ಬರ್ತಾ ಇತ್ತು ಅಮ್ಮನವ್ರ ಕೈಗೆ اللهم صل على سيدنا شفيعنا حبيب النبي مولانا محمد بن علي وسلم يا سيد مهدينا شيخ مهدينا ولي مهدينا مولانا مهدينا راس مهدينا خاجه مهدينا سلطان مهدينا مكرم مهدينا خليل مهدينا بادشاه مهدينا قطب مهدينا يا سيد احمد كبير اشكال مشغول رفايش كما فخر يا سيد مرشدي يا قنجه تني باكر مدد شامون نمر كرسون تي ترى شامون دي شويه محاضر شامون دي شويه شامون دي شويه محاضر مندر نمسكار تاني امس سرنودم مالين سير سب كات برتا يلارنا أعوذ بالله من الشيطان الرجيم بسم الله الرحمن الرحيم ما لي من زهر جاي دي دي مالك فانا بقول ان من هو من سيد الجزم تك يا الله وبين بوتي يا محمد وبي ولا تك يا ولي يا ولي يا ولي هذا لي من زهر جاي بتري دهنا لك فانا بقول ان من هو من سيد الجزم تك يا الله وبين بوتي يا محمد وبي ولا تك يا ولي يا ولي يا ولي هذا لي من زهر جاي وبون كتر وبا بره تپس كن ಹೋಗ್ತಾರೆ الجزم تك يا الله وبين بوتي يا محمد وبي ولا تك يا ولي يا ولي چوڑیشوری اندر کرچون دي ترا ನಾಲ್ಕು ಜನ ಅಮ್ಮನವರು ಇದ್ದಾರೆ ಮಹಾಕಳಿ ಅಮ್ಮನವರು ಬಂದರು 13 ಜನ ಕಟ್ಟವ್ರೆ ಇನ್ನು 5 ಜನ ತಪ್ಪಿಸ್ಕೊಂಡು ಓಡಾಡ್ತಿದ್ದಾರೆ ಇಲ್ಲ ಇವ್ರನ್ನ 4 ದಾರ್ದ ಕಟ್ಟು ಅಂತಿದ್ದಾರೆ ಇವ್ರನ್ನ 17 ಎಷ್ಟು ಭಾಗ ಆಗುತ್ತೋ 16 ಜನ 4 ದಾರದ ಕಟ್ಟು ಒಬ್ಬಂಗೆ ಒಂದು ದಾರ ಕಟ್ಟು ಅವನು ತುಂಬ ಪವರ್ಫುಲ್ ಇದ್ದಾನೆ ಅವನ್ನ ಎಲ್ಲ ತಪ್ಪಿಸ್ಕೊಂಬಿಟ್ರು 4 ಜನ ಕಟ್ಟಮ್ಮ ಅಷ್ಟು أعوذ بالله من الشيطان الرجيم بسم الله الرحمن الرحيم اللهم صل على سيدنا شفيعنا حبيبنا نبينا محمد بارك وسلم يا سيد مهدينا شيخ مهدينا ولي مهدينا مولانا مهدينا راس مهدينا خاجه مهدينا ನನ್ನ ಹೆಸರು ನೇತ್ರ ಅಂತ ಹೇಳೋ ಅವನಿಗೆ ಅಂತ ಐತೆ ಅದು ಶಕ್ತಿ ನನಗ ಆಯ್ತು ನೇತ್ರ ಬಂದ್ಬಿಡು
ಕರ್ಕೊಂಡೋಗಿ ಏನೋ ಮಾಡ್ತೀಯ ನನ್ನ ಅಂತ ಅದೊಂದೇ ಅಥವಾ ಮಾತಾಡ್ತಾ ಇದ್ದೆ. ಕಟ್ಬಿಟ್ರು ಇಳಿಸ್ಬಿಡ ಮಾತಾಡ್ತೀನಿ. ಈ ಹಗ್ಗ ಬಿಟ್ಟರೆ ನಾನು ನಿನ್ನಿಂದನೇ ಬರೋದು, ನೀನು ತುಂಬ ಇಷ್ಟ ಆಗ್ಬಿಟ್ಟಿದೆ ಅಂತ ಕೇಳ್ತೀನಿ. ತಪ್ಪಿಸ್ಕೊಂಡ ಟ್ರೈ ಮಾಡ್ತಾವೆ. ಕಟ್ಬಿಟ್ರು ನಾಲ್ಕು ಜನ ನಾಲ್ಕು ಜನ ಬಂದರು ತಪ್ಪಿಸ್ಕೊಂಡ ಟ್ರೈ ಮಾಡ್ತಾವ್ರೆ. ಇನ್ನು ನಾಲ್ಕು ಜನ ಓಡಾಕ್ತಾವ್ರೆ. ಅವರಿರೋ ಜಾಗ ಎಲ್ಲಿಂದ ಎಲ್ಲಿ ಎಲ್ಲಿ ಬಂದರೂ ಅವರೆಲ್ಲ ಅಲ್ಲಿಗೆ ಓಡಾಡ್ತಾವ್ರೆ. ಎಲ್ಲ ರೋಡಾಗಿ ಬಂದಿರೋರೆ. ಅವ್ರನ್ನ ಹಿಡ್ಕೊಂಬಂದ್ರು ಬಾಬಾರು. ಫುಲ್ ನಾಲ್ಕು ಜನಕ್ಕೂ ಒಂದು ಅರ್ಧಾಗ ಹಾಕು ಅಂತಾರೆ. ಹಾಕ್ತಾವ್ರೆ. ಕಟ್ಟಿದ್ರು. ಅವ್ರನ್ನ ಕಟ್ಬಿಟ್ರು. ಇನ್ನಾಲ್ಕು ಜನ ಇದ್ದಾರೆ. ಅದ್ರಾಗಿ ಇಬ್ರು ಹೆಣ್ಸು ಇಬ್ರು ಗಂಡ್ಸು. ಅವ್ರ ನಾಲ್ಕು ಜನ ಬಂದ್ರು. ಇನ್ನ ನಾಲ್ಕು ಜನ ಇದ್ದಾರೆ. ಇನ್ನ ಎಂಟು ಜನ ಇದ್ದಾರೆ. ಅನ್ನಾರು ಕಟ್ತಿದ್ದಾರೆ. ಅವ್ರ ತ್ರಿಶೂಲ್ದಲ್ಲಿ ಹಾಕಿ ತುಳಿದು ತಿವಿದು ತಿವಿದು ಕಟ್ತಿದ್ದಾರೆ. ಕಟ್ಟಿದ್ರು. ಬಿಟ್ಬಿಡ್ರಿ ನಮ್ಮನ್ನ, ಬಿಟ್ಬಿಡ್ರಿ ನಮ್ಮನ್ನ ಅಂತ ಬಿಡ್ಕಂತವ್ರವರು. ನಾನೇನು ಮಾಡಿಲ್ಲ ಸುಮ್ಮನೆ ಸುಮ್ಮನೆ ಬಂದಿದ್ದೀನಿ ಅಷ್ಟೇ ಸುಮ್ಮನೆ ಅಂತ ಅಳ್ತಿದ್ದಾರೆ ಅವರು. ನಾಲ್ಕು ಜನ ಕೈ ಕಟ್ಕೊಂಡ್ರು. ಇನ್ನಾಲ್ಕು ಜನ ಇದ್ದಾರೆ. ಬೇತಾಳ ಬಾಬಾ ಬೇತಾಳ ಅವ್ರನ್ನ ಕರ್ಕೊಂಡೋದ್ರಲ್ಲ ಆ ಬಾಬಾರು ಬೇತಾಳ ಸಮೇತ ಬಂದರು. ಬೇತಾಳ ಅವ್ರು ಮಾತಾಡ್ಸಿದ್ದಾನೆ, ಏನು ನಿಮ್ಮ ರಾಣಿ ಇನ್ನೂ ಮುಗ್ದಿಲ್ವೇನೋ ನಿಂದು ಅಂತಿದ್ದಾರೆ. ನೋಡಿ ಸಣ್ಣ ಮುಗಿಸ್ಬಿಡೋಣ. ಸೂರ್ಯನ ಇವ್ರು ನನ್ನ ಜೊತೆ ಕಟ್ಕೊಳ್ಳಿ ಕಳಿಸ್ಬಿಡು, ನಾನು ಕರ್ಕೊಂಡು ಹೋಗ್ಬಿಡ್ತೀನಿ. ಇವ್ರನ್ನ ಯಾವತ್ತು ಬರೋಕ್ಕೆ ಬಿಡಲ್ಲ ನನ್ನ ಗುಹೆ ಒಳಗೆ, ನನಗೂ ಕಂಪ್ನಿ ಕೊಡ್ಕೊಂಡಿರ್ತಾರೆ ನಾನು ಹಾಳಾಗಿ ಅಂತಿದ್ದಾರೆ. ಸರಿ ಸರ್ ಕರ್ಕೊಂಡು ಹೋಗ್ಬಿಡಿ ಸರ್. ಏಯ್ ಹೋಗ್ರು ಎಲ್ಲರೂ. ಏ ನಾನು ಹೋಗಲ್ಲ, ನಾನು ಹೋಗಲ್ಲ ಅಂತ ಇಬ್ರು ಎಲ್ಲ ಬಾಬಾರ್ ಇಟ್ಕೊಂಡಿದ್ದಾರೆ. ಎಲ್ಲಾರು ಕಟ್ತಾವ್ರೆ. ಬೇತಾಳವ್ರ ಕೈ ಕಟ್ತಾ ಇಟ್ಕೊಂತಾವ್ರೆ ಬೇತಾಳವ್ರು. ಸರಿ ಇಮ್ರಾನ್, ನಾನು ಇವ್ರನ್ನ ಕರ್ಕೊಂತಿದ್ದೀನಿ. ಸರಿ ಸರ್, ನೀನು ಮಂತ್ರ ಪಠನೆ ಮಾಡು, ನಾನು ಕರ್ಕೊಂಡು ಹೋಗ್ತೀನಿ. ಇವ್ರನ್ನ ಯಾವುದೇ ಕಾರಣಕ್ಕೂ ಇಲ್ಲಿ ಬರೋಕ್ಕೆ ಬಿಡಬಾರ್ದು, ನಾನು ಬಿಡಲ್ಲ ಅಂತಿದ್ದಾರೆ. ಸರಿ ಸರ್, ಸರಿ ಸರ್. ಬಿಸ್ಮಿಲ್ಲಾಹಿ ರಹ್ಮಾನಿ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಗುಹೆ ಒಳಗೆ ಹೋಗ್ಬಿಟ್ರು. ಗುಹೆ ಕ್ಲೋಸ್ ಆಗೋಯ್ತು. ಒಬ್ಬ ಸುಟ್ಟು ಭಸ್ಮ ಆಗೋದ. ಗುಹೆ ಕ್ಲೋಸ್ ಆಗೋಯ್ತು. ಇನ್ನೊಬ್ಬ ಇದ್ದಾನೆ, ಅವನ್ ರಿಜ್ವಾನ್ ಅಂತ ಮೂಲೆ ಕೂತಿದ್ದಾನೆ. ಅವನು ಯಾವುದೇ ಕಾರಣಕ್ಕೂ ಬರಲ್ಲ. ನಾನು ಏನು ಕಿತ್ಕೊಂತೀರೋ ಕಿತ್ಕೊಂತವನೆ. ಬಾಬಾರ ಎಳ್ಕೊಂಬತ್ತವ್ರೆ ಇಲ್ಲಿಗೆ. ಇಲ್ಲೇ ಬಂದರು ಬಾಬಾರು. ನಿನ್ನ ಜೊತೆ ಮಾತಾಡ್ಬೇಕಂತ ಕಣ, ಮಾತಾಡಿಸ್ತೀನೋ ಇಲ್ಲ ಅಂತಿದ್ದಾರೆ. ಹೇಳಪ್ಪ ಏನಿಂದು, ಯಾಕೆ ನನಗೆ ಕಟ್ಟಾಗ್ತಿದ್ದೆ ಅಂತವನೆ. ಏನಕ್ಕೆ ತೊಂದರೆ ಕೊಡ್ತಿದ್ಯಾ? ಈ ಮನೆಯವ್ರು ಅಂದರೆ ನನಗೆ ಇಷ್ಟ, ಊಟ ಎಲ್ಲ ಹಾಕೋರೆ ಅಂತಾನೆ. ಇರಬಾರ್ದು ಆ ಥರ ಎಲ್ಲ, ನಿನ್ನ ಜಾಗದಲ್ಲಿ ನೀನು ಇರಬೇಕು. ಅವನು ಯಾರೋ ಕಳ್ಸೋನಲ್ಲ, ಅವ್ನ ಸ್ವಾಮೀಜಿ ಎಲ್ಲೋ ಅದ. ಎಲ್ಲ ಹೋದ್ರು ಹಾಳಾಗಿ. ನೀನು ಅವ್ನ ಕೈ ಅವನಿಗೆ ಏನು ಮಾಡಿರಲ್ಲ ನಿಂತಾನೆ. ಬಂದ್ಬಿಡು ತೋರಿಸ್ತೀನಿ ಏನು ಮಾಡಿದ್ದೀವಿಲ್ಲ ಅಂದ್ಬಿಟ್ಟು. ನಾನು ನಿನ್ನ ಕಂಡ್ರೆ ಏನು ಭಯ ಇಲ್ಲ ನನಗೆ, ನಾನು ನಿನ್ನ ಫ್ರೆಂಡೇ ಅಂತವನೆ. ಬಂದ್ಬಿಡು, ಫ್ರೆಂಡ್ ಕರೆದಾಗ ಬರಬೇಕಲ್ವ. ಫ್ರೆಂಡು ಅಂತ ಯಾಕೆ, ಫ್ರೆಂಡ್ ಹೇಳಿದ ಮಾತು ಕೇಳಲ್ವ. ಈ ಮನೆ ಊಟ ಚೆನ್ನಾಗೈತೆ, ನಾನು ಬರಲ್ಲ. ಬಿರಿಯಾನಿ ಬೇಡವಾ? ಏ ಬಿರಿಯಾನಿ ಬೇಡ ನನಗೆ, ಮತ್ತೆ ನನಗೆ ಮನೆ ಊಟನೇ ಸಾಕು ಅಂತವನೆ.
ಬಾ ಬಾ, ಸ್ವಲ್ಪ ಚೇಂಜಸ್ ಇರಲಿ. ಬೆಂಗಳೂರು ಕರ್ಕೊಂಡು ಹೋಗ್ತೀನಿ ಬಾ. ಬೆಂಗಳೂರು ಜನ ಸರಿ ಇಲ್ಲ, ನೀನು ಸರಿ ಇಲ್ಲ ಅಂತಿದ್ದೆ. ಸರಿ ಆಯ್ತು ಬಂದಲ್ಲ ಬಾ. ಹತ್ತು ಪೋರ ಬಿಡ್ರೋ ಬಿಡೋ ಅಂತಾನೆ ಬಾಬಾ ಹೊಡಿತಾರೆ. ಬಂದ್ಬಿಡ ಫುಲ್ ಒಂದೊಂದು ಯಾವುದೋ ಒಂದೇ ಒಂದು ಸಣ್ಣ ಶಕ್ತಿ ಬಂದಿಲ್ಲ. ಇನ್ಯಾವುದು ಇಲ್ಲ ಇಲ್ಲಿ ಮನೆ ಒಳಗೆ, ಅದು ಕಾಣಿಸ್ತಾ ಇಲ್ಲ. ಹುಡುಗನಕ್ಕೆ ಕಣ್ಣು ತೆಗೆದ್ಬಿಡು, ಬಂದನೆ ಮಾಡೋಣ.